ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಜನಗಳ ಪ್ರಾಣ ಹೋಗ್ತಾ ಇದ್ರು ನಿಮ್ಮಂತ ಮಿನಿಸ್ಟರ್ಗೆ ದಾರಿ ಮಾಡ್ಕೊಡ್ಬೇಕು ಅಂತ ಯಾವ ಕಾನೂನಲ್ಲಿ ಇಲ್ಲ. ಎಮರ್ಜೆನ್ಸಿ ಟೈಮ್ನಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದ್ರು ನಾನು ಮಾಡೋದಿಷ್ಟೇನೆ. ರಾಷ್ಟ್ರದ ಮಿನಿಸ್ಟರ್ ಒಳಗಡೆ ಯಾರ್ಯಾರು ಇದ್ದಾರೆ? ಒಳಗಡೆ ಯಾರು ಇಲ್ಲ ಸರ್. ಪೊಲೀಸ್ ಯಾರು ಗುಲಾಮರಲ್ಲ, ಈ ಕಾಫಿ ದೇಶದ ರಕ್ಷಣೆ ಗುರುತು. ಅಶೋಕ ಚಕ್ರ ಇರೋ ಈ ಬೆಲ್ಟ್ ಯಾಕೆ ಕೊಟ್ಟಿದಾರೋ ಗೊತ್ತಾ? ಇನ್ಶೆಟ್ ಮಾಡ್ಕೊಂಡು ಸ್ಟೈಲ್ ಆಗಿ ಓಡಾಡೋಕ್ಕಲ್ಲ, ಅನ್ಯಾಯ ಎದುರಿಸ್ತೀನಿ. ನಿಮ್ಮ ಮಕ್ಕಳನ್ನು ಕಿಡ್ನಾಪ್ ಮಾಡಿದಾಗ ಪೊಲೀಸ್ ಬೇಕು, ಎಲೆಕ್ಷನ್ ನಡಿಬೇಕಾದ್ರೂ ಪೊಲೀಸ್ ಬೇಕು, ನೀವು ಎಲೆಕ್ಷನ್ ನಲ್ಲಿ ಗೆದ್ರೂ ಪೊಲೀಸ್ ಬೇಕು, ಸೋತು ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ರೂ ಪೊಲೀಸ್. ಹೆಗ್ಡಿ, ನೀನ್ ಹೇಳ್ತಾ ಇದೆಯಲ್ಲ, ನಾನು ಸತ್ತ ಮೇಲೆ ಈ ಡ್ಯೂಟಿ ತಯಾರಾಗ್ತೀನಿ ಅಂತ. ಏನಿದಲ್ಲ, ಏನು ಪ್ರಮಾಣ ಮಾಡು, ಡ್ಯೂಟಿ ತಯಾರಾಗ್ತೀನಿ ಅಂತ. ಬ್ಲಾಕ್ ಟೈಗರ್ನ ಉಳಿಸ್ಬೇಡ. ಸರ್, ನಾನ್ ನಿಜ ಹೇಳಿದ್ರೆ ನನ್ನ ಹೆಂಡತಿ ಮಕ್ಕಳೆಲ್ಲ ಸಿಗ್ತಿರ್ಲಿಲ್ಲ ಸರ್. ನೋಡಿ ಸರ್, ನೋಡಿ ಸರ್, ಹೇಳಿ ಸರ್, ಹೇಳಿ ಸರ್, ನಾನು ಮಾಡಲಿ, ಹೇಳಿ ಸರ್, ನಾನು ಮಾಡಲಿ ಸರ್. ಪ್ರತಾ, ಒಬ್ಬ ಪೊಲೀಸ್ ಆಫೀಸರ್ಗೆ ಸೆಂಟಿಮೆಂಟ್ ಇರಬಾರ್ದು, ಸೆಂಟಿಮೆಂಟ್ ಇದ್ರೆ ಪೊಲೀಸ್ ಆಫೀಸರ್ ಆಗಬಾರ್ದು. ನನ್ನ ಸ್ವಾರ್ಥಕ್ಕೆ ನ್ಯಾಯಾನ ಬಲಿ ಕೊಡುವ ಅಧಿಕಾರ ಯಾರಿಗೂ ಇಲ್ಲ ಪ್ರತಾಪ್, ಯಾರಿಗೂ ಇಲ್ಲ. ನನ್ನ ಕ್ಷಮಿಸಿ ಸರ್. ನಿನಗೆ ಕ್ಷಮೆ ಇದೆ, ಏನ್ ಗೊತ್ತಾ? ಬೆಟರ್ ಯು ರಿಸೈನ್ ಯುವರ್ ಜಾಬ್ ಸರ್. ಯೆಸ್, ಯು ಆರ್ ಅನ್ಫಿಟ್ ಟು ಬಿ ಎ ಪೊಲೀಸ್ ಆಫೀಸರ್. ರಿಮೂವ್ ಇಟ್, ಐ ಸೇ, ರಿಮೂವ್ ಇಟ್, ರಿಮೂವ್ ಇಟ್. ಏ ಸತ್ಯ ಧರ್ಮ, ಇವತ್ತು ಈ ಸಮಾಜನ ನೀವು ಅಳಿಸ್ತಾ ಇದ್ದೀರಾ, ಆದ್ರೆ ಆವತ್ತು ನೀವು ಹುಟ್ಟಿದಾಗ ನೀವು ಅಳ್ತಾ ಇದ್ರಿ ಕಣ್ರು. ಆವಾಗ ತಾಯಿ, ಅಯ್ಯೋ ಅಯ್ಯೋ, ನನ್ ಮಗು ಅಳ್ಬಾರ್ದು ಅಂತ ಇದ್ರೆ ಉಳಿಸಿ ನೀ ಪ್ರಾಣ ಕೊಟ್ಟಾದ್ರು ನನ್ ಮಗನ್ ಪ್ರಾಣ ಉಳಿಸ್ತೀನಿ ಅಂತ ಹೇಳಿದ್ದೆ, ಯಾಕೆ ಉಳಿಸ್ಲಿಲ್ಲ ಅಂತ ಕೇಳ್ತೀನಿ ಅನ್ಕೊಂಡಿಯ? ಇಲ್ಲ, ನಾನ್ ಕೇಳಲ್ಲ. ಆದ್ರೆ ನನ್ಗೊಂದೇ ಒಂದ್ ದುಃಖ, ಇಂಥ ಒಬ್ಬ ಮಗನಿಗೆ ಜನ್ಮ ಕೊಡ್ತಾರಲ್ಲ, ಇನ್ನೂ ಹತ್ತಾರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ರೆ ನಿನ್ನಂತ ನಿಷ್ಠಾವಂತ ಅಧಿಕಾರಿಗಳಿಗೆ ಅವರನ್ನು ಬಲಿ ಕೊಡ್ತಿದ್ದೆ. ಲಯನ್ ಇಸ್ ದ ಕಿಂಗ್ ಆಫ್ ದ ಫಾರೆಸ್ಟ್. ಇಲ್ಲಿ ಕಾಣ್ತಾ ಇರೋ ಈ ಮೂರು ಸಿಂಹಗಳು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ, ಕಾಣದೇ ಇರೋ ಆ ನಾಲ್ಕನೇ ಸಿಂಹನೇ ಈ ಪೊಲೀಸ್. ರಾಜ್ಯದಲ್ಲಿ ನಡೆಯುತ್ತಿದ್ದ ಹಲವಾರು ಹಿಂಸಾಚಾರ, ಅತ್ಯಾಚಾರ, ಕೊಲೆ ದರೋಡೆಗಳಿಗೆ ಶೋಭರಾಜ್ ಅಲಿಯಾಸ್ ಬ್ಲಾಕ್ ಟೈಗರ್ ಕಾರಣ ಎಂದು ಸಾಕ್ಷ್ಯಾಧಾರಗಳ ಮೂಲಕ ರುಜುವಾತಾಗಿರುವುದರಿಂದ ಅಪರಾಧಿಗೆ ಭಾರತದ ದಂಡ ಸಂಹಿತೆಯ ಪ್ರಕಾರ ಮರಣ ದಂಡನೆಯನ್ನು ವಿಧಿಸಲಾಗಿದೆ. ಇಂತಹ ಉಗ್ರಗಾಮಿಯನ್ನು ಹಿಡಿದು ನ್ಯಾಯಾಲಯಕ್ಕೆ ಒಪ್ಪಿಸಿದ ಅಗ್ನಿಯ ಸಾಹಸವನ್ನು ಸರ್ಕಾರವು ಅಭಿನಂದಿಸುತ್ತದೆ.
ಕಂಗ್ರಾಚುಲೇಷನ್ ಸರ್ ನಿಮ್ಮಂತ ಜನಪ್ರಿಯ ಮುಖ್ಯಮಂತ್ರಿಗಳು ಇರೋದರಿಂದಲೇ ಬ್ಲ್ಯಾಕ್ ಟೈಗರ್ ಅಂತ ನಟೋರಿಯಸ್ ಕ್ರಿಮಿನಲ್ ನ ಸೆರೆ ಹಿಡಿದು ಅವನಿಗೆ ಶಿಕ್ಷೆ ಕೊಡೋಕೆ ಸಾಧ್ಯವಾಯಿತು ವಿ ಆರ್ ಗ್ರೇಟ್ಫುಲ್ ಟು ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ನೀವು ಅಭಿನಂದನೆ ಹೇಳಬೇಕಾಗಿರೋದು ನನಗಲ್ಲ ಕರ್ತವ್ಯನೇ ತನ್ನ ಉಸಿರು ಅಂತ ತಿಳ್ಕೊಂಡಿರೋ ದ ರಿಯಲ್ ಕಾಪ್ ನಾಲ್ಕನೇ ಸಿಂಹ ಅಗ್ನಿಗೆ ಅಗ್ನಿ ಯಾವತ್ತು ಅಭಿನಂದನೆಗೆ ಮತ್ತು ಹೊಗಳಿಕೆಗೆ ಪ್ರಾಮುಖ್ಯತೆ ಕೊಟ್ಟವನೇ ಅಲ್ಲ ಸರ್ ಮೂರತ್ತು ಡ್ಯೂಟಿ ಡ್ಯೂಟಿ ಅಂತಲೇ ಇರ್ತಾನೆ ಈಗಲೂ ಕೂಡ ಒಂದು ಸ್ಪೆಷಲ್ ಅಸೈನ್ಮೆಂಟ್ ಮೇಲೆ ಹೋಗಿದ್ದಾನೆ ಇಸ್ ಇಟ್ ಎಸ್ ಸರ್ ಎಲ್ಲಿ ಮೊದಲನೇ ಟಾರ್ಗೆಟ್ ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿರುವ ವಿಧಾನಸೌಧ ಎರಡನೇದು ಮೈಸೂರಲ್ಲಿರುವ ಕೆಆರ್ಎಸ್ ಮೂರನೇದು ಮಂಗಳೂರು ಹಾರ್ಬರ್ ಶಬಾಶ್ ಅಂದುಕೊಂಡ ಡೇಟ್ಗೆ ಅಂದುಕೊಂಡ ಟೈಮ್ಗೆ ಬ್ಲಾಸ್ಟ್ ಆಗಬೇಕು ಕರ್ನಾಟಕದಲ್ಲಿ ಸಿಡಿಯೋ ಬಾಂಬ್ ಶಬ್ದ ಎಲ್ಲಿ ಕೇಳಿಸಬೇಕು ಇಂಡಿಯಾ ಶೇಕ್ ಆಗಬೇಕು ಜಿಹಾದ್ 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 ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಉತ್ಕಲ ವಂಗ ಉತ್ಕಲ ವಂಗ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ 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 ಹೇ ಇಂಪಾಸಿಬಲ್ ಇಂಡಿಯಾ ಮೈ ಮದರ್ ಇಂಡಿಯಾ ಒಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ಒಂದೇ ಮಾತರಂ ಸುಭ್ರಜ್ಯೋತ್ಸ್ನ ಪುಲಕಿತ ಯಾಮಿನಿ ಪುಲ್ಲ ಕುಸುಮಿತ ದ್ರುಮದಳ ಸೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ಒಂದೇ ಮಾತರಂ ಗಂಡು ಮೆಟ್ಟಿದ ಈ ಕೆಚ್ಚೆದೆಯ ಕನ್ನಡ ನಾಡಲ್ಲಿ ಹುಟ್ಟಿದಂತಹ ಕನ್ನಡದ ಕಣ್ಮಣಿಗಳಾದ ಎಷ್ಟೋ ವೀರರು ಧೀರರು ಶೂರರು ಪೊಲೀಸ್ ಅಧಿಕಾರಿಗಳು ನಿಮಗೆಲ್ಲರಿಗೂ ಇದೋ ನನ್ನ ಪೊಲೀಸ್ ಸೆಲ್ಯೂಟ್ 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 ಪ್ಲೀಸ್ ಪ್ಲೀಸ್ ನೋ ನೋ ಪ್ಲೀಸ್ ನೋಡಿ ನನಗೆ ಈ ಫೋಟೋಗಳು ಪಬ್ಲಿಸಿಟಿ ಎಲ್ಲ ಇಷ್ಟ ಇಲ್ಲ ನನ್ನ ಡ್ಯೂಟಿ ನಾ ಮಾಡ್ದೆ ಅಷ್ಟೇ ಜಸ್ಟ್ ಲೀವ್ ಮೀ ಅಲೋನ್ ಐ ಸೆಡ್ ನೋ ಐ ಆಮ್ ಸಾರಿ ಸರ್ ಇಟ್ಸ್ ಆಲ್ ರೈಟ್ ಯು ಆರ್ ಎ ರಿಯಲ್ ಹೀರೋ ಸರ್ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸೋರು ಯಾರೇ ಆಗಿರಲಿ ಎಲ್ಲರೂ ಹೀರೋಗಳೇ ನೀವು ನಿಜವನ್ನು ನಿರ್ಭಯವಾಗಿ ಬರೆಯಿರಿ ದೇಶವನ್ನು ಮುನ್ನಡೆಸಿರಿ ದೇಶ ನಮಗೇನು ಮಾಡ್ತು ಅನ್ನೋದಕ್ಕಿಂತ ದೇಶಕ್ಕೆ ನಾವೇನ್ ಮಾಡಿದೀವಿ ಅನ್ನೋದು ಮುಖ್ಯ ಲುಕ್ ಎನಿ ಟೈಮ್ ಎನಿ ಪ್ಲೇಸ್ ಎನಿವೇರ್ ಎನಿ ಪ್ರಾಬ್ಲಮ್ ಸದಾ ನಿಮ್ಮ ಸೇವೆಗೆ ಈ ಪೊಲೀಸ್ ಇರುತ್ತೆ ಮೈ ನಂಬರ್ 9886 22818 ದೇವ್ರೇ ನ್ಯಾಯಕ್ಕಾಗಿ ಒಬ್ಬ ಮಗನ್ನ ಕಳ್ಕೊಂಡೆ ಆದ್ರೆ ನೀನು ನ್ಯಾಯಕ್ಕಾಗಿ ಹೋರಾಡೋ ಇನ್ನೊಬ್ಬ ಮಗನ್ನ ಕರುಣಿಸಿದ್ದೀಯ ಅವನಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು
ಯಾವಾಗಲೂ ವಿಜಯವಂತನಾಗಿ ಮಾಡು ತಂದೆ. ದೇವ್ ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ. ಅಗ್ನಿ, ನಿನಗೆ 100 ವರ್ಷ ಆಯಿಸು. ಈಗ ತಾನೆ ದೇವ್ರ ಹತ್ರ ನಿನ್ ಬಗ್ಗೆ ಬೇಡ್ಕೊತಾ ಇದ್ದೆ. ಏನಮ್ಮ ಅಂತದ್ದು ಕೇಳ್ಕೊಂಡೆ ದೇವ್ರ ಹತ್ರ? ಈ ತಾಯಿ ಆಶೀರ್ವಾದ ಇರೋ ತನಕ ಈ ನಿನ್ನ ಮಗನ್ನ ಯಾರು ಏನು ಮಾಡಕ್ಕಾಗಲ್ಲಮ್ಮ. ಜಯ ಸಾಧಿಸಿ ಬಂದಿದ್ದೀನಮ್ಮ. ನೀನ್ ಗೆದ್ದು ಬಂದೇ ಬರ್ತೀಯ ಅನ್ನೋ ನಂಬಿಕೆ ನನಗಿತ್ತಪ್ಪ. ಕರ್ತವ್ಯದ ನಿಷ್ಠೆ, ನ್ಯಾಯ, ನೀತಿ, ಧರ್ಮನೇ ದೇವರು ಅಂತ ನಂಬಿಕೊಂಡಿರೋ ನಿನಗೆ ಆ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಭಗವಂತ ಯಾವತ್ತೂ ನನ್ನ ಜೊತೆ ಕಣ್ಣಾಮುಚ್ಚಾಲೆ ಆಡ್ತಾನೆ ಇರ್ತಾನಮ್ಮ. ಜನ್ಮ ಕೊಟ್ಟ ತಂದೆ ತಾಯಿನ ಚಿಕ್ಕ ವಯಸ್ಸಿನಲ್ಲೇ ನನ್ನಿಂದ ದೂರ ಮಾಡಿಬಿಟ್ಟ. ತಂದೆ ತಾಯಿ ಸ್ಥಾನ ತುಂಬಿದ ನನ್ನ ಅಣ್ಣ ನನ್ನನ್ನು ಓದಿಸಿ ಸಾಕಿ ಬೆಳೆಸಿ ದೊಡ್ಡವನು ಮಾಡ್ದ. ಅವನ ಬಗ್ಗೆ ಅವನು ಯಾವತ್ತೂ ಯೋಚನೆ ಮಾಡ್ದವನಲ್ಲ. ಆದ್ರೆ ನನ್ನ ತಮ್ಮ ಹೀಗಿರಬೇಕು ಹಾಗಿರಬೇಕು ಅಂತ ಆಸೆ ಪಡ್ತಿದ್ದ. ನನ್ನ ಶೋಲ್ಡರ್ ಮೇಲಿರೋ ಸ್ಟಾರ್ಗಳನ್ನು ನೋಡಿ ಆಕಾಶದಲ್ಲಿರೋ ನಕ್ಷತ್ರಗಳನ್ನು ನೋಡಿದಷ್ಟು ಸಂತೋಷ ಪಡ್ತಿದ್ದ. ಇವತ್ತು ನಾನು ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್. ಅವನು ಬದುಕಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು. ಎಲ್ಲರನ್ನೂ ಕಳ್ಕೊಂಡು ಅನಾಥ ಅಂದ್ಕೊಂಡಿದ್ದೆ. ನಿನ್ನಂತ ತಾಯಿಯ ಆಶ್ರಯ ಸಿಕ್ತು. ಅಮ್ಮ, ನಾನು ಅದೃಷ್ಟವಂತಾನೋ ದುರದೃಷ್ಟವಂತಾನೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ನನ್ನ ಅಣ್ಣ ಕೋರಿಕೆಯಂತೆ ಪೊಲೀಸ್ ಆಫೀಸರ್ ಆಗಿ ಬದುಕ್ತೀನಿ. ಪೊಲೀಸ್ ಆಫೀಸರ್ ಆಗಿ ಸಾಯ್ತೀನಿ. ಅಮ್ಮ, ಪ್ರಾಣಕ್ಕೆ ಪ್ರಾಣ ಕೊಡು ಅಂತ ನನ್ನ ಪ್ರಾಣ ಸ್ನೇಹಿತ ವಿಜಯ್ ಇದ್ದಾನೆ. ಇದಕ್ಕಿಂತ ನನಗೆ ಇನ್ನೇನ್ ಬೇಕಮ್ಮ? ಅಗ್ನಿ, ಮಗನ್ನ ಕಳ್ಕೊಂಡು ಅನಾಥೆ ಆಗಿದ್ದ ನನ್ನ ಅಮ್ಮ ಅಂತ ಕರೆದೆ. ನನಗೆ ತಾಯಿ ಸ್ಥಾನ ಕೊಟ್ಟೆ. ಈ ಜನ್ಮದಲ್ಲಿ ಮಾತ್ರ ಅಲ್ಲಪ್ಪ, ಪ್ರತಿ ಜನ್ಮದಲ್ಲೂ ನಾನೇ ನಿನ್ ತಾಯಿಯಾಗಿರ್ಬೇಕು ಅಂತ ಆಸೆ ಕಣೋ. ಕಾಲ್ ಸೆಂಟರ್ ಹುಡುಗಿ ಶಿಲ್ಪಾ ಮಾನಭಂಗ ಹಾಗೂ ಹತ್ಯೆ, ಅಪರಾಧಿ ರಾಖಿ. ಇದೊಂದು ಫೋಟೋ ಸರ್. ಅಯ್ಯೋ, ಈ ನ್ಯೂಸ್ ನಾಳೆ ಬೆಳಗ್ಗೆ ಪೇಪರ್ ನಲ್ಲಿ ಬಂದ್ರೆ ಸಂಜೆ ಪೇಪರ್ ನಲ್ಲಿ ನಾನ್ ಸತ್ತೋದೆ ಹಾಗೂ ಈ ಪ್ರೆಸ್ ಸುಟ್ಟು ಭಸ್ಮ ಆಗೋಯ್ತು ಅಂತ ಹೆಡ್ಲೈನ್ಸ್ ಅಲ್ಲಿ ಬರುತ್ತೆ. ಬೇಡಮ್ಮ, ಇಂತ ವಿಚಾರಗಳಿಗೆ ನಾವು ಮೂಗ್ ತೋರಿಸಬಾರ್ದು. ಸರ್ ಪ್ಲೀಸ್ ಸರ್, ಆಗೋದಿಲ್ಲ. ತಗೋಮ್ಮ. ಸರ್, ವಾಟ್ ಯು ಮೀನ್ ಸರ್? ಸತ್ಯನ ಜನರಿಗೆ ತಿಳಿಸೋದೇ ನಮ್ಮ ಜವಾಬ್ದಾರಿ. ನಾವು ಪತ್ರಕರ್ತರಾಗಿ ಇದು ನಮ್ಮ ರೈಟ್ ಸರ್. ಅಂಡ್ ದಿಸ್ ಇಸ್ ಎ ವೆರಿ ಸೆನ್ಸೇಷನಲ್ ನ್ಯೂಸ್ ಸರ್. ನೋಡಮ್ಮ, ಇಂತ ನ್ಯೂಸ್ ಗಳೆಲ್ಲ ನಮಗೆ ಬೇಕಾಗಿಲ್ಲಮ್ಮ. ರಕ್ಷಿತಾ ಪ್ರೇಮ್ ಯಾವಾಗ ವಿವಾಹ ಆಗ್ತಾರೆ, ಪ್ರೇಮ ಯಾವಾಗ ತಾಯಿ ಆಗ್ತಾಳೆ, ಇಂತ ವಿಷಯ ಇದ್ರೆ ತಗೊಂಬಮ್ಮ. ಪ್ಲೀಸ್ ಸರ್, ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಮೈ ಸಿಚುಯೇಷನ್. ಅರ್ಥ ಮಾಡ್ಕೋ. ಕಮ್ ಆನ್ ಸಂಧ್ಯಾ, ನೋಡು, ಟೆನ್ಷನ್ ಮಾಡ್ಕೋಬೇಡ, ನಾನಿದ್ದೀನಿ. ನಿನ್ ಪ್ರಾಬ್ಲಮ್ ನಾನ್ ಸಾಲ್ವ್ ಮಾಡ್ತೀನಿ, ಓಕೆ? ಪ್ಲೀಸ್ ಬಿ ರಿಲ್ಯಾಕ್ಸ್. ಕಾಫಿ ಕುಡಿದ್ಬಿಟ್ಟು ಮನೆಗೆ ಹೋಗಿ ಆಮೇಲೆ ಯೋಚನೆ ಮಾಡೋಣ. ಸಂಧ್ಯಾ, ನಿನ್ ಹತ್ರ ಇರೋ ಎವಿಡೆನ್ಸ್ 100% ಪಕ್ಕ. ರೋಹಿತ್, ನಿನ್ ಹಿಂದೆ ಯಾರು ಜಿಪ್ಸಿಲಿ? ಹೇ, ಹಿಂದೆ ತಿರುಗಿ ನೋಡ್ಬೇಡ. ಗಾಡ್, ಅವ್ರು ನನ್ನೇ ನೋಡ್ಕೊಂಡು ಮಾತಾಡ್ತಾ ಇದಾರೆ. ಇವ್ರು ಖಂಡಿತ ರಾಖಿ ಕಡೆಯವರೇ ಇರ್ಬೇಕು. ಬಾಬಾ, ಆದಷ್ಟು ಬೇಗಿಲಿಂದ ಹೊರಟೋಗೋಣ. ಚೆನ್ನಾಗಿದ್ಯಾ ಅಗ್ನಿ? ಯಾರು ಗೊತ್ತಾ? ಯಾರು? ನಮ್ಮ ಎಸ್ಐ ಪ್ರತಾಪ್ ಮಗ. ನಮ್ಮೆ. ನಿನ್ ಹೆಸರೇನಪ್ಪ? ರಾಮು. ರಾಮು, ಗುಡ್. ಅಪ್ಪ ಚೆನ್ನಾಗಿದ್ದಾರ? ಚೆನ್ನಾಗಿದ್ದೀನಿ ಬುದ್ಧಿ, ಚೆನ್ನಾಗಿದ್ದೀರಿ. ಇಟ್ಟಿ ಅಂಗಡಿ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದೀನಿ. ರಾತ್ರಿ ಹೊತ್ತಿನಲ್ಲಿ ದೊಡ್ಡ ಮಗ ಡ್ಯೂಟಿ ಮಾಡ್ತಾನೆ, ಹಗಲು ಹೊತ್ತಲ್ಲಿ ಈ ಚಿಕ್ಕ ಮಗ ಡ್ಯೂಟಿ ಮಾಡ್ತಾನೆ. ನಾನು ಮಾತ್ರ ಆಸ್ ಯೂಶುವಲ್ 24 hours ಡ್ಯೂಟಿ ಸರ್. ಏನಪ್ಪ, ಸ್ಕೂಲ್ಗೆ ಹೋಗ್ತಾ ಇದೀಯಾ? ಸರ್, ಇಲ್ಲಿ ಬರೋ ದುಡ್ಡಿನಿಂದ ಜೀವನ ನಡೆಸೋದೇ ಕಷ್ಟವಾಗಿದೆ. ಹೇಳಿ ಕೇಳಿ ಪೊಲೀಸು, ಅಲ್ಲದೆ ನಿಮ್ಮ ಶಿಷ್ಯ ಕೂಡ ನೀತಿ ನಿಯತ್ನಿಂದ ಜೀವನ ಮಾಡ್ತಾ ಇದ್ದೀನಿ. ಏನೇ ಆದರೂ ಅವೆರಡಕ್ಕೂ ಈ ಸಮಾಜದಲ್ಲಿ
ಬೆಲೆ ಇಲ್ಲ ಸರ್. ಒತ್ತೀಯ? ನಿನ್ನನ್ನೇ ಕೇಳ್ತಾ ಇರೋದು, ಒತ್ತೀಯ? ಅಣ್ಣ ಕೂಡ ತುಂಬಾ ಚೆನ್ನಾಗಿ ಓದ್ತಾನೆ ಸರ್. ಗುಡ್, ನಾಳೆಯಿಂದ ಇಬ್ರು ಸ್ಕೂಲ್ಗೆ ಹೋಗ್ತೀರಾ. ಓಕೆ ವಿಜಯ್, ಟೇಕ್ ಕೇರ್. ಸರ್ ನಾನು ಸ್ಕೂಲ್ ಫೀಸ್, ಯೂನಿಫಾರ್ಮ್. ನೀನು ಮತ್ತೆ ಡ್ಯೂಟಿಗೆ ಜಾಯಿನ್ ಆಗ್ತಾ ಇದೀಯ ನಾಳೆಯಿಂದ. ರಾಮ ಬರ್ಲಾ? ಬರ್ತೀನಿ. ಗುಡ್ ಲಕ್. ನಮ್ಮ ಅಗ್ನಿ ಸಾಹೇಬ್ರ ಕಡೆ ಥ್ಯಾಂಕ್ ಯು ಸರ್. ಟೆಲ್ ಮಿ ಸರ್, ಯಾರೋ ನನ್ನ ಫಾಲೋ ಮಾಡ್ತಾ ಇದ್ದಾರೆ ಸರ್. ನಂಗೆ ತುಂಬಾ ಹೆದರಿಕೆ ಆಗ್ತಿದೆ. ನೀವು ರೆಸಿಡೆನ್ಸ್ ರೋಡ್ ಬಂದ್ಬಿಡಿ. ವಿಜಯ್ ಸರ್, ಗೋ ಟು ರೆಸಿಡೆನ್ಸಿ ರೋಡ್. ಇದೇನ್ರಿ ನೀವು ರೆಸಿಡೆನ್ಸಿ ರೋಡ್ಗೆ ಬರಕ್ ಹೇಳಿ ಇಸ್ಕಾನ್ ರೋಡ್ಗೆ ಬಂದ್ಬಿಟ್ರಿ? ನಾನೇ ಸರ್, ಚೇಂಜ್ ಮಾಡೋ ಟೆನ್ಷನ್ನಲ್ಲಿ ನಾನೇ ಈ ರೋಡ್ಗೆ ಕರ್ಕೊಂಡು ಬಂದೆ. ನೀವು? ಐ ಆಮ್ ರೋಹಿತ್ ಸರ್. ನನ್ನ ಬಾಯ್ ಫ್ರೆಂಡ್ ಸರ್. ಹಲೋ ಸರ್. ಹಲೋ. ಯಾರು ನಿಮ್ಮನ್ನ ಚೇಂಜ್ ಮಾಡ್ತಾ ಇರೋದು? ಅವರೇ ಸರ್. ಯಾರು ಇಲ್ವಲ್ಲ, ಯಾರವರು? ಆ ರಾಕಿ ಕಡೆಯವರು ಇರಬಹುದು ಸರ್. ರಾಕಿನಾ? ಹೌದು ಸರ್, ಕಾಲ್ ಸೆಂಟರ್ ಹುಡುಗಿ ಶಿಲ್ಪಾ ನನ್ನ ಫ್ರೆಂಡ್ ಸರ್. ಆ ಮಿಸ್ ಅಂಡ್ ರೇಪ್ ಕೇಸಾ? ಹಾ, ಎಕ್ಸಾಕ್ಟ್ಲಿ ಸರ್. ಅದಕ್ಕೆ ಸಂಬಂಧಪಟ್ಟ ಫೈಲ್ ಸರ್ ಇದು. ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಅವರು ನನ್ನನ್ನು ಅಟ್ಯಾಕ್ ಮಾಡೋದಕ್ಕೆ ಬಂದರು ಸರ್. ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ. ಗುಡ್, ವೆರಿ ಗುಡ್. ವಿಜಯ್, ಕಮ್ ಆನ್. ರೋಹಿತ್, ಥ್ಯಾಂಕ್ ಯು ವೆರಿ ಮಚ್. ಐ ವಿಲ್ ಟೇಕ್ ಕೇರ್ ಆಫ್ ಇಟ್. ಓಕೆ, ಬೈ. ವಿಜಯ್, ಡ್ರೆಸ್ಸಿಂಗ್. ಯೆಸ್ ಸರ್. ಗುಡ್, ವೆಲ್ ಡನ್ ಅಗ್ನಿ. ನಾನು ಜಗನ್ನಾಥ್ ಹೆಗಡೆ ಮಾತಾಡ್ತಿದ್ದೀನಿ. ವಿಷಯ ಗೊತ್ತಲ್ಲ, ಅಮ್ಮ ಡೆಲ್ಲಿಯಿಂದ ಬೆಂಗಳೂರಿಗೆ ಬರೋದ್ರೊಳಗೆ ರಾಕಿ ರಿಲೀಸ್ ಆಗಿರ್ಬೇಕು. ರಾತ್ರಿ ಎಲ್ಲ ಕುಡಿದು ಚಿತ್ತಾಗಿದ್ದೀನಿ ಅಂತ ಸೆಲ್ನಲ್ಲಿ ಹಾಕಿದೀಯಾ? ಅಷ್ಟೊಂದು ತಾಕತ್ ಇದ್ರೆ ಸೆಲ್ ಓಪನ್ ಮಾಡು, ನಾನ್ ತೋರಿಸ್ತೀನಿ ನನ್ನ ತಾಕತ್ ಏನಂತ. ಓಪನ್ ದ ಸೆಲ್. ವಿಜಯ್ ಸರ್, ಓಪನ್ ದ ಸೆಲ್. ಗೊತ್ತಿಲ್ಲದೆ ನನ್ನ ಮುಟ್ಟಿ ತಪ್ಪು ಮಾಡಿದೀಯ ಆಫೀಸರ್. ನೀನ್ ಮಾಡಿರೋದು ತಪ್ಪು ಅಂತ ಕ್ಷಮೆ ಕೇಳಿ ನನಗೆ ಸಲಾಂ ಹೊಡೆದ್ರೆ ಸರಿ. ಇಲ್ಲ ಅಂದ್ರೆ? ಇಲ್ಲ ಅಂದ್ರೆ ಸಲಾಂ ಹೊಡಿಬೇಕು ನಿಮಗೆ. ತಗೋ ಸಲಾಂ. ಪೊಲೀಸ್ ಅಂದ್ರೆ ಏನೋ ತಿಳ್ಕೊಂಡಿದ್ಯಾ? ಸಾಕ್ಷಿ ಇದೆಯಾ? ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀನಿ. ಆಫೀಸರ್, ನೀವು ಒಡೆಯೋ ಒಂದೊಂದು ಏಟಿಗೆ ಒಂದೊಂದು ಊರಿಗೆ ಟ್ರಾನ್ಸ್ಫರ್ ಆಗಬೇಕಾಗುತ್ತೆ. ವಿಜಯ್ ಸರ್, ನೌ ದ ಕೌಂಟ್ ಡೌನ್ ಸ್ಟಾರ್ಟ್. ಅವನು ಸಹವಾಸಕ್ಕೆ ಹೋಗ್ಬೇಡ, ಸುಟ್ಟು ಬೂದಿಯಾಗಿ ಹೋಗ್ತೀಯ. ದಟ್ ಈಸ್ ದಿ ಪವರ್ ಆಫ್ ಅಗ್ನಿ. ಬಿರುಗಾಳಿ ಕಣ, ನಾನು ನನ್ನ ಪವರ್ ಏನು ಅಂತ ಗೊತ್ತಾ? ಏನ್ ನಿನ್ ಪವರ್? ನೀನೇನು ಸಿ ಎಂ ಆಫ್ ಕರ್ನಾಟಕನ ಪಿ ಎಂ ಆಫ್ ಇಂಡಿಯಾನ? ಸಿ ಎಂ ನ ಪಿ ಎಂ ನ
ಸೃಷ್ಟಿ ಮಾಡೋ ಜಿಎಂ ನಾನು, ಗಾಡ್ ಮದರ್ ನಾನು, ತಿಮ್ಮಕ್ಕ ನನ್ನ ಮಗನ ರಿಲೀಸ್ ಮಾಡು, ರಿಲೀಸ್ ಮಾಡು. ಅಮ್ಮ ರಾಕಿ, ಅಮ್ಮ ಅಮ್ಮ ನಂಗೆ ಬೇಗ ಬಿಡ್ಸಮ್ಮ, ನೋಡ್ತಿದ್ದೇಲಮ್ಮ ನನ್ನ ಪಾರಿ ಜೊತೆ ಹೆಂಗ ಕಬಡ್ಡಿ ಆಟ ಆಡ್ತಿದ್ದಾರೆ ಅಂತ. ನನ್ನ ಮಗನಿಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತೀಯೇನು? ಅವನೇ ದರೋಡೆ ಮಾಡಿದನ ಇಲ್ಲ ಕೊಲೆ ಮಾಡಿದನ? ಮಾನಭಂಗ ಮಾಡಿದ್ದಾನೆ. ಫಾರ್ ಯುವರ್ ಕೈಂಡ್ ಇನ್ಫರ್ಮೇಷನ್, ರೇಪ್ ಇಸ್ ಅ ಕ್ರಿಮಿನಲ್ ಅಫೆನ್ಸ್. ಎಸ್. ಕಾಲ್ ಸೆಂಟರ್ ಹುಡುಗಿ ಶಿಲ್ಪಾ ಮರೆಯಾಗೋದಿಕ್ಕೆ, ಮಾನಭಂಗಕ್ಕೆ ಗುರಿಯಾಗೋದಿಕ್ಕೆ ಆಕೆ ಸಾವಿಗೆ ಕಾರಣ ಈ ಲುಚ್ಚ ನಿನ್ ಮಗ. ನಿನಗಿರೋ ಇನ್ಫ್ಲೂಯೆನ್ಸ್ ನಿಂದ ಅಂಧಕಾರದ ಅಧಿಕಾರನ ಅಡ್ಡ ಇಟ್ಕೊಂಡು ಪವಿತ್ರವಾದ ಹೆಣ್ಣಿನ ಶೀಲದ ಜೊತೆ ಆಟ ಆಡಿದ ಕಚ್ಚಡ ಈ ನಿನ್ ಮಗ. ಈ ಬೇವರ್ಸಿ ನಿನ್ ಮಗನಿಗೆ ಥರ್ಡ್ ಡಿಗ್ರಿ ಏನು? ಗಂಡಸ್ತನಾನೇ ಇಲ್ದಂಗ್ ಮಾಡ್ಬಿಡ್ತೀನಿ. ನಾನು ಹಿಡ್ಕೊಂಡ್ರೆ ಹೆಣ್ಣು ನೀನು. ಏ ಲಾಯರ್ಸ್, ನಿಮ್ಮ ತಿಮ್ಮಕ್ಕನಿಗೆ ಹೇಳಿ, ಡ್ಯೂಟಿಯಲ್ಲಿರೋ ಆಫೀಸರ್ ಮೇಲೆ ಕೈ ಹಾಕಿದಕ್ಕೆ ಸೆಕ್ಷನ್ 353 ಪ್ರಕಾರ ಇವಳನ್ನು ಒಳಗೆ ಹಾಕ್ತೀನಿ, ಚಿಪ್ಪಲ್ಲಿ ಅನ್ನ ತಿನ್ನಿಸ್ತೀನಿ. ಎಷ್ಟು ಕೊಬ್ಬು ನಿನಗೆ! ರೆಡ್ಡಿಗೆ ಫೋನ್ ಮಾಡು, ನಾನು ಇವನ ತೀರ್ಮಾನ ಆಗಬೇಕು. ಮೇಡಮ್ ಮೇಡಮ್ ಪ್ಲೀಸ್ ಈಗ ಜಗಳ ಬೇಡ. ಮೇಡಮ್ ನಮ್ಮ ರಾಕಿ ಮುಖ್ಯಮಂತ್ರಿ ಆಗೋರು, ನಮ್ಗೆ ಅವ್ರ ಭವಿಷ್ಯ ಮುಖ್ಯ. ಮೇಡಮ್ ಮೇಡಮ್ ಇವ್ರನ್ನ ನಾಳೆ ಕೋರ್ಟ್ ಅಲ್ಲಿ ನೋಡ್ಕೊಳ್ಳೋಣ. ಖಾಕಿ ಹಾಕೊಂಡಿದ್ದೀನಿ ಅಂತ ನನಗೆ ಎದುರು ಮಾತಾಡ್ತೀಯ? ನೋಡ್ಕೋತೀನಿ, ನಿನ್ನ ಅಂತ್ಯ ನೋಡ್ತೀನಿ. ಈ ಖಾಕಿನ ನಿನ್ನ ಕೈಯಲ್ಲೇ ತೆಗ್ಸಿ ನನ್ನ ಕಾಲು ಹಿಡ್ಕೊಳ್ಳೋ ಹಾಗೆ ಮಾಡ್ತೀನಿ. ನಿನ್ ಜೊತೆ ನಾನು ಫುಟ್ಬಾಲ್ ಆಡ್ತೀನಿ. ಕರ್ಣನಿಗೆ ಕವಚ ಕುಂಡಲ ಹೇಗೋ, ಅಗ್ನಿಗೆ ಈ ಯೂನಿಫಾರ್ಮ್ ಹಾಗೆ, ಇಂದ್ರನೇ ಬರ್ಲಿ ಆ ಪರಮೇಶ್ವರನೇ ಇಳಿದು ಬರ್ಲಿ, ಇದನ್ನ ನನ್ನಿಂದ ಯಾರು ದೂರ ಮಾಡಕ್ಕಾಗಲ್ಲ. ಆಫ್ಟರ್ ಆಲ್ ನೀನೆಷ್ಟು, ನೀನು ನನ್ ಜೊತೆ ಫುಟ್ಬಾಲ್ ಆಡ್ತೀಯೋ ನಾನ್ ನಿನ್ ಜೊತೆ ಬ್ಯಾಸ್ಕೆಟ್ ಬಾಲ್ ಆಡ್ತೀನೋ ಆಮೇಲೆ ನೋಡೋಣ. ಮೊದಲು ನಿನ್ ಬೆಟರ್ ವಿ ಮೀಟ್ ಇನ್ ದಿ ಕೋರ್ಟ್ ಟುಮಾರೋ. ನೌ ಜಸ್ಟ್ ಕ್ಯಾನ್ ಔಟ್. ಐ ಸೇ ಔಟ್. ಅಮ್ಮ ನಾನು ಇದೀನಿ. ಔಟ್ ಸುಮ್ಮನೆ ಬರಾನರ್. ಈ ಅಪರಾಧಿ ಸ್ಥಾನದಲ್ಲಿ ನಿಂತಿರೋ ನನ್ನ ಕ್ಲೈಂಟ್ ಆದ ಮಿಸ್ಟರ್ ರಾಕಿ ಹಾಗೂ ಸತ್ತೋಗಿರೋ ಕಾಲ್ ಸೆಂಟರ್ ಹುಡುಗಿ ಶಿಲ್ಪಾ ಜೊತೆ ಫ್ರೆಂಡ್ಶಿಪ್ ಇದ್ದಿದ್ ನಿಜ. ಈ ಜರ್ನಲಿಸ್ಟ್ ಸಂಧ್ಯಾ ಮತ್ತೆ ಆ ಶಿಲ್ಪಾ ಒಂದೇ ರೂಮ್ಮೇಟ್ಸ್, ಅದು ನಿಜ. ಈ ಜರ್ನಲಿಸ್ಟ್ ಸಂಧ್ಯಾ ಕೊಡೋ ಸ್ಟೇಟ್ಮೆಂಟ್ ಪ್ರಕಾರ ಶಿಲ್ಪಾ ಸತ್ತ ಇಂದಿನ ರಾತ್ರಿ ಸುಮಾರು 10:30 to 11:30 ಒಳಗೆ ಮಿಸ್ಟರ್ ರಾಕಿ ಅವರು ಶಿಲ್ಪಾ ಮೊಬೈಲ್ಗೆ 7-8 ಕಾಲ್ಗಳನ್ನು ಮಾಡಿದ್ದಾರೆ. ಐ ಮ ಕರೆಕ್ಟ್? ಹೌದು. ಅಂದ್ರೆ ಅವರಿಬ್ರು ಫೋನ್ ಅಲ್ಲಿ ಮಾತಾಡಿದ್ ನೀವು ಕೇಳಿಸ್ಕೊಂಡ್ರ? ಇಲ್ಲ, ಅವ್ಳು ಯಾವ ಕಾಲ್ಗಳಿಗೂ ರೆಸ್ಪಾನ್ಸ್ ಮಾಡಲಿಲ್ಲ. ನೋಟ್ ದಿಸ್ ಪಾಯಿಂಟ್ ಯುವರ್ ಆನರ್. ಆ ಶಿಲ್ಪ ಅವತ್ತು ಫೋನ್ ಯಾಕೆ ರಿಸೀವ್ ಮಾಡಲಿಲ್ಲ ಅಂದ್ರೆ ಅವಳಿಗೆ ಬೇರೊಬ್ಬನ ಜೊತೆಗೆ ಅನೈತಿಕ ಸಂಬಂಧ ಇತ್ತು. ಅದನ್ನ ಎಲ್ಲಿ ನಮ್ಮ ಈ ರಾಕಿ ಕೇಳ್ಬಿಡ್ತಾನೋ ಒಂದೇ ಒಂದು ಭಯಕ್ಕೆ ಅವಳು ಫೋನ್ನ ರಿಸೀವ್ ಮಾಡಲಿಲ್ಲ. ಅದಕ್ಕೋಸ್ಕರ ಈ ರಾಕಿ ಅವಳನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಅವಳ ಹತ್ರ ವಿಷಯನೆಲ್ಲ ಕೇಳ್ಬೇಕು ಅಂತ ನೇರವಾಗಿ ಅಪಾರ್ಟ್ಮೆಂಟ್ಗೆ ಹೋದ. ಆ ರಾಕಿ ಶಿಲ್ಪಾ ಜೊತೆಗೆ ಹೋಗಿದ್ ನಿಜಾನ? ಹೌದು, ಅವರಿಬ್ರು ಜೊತೆಲೇ ಹೋದ್ರು. ಮತ್ತೆ ಅವರಿಬ್ರು ವಾಪಸ್ ಬಂದಿದ್ದನ್ನ ನೀವು ನೋಡಿದ್ರ? ಇಲ್ಲ ಸರ್, ನಾನು ರಾತ್ರಿ 1 ಗಂಟೆವರೆಗೂ ವೇಟ್ ಮಾಡಿ ಮಲಗ್ಬಿಟ್ಟೆ. ನೋಟ್ ದಿಸ್ ಪಾಯಿಂಟ್ ಯುವರ್ ಆನರ್. ಅದೇ ರಾತ್ರಿ ರಾಕಿ ಶಿಲ್ಪನ ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಮತ್ತೆ ರಾತ್ರಿ 1:30 ಡ್ರಾಪ್ ಮಾಡಿದ್ ನಿಜ? ನೋ, ಇಲ್ಲ ಯುವರ್ ಆನರ್, ಅವಳ ಫ್ಲಾಟ್ಗೆ ಬಂದೇ ಇಲ್ಲ. ಫ್ಲಾಟ್ಗೆ ಬರದೇ ಇರಬಹುದು, ಬಟ್ ಅಪಾರ್ಟ್ಮೆಂಟ್ ಬಂದಿದ್ದು ಕೆನರ ಹತ್ರ ಸಾಕ್ಷಿ ಇದೆ ಯುವರ್ ಆನರ್. ರುದ್ರಪ್ಪನವ್ರೆ, ಶಿಲ್ಪ ಅವತ್ ರಾತ್ರಿ ಎಷ್ಟೊತ್ತಿಗೆ ಅಪಾರ್ಟ್ಮೆಂಟ್ ಇಂದ ಹೋದ್ರು? ಸರ್, ಅವತ್ ರಾತ್ರಿ 11:30ಕ್ಕೆ ಶಿಲ್ಪ ಅವ್ರನ್ನ ಇವರೇ ಕರ್ಕೊಂಡು ಹೋದ್ರು ಸರ್. ಮತ್ತೆ ಅವ್ರು ವಾಪಸ್ ಬರ್ಲಿಲ್ವಾ? ಬಂದ್ರು ಸರ್, ಸುಮಾರು ರಾತ್ರಿ 1:30ಕ್ಕೆ ಅವ್ರನ್ನ ಕರ್ಕೊಂಡ್ಬಂದ್ ಬಿಟ್ರು ಸರ್. ಯಾರು ಇವರೇನಾ? ಹೌದು ಸರ್. ಮತ್ತೆ ಇವ್ರು ಡ್ರಾಪ್ ಮಾಡಿದ್ಮೇಲೆ ಅಪಾರ್ಟ್ಮೆಂಟ್ ಇಂದ ಹೋದ್ರಲ್ಲ? ಹಾ, ಹೊರಟೋದ್ರು ಸರ್. ಶಿಲ್ಪ ಯಾಕೆ ಫ್ಲಾಟ್ಗೆ ಹೋಗ್ಲಿಲ್ಲ? ಅಲ್ಲಿ ಬೇರೆ ಒಂದು ಗಾಡಿ ಕಾಯ್ತಾ ಇತ್ತು ಸರ್. ರಾಕಿ ಅವರು ಶಿಲ್ಪ ಅವ್ರನ್ನ ಬಿಟ್ಟೋದ ತಕ್ಷಣ ಶಿಲ್ಪ ಅವರು ಆ ಕಾಯ್ತಾ ಇದ್ದ ಗಾಡಿಯಲ್ಲೇ ಹೊರಟೋದ್ರು ಸರ್. ಆ ಕರ್ಕೊಂಡು ಹೋದ ವ್ಯಕ್ತಿನ ಮುಂಚೆ ನೀವು ಯಾವತ್ತಾದ್ರೂ ನೋಡಿದ್ದೀರಾ? ಇಲ್ಲ ಸರ್. ಆ ಕಾರ್ ನಂಬರ್ ಏನಾದ್ರೂ ಗೊತ್ತಾ? ಫಾರ್ ರಿಜಿಸ್ಟ್ರೇಷನ್ ಬೋರ್ಡ್ ಇತ್ತು ಸರ್. ಆ ಫಾರ್ ರಿಜಿಸ್ಟ್ರೇಷನ್ ಕಾರ್ನಲ್ಲಿದ್ದ ವ್ಯಕ್ತಿನೇ ಆ ಶಿಲ್ಪನ ಯಾಕೆ ಕೊಲೆ ಮಾಡಿರ್ಬಾರ್ದು? ಈ ಅಪಾದಿತನ ಸ್ಥಾನದಲ್ಲಿ ನಿಂತಿರೋ ನನ್ನ ಕಕ್ಷಿದಾರ ರಾಕಿಗೂ ಆ ಶಿಲ್ಪ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ. ದಟ್ಸಾಲಿ ವರಾನ. ವಾದ ವಿವಾದಗಳನ್ನ ಪರಿಶೀಲಿಸಿದ ನಂತರ ಯಾವುದೇ ಬಲವಾದ ಸಾಕ್ಷ್ಯಾಧಾರಗಳು ಇಲ್ಲದೇ ಇರುವುದರಿಂದ ನ್ಯಾಯಾಲಯವು
ರಾಖಿಯನ್ನು ನಿರಪರಾಧಿ ಎಂದು ಘೋಷಿಸಿ ಬಿಡುಗಡೆ ಮಾಡಿದೆ. ಏನಗ್ನಿ, ಏನ್ ತೀರ್ಪು ಕೊಡ್ತು ನಿನ್ನ ಕೋರ್ಟು? ನಿರಪರಾಧಿಯಾಗಿ ಬಿಡುಗಡೆ ಆದ ನನ್ನ ಮಗ, ಇದಕ್ಕೆ ಏನ್ ಹೇಳ್ತೆ ಇವಾಗ? ನೀನು ಖಾಕಿ ಹಾಕೊಂಡು ಎಷ್ಟು ನಿಗರಾಡಿ ಎಗರಾಡಿದ್ರು ಬಂಧಸಕ್ಕ ಮಾತ್ರ ನಿನಗೆ ಪವರ್ ಇದೆ. ಶಿಕ್ಷೆ ಕೊಡೋಕ್ಕಲ್ಲ, ಶಿಕ್ಷೆ ಕೊಡೋ ಅಧಿಕಾರ ಇರೋದು ಕೋರ್ಟಿಗೆ ಮಾತ್ರ. ಅದಕ್ಕೆ ನಾನು ಬೀಳಲ್ಲ. ಇದು ಗಾಡ್ ಮದರ್ ತಿಮ್ಮಕ್ಕ ಪವರ್. ಅಗ್ನಿ, ಕೊಡ್ತಿದ್ ಸಾಕು, ನಿಲ್ಸು. ಹೆಣ್ಣನ್ನು ಆಟದ ಬೊಂಬೆ ಅಂತ ತಿಳ್ಕೊಂಡು ಅವರ ಜೀವನದ ಜೊತೆ ಆಟ ಆಡ್ತಾ ಇರುವ ರಾಖಿಗೆ ಅತ್ಯಾಚಾರ ಮಾಡೋದು ನಿಲ್ಸು ಅಂತ ಹೇಳು, ನಾನು ನಿಲ್ಲಿಸ್ತೀನಿ. ಒಳ್ಳೇದು ಕೆಟ್ಟದ್ದು ಹೇಳ್ದೆ ಪದವಿ ವ್ಯಾಮೋಹದಿಂದ ತನ್ನ ಮಗನನ್ನು ತಪ್ಪು ದಾರಿಯಲ್ಲಿ ನಡೆಸ್ತಾ ಇರೋ ಆ ಗಾಡ್ ಮದರ್ನ ಈ ನೀಚ ಕೃತ್ಯಗಳನ್ನು ನಿಲ್ಸು ಅಂತ ಹೇಳು, ನಾನು ನಿಲ್ಲಿಸ್ತೀನಿ. ನಾವೆಷ್ಟೋ ಕಷ್ಟಪಟ್ಟು ನಮ್ಮ ಪ್ರಾಣನ ಪಣವಾಗಿಟ್ಟು ಅಪರಾಧಿಗಳನ್ನು ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರ್ಕೊಂಡು ಹೋದ್ರೆ ನ್ಯಾಯದೇವತೆಯ ಕಣ್ಣು ಮುಚ್ಚೋ ಈ ಲಾಯರ್ಗಳನ್ನು ನ್ಯಾಯದ ಜೊತೆ ಆಟ ಆಡೋದನ್ನು ನಿಲ್ಲಿಸು ಅಂತ ಹೇಳು, ನಾನು ನಿಲ್ಲಿಸ್ತೀನಿ, ನಾನು ನಿಲ್ಲಿಸ್ತೀನಿ. ನಿಜವನ್ನು ನಿರ್ಭಯವಾಗಿ ಹೇಳ್ದೆ ಹಣಕ್ಕೆ ಬೆದರಿಕೆಗೆ ಶರಣಾಗೋ ಈ ಅಮಾಯಕ ಜನರನ್ನು ತಪ್ಪು ಸಾಕ್ಷಿಗಳನ್ನು ಹೇಳೋದನ್ನು ನಿಲ್ಲಿಸು ಅಂತ ಹೇಳು, ನಾನು ನಿಲ್ಲಿಸ್ತೀನಿ. ಸತ್ಯಮೇವ ಜಯತೆ ಅನ್ನೋ ಗೀತೋಪದೇಶವನ್ನು ಮರೆತು ಹೋಗಿ ದೋಷಿಯನ್ನು ನಿರ್ದೋಷಿಯಾಗಿ ಮಾಡೋ ಈ ನ್ಯಾಯ ವ್ಯವಸ್ಥೆಯನ್ನು ತಪ್ಪು ತೀರ್ಪುಗಳನ್ನು ಕೊಡೋದನ್ನು ನಿಲ್ಲಿಸು ಅಂತ ಹೇಳು, ನಾನು ನಿಲ್ಲಿಸ್ತೀನಿ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನೋ ಈ ದೇವರನ್ನು ಈ ಅನ್ಯಾಯಗಳನ್ನು ನಿಲ್ಲಿಸೋಕೆ ಮತ್ತೆ ಅವತಾರ ಎತ್ತೋದಕ್ಕೆ ಹೇಳು, ನಾನು ನಿಲ್ಲಿಸ್ತೀನಿ. ಅದನ್ನ ಬಿಟ್ಟು ನನ್ನನ್ನು ನಿಲ್ಲಿಸು ನಿಲ್ಲಿಸು ಅಂತ ಯಾಕೆ ಕಂಟ್ರೋಲ್ ಮಾಡ್ತೀಯ? The whole system is out of control. Out of control. Out of control. Agni. Damn it. Damn it. Cool down. Just the item. Please. Please leave me alone. Leave me alone. Whole system is out of control. ಯಾರ್ ಗೊತ್ತಾ? ರಾಕಿ, ಗಾಡ್ ಮದರ್ ತಿಮ್ಮಕ್ಕನ್ ಮಗ ರಾಕಿ. ಇವ್ಳು ಯಾರು ಗೊತ್ತಲ್ಲ? ನನ್ ಮೇಲೆ ಕಂಪ್ಲೇಂಟ್ ಮಾಡಿರೋ ಜರ್ನಲಿಸ್ಟ್ ಸಂಧ್ಯಾ. ಇವತ್ತೇ ಶಾಂತಿ ಮುಹೂರ್ತ, ನಿನ್ಗೆ ಹೇಳ್ ಹೋಗೋಣ ಅಂತ ಬಂದೆ. ಅಲ್ಲಿ ನೋಡು ವಿಧಾನಸೌಧ, ಆ ವಿಧಾನಸೌಧದಲ್ಲಿ ನಮ್ಮ ಅಮ್ಮನ ಮಾತಿಗೆ ಎದುರಿಲ್ಲ. ಇಲ್ಲಿ ನೋಡು ಹೈಕೋರ್ಟ್, ಈ ಹೈಕೋರ್ಟ್ನಲ್ಲಿ ನಮ್ಮ ಅಮ್ಮನ ತೀರ್ಪಿಗೆ ತಿರುಗಿಲ್ಲ. ಜ್ಞಾಪಕ ಇಟ್ಕೊ, ನಮ್ಮ ಅಮ್ಮನ ಕಾಲ್ ಹತ್ರ ನಾಯಿ ತರ ಬಿದ್ದಿದ್ರೆ ಸರಿ, ಇಲ್ಲ ಸುಟ್ಟಾಕ್ಬಿಡ್ತೀನಿ. ನಾಳೆ ಬೆಳಿಗ್ಗೆ ಪೇಪರ್ಸಲ್ಲಿ ನಿನ್ ಫೋಟೋ ಹೆಡ್ಲೈನ್ಸ್ನಲ್ಲಿ ಬರುತ್ತೆ. ಹುಷಾರ್. ಸಾರಿ. ಸಾರಿ ನಿನ್ ಪ್ರಾಣ ತೆಗೀತಾ ಇರೋದಕ್ಕೆ. ಹಾ?
ಹೆಂಗಳ ಹನುಮಂತಯ್ಯ ಈ ವಿಧಾನಸೌಧ ಕಟ್ಟಿಸಿದ್ದು ನಿನ್ನಂತ ಲುಚ್ಚ ನನ್ನ ಮಗನಿಗೆ ಸಪೋರ್ಟ್ ಮಾಡಕ್ಕಲ್ಲ ಬೇ ವರ್ಷಿ ನನ್ನ ಮಗನೇ ಏಯ್ ಈ ಕಡೆ ನೋಡು ಎಷ್ಟು ಜನ ಕ್ರಿಮಿನಲ್ಸ್ ಗೆ ಚರಿತ್ರೆಯಲ್ಲಿ ನೆನಪಿರೋ ಹಾಗೆ ನ್ಯಾಯವಾದ ತೀರ್ಪು ಕೊಟ್ಟಿರೋ ಹೈಕೋರ್ಟ್ ಇದು ನೀನೆ ಸ್ಟಾಪ್ ಮಾಡುವ ರಾಸ್ಕಲ್ ಏಯ್ ನಾಳೆ ಪೇಪರ್ ಹೆಡ್ಲೈನ್ಸ್ ಅಲ್ಲಿ ಬರೋದು ನನ್ನ ಫೋಟೋ ಅಲ್ಲ ಗಾರ್ಡ್ ಮದರ್ ಗೆ ಇವನಿಗೂ ಆಗಲ್ಲ ರಾತ್ರಿ ಎಲ್ಲ ರಾಕಿ ಸತ್ತೋದ ಅಂತ ಹೇಳಿಬಿಟ್ಟು ಪಾರ್ಟಿ ಮಾಡ್ಕೊಂಡು ಬಂದು ಇಲ್ಲಿ ಡೌ ಮಾಡ್ತಾವನ ಇಲ್ಲ ಅಂದ್ರೆ ತಿಮ್ಮಕ್ಕ ಅವನ ಲೈಫ್ನ ಬಂದ್ ಮಾಡ್ಬಿಡ್ತಾಳೆ ಅಯ್ಯೋ ನಿನ್ನ ಬಾಯಿ ಮೊದಲು ಬಂದ್ ಮಾಡೋ ಏನ್ ಬಂದೋ ಏನೋ ಬಂದ್ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂದ್ರೆ ಇನ್ನು ನಮ್ಮ ಬಾಸ್ ಬಂದೇ ಇಲ್ವಲ್ಲ ಎಲ್ಲಿಂದ ಫೋನ್ ಅಣ್ಣ ಏಯ್ ಎಲ್ಲ ಸೆಲ್ ಆಫ್ ಮಾಡಿ ಯಾರಾದರೂ ಫೋನ್ ಅಲ್ಲಿ ಮಾತಾಡಿದ್ರೆ ಅಷ್ಟೇ ಕತ್ತರ್ಸ್ ಹಾಕ್ಬಿಡ್ತೀನಿ ಸತ್ತಿರೋದು ಯಾರು ಗಾಡ್ ಮದರ್ ತಿಮ್ಮಕ್ಕನ ಮಗ ಸತ್ಯ ಪ್ರಕಾಶ್ ಅವರಿಗೂ ನಮ್ಮವ್ರಿಗೂ ಆಗಲ್ಲ ನಮ್ಮವರೇ ಅವ್ರಿಗೆ ಕೈ ಮುಗಿತಾರೆ ಅಂದ್ರೆ ಏನೂ ಸ್ಪಾಟ್ ಇಡ್ತಾವ್ರೆ ಏನ್ ಸ್ಪಾಟೋ ಏನು ಆ ಮೂರು ಜನ ನೋಡ್ತಾ ಇದ್ರೆ ನನಗೆ ಟೆನ್ಷನ್ ಆಗ್ತಿದೆ ಮೊದಲಿಂದ ರೈಟ್ ಹೇಳೋಣ ಮೊದಲು ನಿನ್ನ ಪ್ಯಾಂಟ್ ಇನ್ ಜಿಪ್ ಹಾಕೋ ಅಮ್ಮ ಎಲ್ಲರೂ ಬಂದಾಯ್ತಮ್ಮ ಟೈಮ್ ಆಯ್ತಮ್ಮ ಅಮ್ಮ ರಾಹು ಕಾಲ ಬಂದ್ಬಿಡುತ್ತೆ ನಿನ್ನೆ ರಾತ್ರಿ ವಿಧಾನಸೌಧ ಮೇಲಿರೋ ಮೂರು ಸಿಂಹಗಳ ಎದುರಲ್ಲಿ ನ್ಯಾಯದೇವತೆಯ ಸಾಕ್ಷಿಯಾಗಿ ಹುಚ್ಚು ನಾಯಿನ ಸುಡೋ ಹಾಗೆ ಸುಟ್ಸಾಯಿಸಿದ್ದು ನಾನೇ ತಪ್ಪು ಮಾಡಲ್ಲ ಮಾಡೋವರ್ನ ಬಿಡೋದಿಲ್ಲ ಯಜ್ಞೆ ನನಗೆ ಸವಾಲ್ ಹಾಕಿದ್ರೆ ಯಾರಾದ್ರೂ ಸರಿ ಭಸ್ಮಾನೆ ದಿಸ್ ಈಸ್ ದ ಪವರ್ ಆಫ್ ಪೊಲೀಸ್ ಮಿಸ್ಟರ್ ಅಗ್ನಿ ಒಬ್ಬ ರೆಸ್ಪಾನ್ಸಿಬಲ್ ಪೊಲೀಸ್ ಆಫೀಸರ್ ಆಗಿದ್ದು ನಿನ್ನೆ ನೀವು ಮಾಡಿ ಶುದ್ಧ ತಪ್ಪು ನೀವು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಳಂಕ ತಂದಿದ್ದೀರಾ ಇವತ್ತು ಪೇಪರ್ ನೋಡಿದ್ರಿ ಪೊಲೀಸ್ನವರು ಯೂನಿಫಾರ್ಮ್ ಹಾಕೊಂಡಿರೋ ಗುಂಡಾಗ್ಲು ರಾಕ್ಷಸರು ಅಂತ ತೊಳೆದು ಬಿಟ್ಟಿದ್ದಾರೆ ನಮ್ಮನ್ನ ಇದಕ್ಕೆ ನೀವು ಸಮಾಧಾನ ಹೇಳಲೇಬೇಕು ಸರಿ ಸರಿ ಕೋಪದಲ್ಲಿ ನನ್ನನ್ನೇ ನಾನು ಮರ್ತಿ ಹತ್ಯೆ ಮಾಡಿದೆ ಅಂತ ಒಂದು ಸ್ಟೇಟ್ಮೆಂಟ್ ಆದ್ರೂ ಬರ್ಕೊಡಿ ಸಾರಿ ಸರ್ ನಾನು ಕೋಪದಿಂದಾನೋ ನನ್ನನ್ನು ನಾನು ಮರೆತು ಹೋಗೋ ಅವನನ್ನು ಸಾಯಿಸಲಿಲ್ಲ ಆತ್ಮರಕ್ಷಣೆಗೋಸ್ಕರ ಶೂಟ್ ಮಾಡಿದೆ ಇಟ್ ವಾಸ್ ಅನ್ ಆಕ್ಟ್ ಆಫ್ ಸೆಲ್ಫ್ ಡಿಫೆನ್ಸ್ ನಮ್ಮನ್ನೇನು ಮೂರ್ಖರು ಅಂದ್ಕೊಂಡಿದ್ದೀರೇನ್ರಿ ಸೆಲ್ಫ್ ಡಿಫೆನ್ಸ್ ಅಂತ ಕೈ ಕಾಲು ಮುರಿತಾರ ಏಳೆಂಟು ಮೂಳೆಗಳು ಬ್ರೇಕ್ ಮಾಡ್ತಾರ ಕಂಪ್ಲೀಟ್ ಮ್ಯಾಗ್ಝಿನೇ ಖಾಲಿ ಮಾಡ್ತಾರ ನೋಡಿದ್ದೀರಾ ಆಟಾಪ್ಸಿ ರಿಪೋರ್ಟ್ ನಿಮಗೆ
police procedure code gottirbeku. I know rules and regulations better than you. Don't try to teach me. Look. Avanu nanage gun aim maadi trigger adimtine ante hedrisdaga nanu modalu gaaliyalli shoot maadbekagittu. Aamele kaalugalige shoot maadbekagittu. ಅದಾದ ಮೇಲೆ ಕಂಟ್ರೋಲ್ ರೂಮ್ ಗೆ ಫೋನ್ ಮಾಡಬೇಕಾಗಿತ್ತು. ಆಮ್ ಐ ರೈಟ್? ಅಬ್ಸಲ್ಯೂಟ್ಲಿ. ಹಾಗಾದ್ರೆ ಆ ಕೆಲಸ ಯಾಕೆ ಮಾಡಲಿಲ್ಲ? ಅವನ ಕೈಯಲ್ಲಿ ಇದ್ದಿದ್ದು ದೀಪಾವಳಿ ಪಟಾಕಿ ಹೊಡೆಯೋ ಗನ್ ಅಲ್ಲ ಸರ್, ಪ್ರೊಫೆಷನಲ್ ಕಿಲ್ಲರ್ಸ್ ಯೂಸ್ ಮಾಡೋ ವೆಬ್ಲಿನ್ ಸ್ಕಾಟ್ ಮ್ಯಾಗ್ನಮ್ ಗನ್. ಸರ್, ನಾನು ರೂಲ್ಸ್ ಫಾಲೋ ಮಾಡಿದ್ರೆ ಜೀವಂತವಾಗಿ ಇಲ್ಲಿರ್ತಾ ಇರಲಿಲ್ಲ. ಡ್ಯೂಟಿಯಲ್ಲಿ ಪ್ರಾಣ ಕೊಟ್ಟ ಪೊಲೀಸ್ ಆಫೀಸರ್ಸ್ ಪಟ್ಟಿಗೆ ಸೇರಿ ಶವವಾಗಿರಬೇಕಾಗಿತ್ತು. ಆವಾಗ ನೀವೆಲ್ಲ ಬಂದು ನನ್ನನ್ನ ನ್ಯಾಷನಲ್ ಫ್ಲಾಗ್ ನಲ್ಲಿ ಸುತ್ತಿ ನಾಲ್ಕು ಕಣ್ಣೀರು ಹಾಕಿ ನನಗೆ ಗಾರ್ಡ್ ಆಫ್ ಆನರ್ ಕೊಟ್ಟು ಸೆಲ್ಯೂಟ್ ಮಾಡ್ತಾ ಇದ್ರಿ. ಸೆಲ್ಯೂಟ್ ಸೆಲ್ಯೂಟ್ ಸರ್. ನನ್ನನ್ನು ನಾನು ಕಾಪಾಡಿಕೊಳ್ಳಕ್ಕೆ, ಆ ಜರ್ನಲಿಸ್ಟ್ ಸಂಧ್ಯಾ ಮಾನ ಕಾಪಾಡೋಕೆ ಅವನನ್ನ ಸುಟ್ಟು ಕೊಂದೆ. ಏನೇ ಆದ್ರೂ ಸತ್ತಿರೋದು ಗಾಡ್ ಮದರ್ ತಿಮ್ಮಕ್ಕನ ಮಗ. ಗಾಡ್ ಮದರ್? ಅವಳೇನ್ ಫ್ರೀಡಂ ಫೈಟರ, ನ್ಯಾಷನಲ್ ಲೀಡರಾ, ಇಲ್ಲ ಸೋಷಿಯಲ್ ವರ್ಕರಾ? ಆಫ್ಟರ್ ಆಲ್ ಒಬ್ಬ ಬ್ರೂಟಲ್ ಕ್ರಿಮಿನಲ್ ಗೆ ಮದರ್. ಸರ್, ಆ ರಾಸ್ಕೆಲ್ ರಾಖಿ ಮೇಲೆ ತುಂಬಾ ಕೇಸ್ಗಳು ಪೆಂಡಿಂಗ್ ಇವೆ, ಮುಖ್ಯವಾಗಿ ಕಿಡ್ನಾಪಿಂಗ್ ಅಂಡ್ ರೇಪ್ ಕೇಸ್ಗಳು. ಅದಕ್ಕೆ ಸಂಬಂಧಪಟ್ಟ ಫೈಲ್ ಸರ್ ಇದು, ಪ್ಲೀಸ್. ಇಂಥ ಒಬ್ಬ ಕ್ರಿಮಿನಲ್ ತಪ್ಪುಗಳು ಮಾಡಿ ಈ ಸಮಾಜದಲ್ಲಿ ಹಾಯಾಗಿ ಓಡಾಡುವಾಗ ಅಂತ ಕ್ರಿಮಿನಲ್ ನ ಸಾಯಿಸಿ ನಾವ್ಯಾಕ್ ಸರ್ ತಲೆಯೆತ್ತಿ ತಿರುಗಬಾರ್ದು? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಸರ್. ಸರ್ ಪ್ಲೀಸ್ ಕಮ್ ಆನ್, ಟೆಲ್ ಮಿ, ಟೆಲ್ ಮಿ, ಟೆಲ್ ಮಿ. Any more questions? No, sir. Then, Mr. Agni, sir, you can go now. ಏನೋ ಈ ಸೀಕ್ರೆಟ್ ಮೀಟಿಂಗ್ನ ಫೈವ್ ಸ್ಟಾರ್ ಹೋಟ್ಲಲ್ಲೋ ಎಸಿ ರೂಮಲ್ಲೋ ಇಟ್ಕೊಳ್ಳೋದು ಬಿಟ್ಬಿಟ್ಟು ಅದು ಈ ಸಮಾಧಿ ಹತ್ರ ಮಳೆಯಲ್ಲಿ ಇಟ್ಕೊಂಡಿದಾರಲ್ಲ, ಯಾಕೋ ಅಗ್ನಿ ಕೊಟ್ಟ ಏಟ್ಗೆ ಅಮ್ಮವ್ರು ಬಿಸಿ ಆಗ್ಬಿಟ್ಟವ್ರು, ಮಳೆಯಲ್ಲಿ ತಣ್ಣಗಾಗ್ಲಿ ಅಂತ ಇಟ್ಕೊಂಡವ್ರೆ. ನೀವು ಸ್ವಲ್ಪ ಮುಚ್ಚಲೋ ಚಿಪ್ಪಕೊಳ್ಳ ಪಂಚನ. ಎನ್ಕ್ವೈರಿ ಕಮಿಷನ್ ಅಲ್ಲಿ ಜಡ್ಜ್ಮೆಂಟ್ ಅಗ್ನಿ ಪರವಾಗಾಯ್ತು. ಈ ಮಾತನ್ನ ಹೇಳೋದಕ್ಕ ನಿನ್ನ ಮಂಡ್ಯ ರೂರಲ್ ಇಂದ ಬೆಂಗಳೂರು ಸಿಟಿಗೆ ಟ್ರಾನ್ಸ್ಫರ್ ಮಾಡಿಸಿದ್ದು. ನಾವು ಕೇಳಿದ ಎಷ್ಟು ಪ್ರಶ್ನೆಗೆಲ್ಲ ಪಟಪಟ ಅಂತ ಉತ್ತರ ಕೊಟ್ಟು ಸೆಲ್ಫ್ ಡಿಫೆನ್ಸ್ ಮೋಟಿವ್ ನಲ್ಲಿ ಶೂಟ್ ಮಾಡ್ದೆ ಅಂತ ಪ್ರೂವ್ ಮಾಡ್ದ. ನಾವೇನ್ ಮಾಡಕ್ ಆಗ್ತದೆ ಮೇಡಮ್? ಲಾಠಿನ ಬಾಯಲ್ಲಿಟ್ಕೋ. ಸಾರಿ ಮೇಡಮ್, ನಿಮ್ಮ ಆಶೀರ್ವಾದದಿಂದ ಬದುಕ್ತಾ ಇದ್ದೀನಿ. ಆ ಅಗ್ನಿಗೆ ಕಮಿಷನರ್ ಆಶೀರ್ವಾದ, ಸಿಎಂ ಸಪೋರ್ಟು, ಜನಗಳ ಸಹಕಾರ ಇದೆ. ಈ ಮೂರು ಶಕ್ತಿಗಳು ಇರೋವರೆಗೂ ಆ ಅಗ್ನಿ ನಮ್ಗೆ ಪ್ರಳಯನೇ. ಗೊತ್ತು, ನಿನ್ನಿಂದ ಇಂಥ ಉತ್ತರ ಬರುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಇವರಿಬ್ಬರನ್ನ ಕರೆಸಿದ್ದು. ಧರ್ಮರಾಜ್, ಸತ್ಯಪ್ರಕಾಶ್. ಅಸಾಧ್ಯ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಕಂಡ್ರೋ ನನಗೆ. ಸಿಎಂಗೆ ಆಜ್ಞೆ ಮಾಡೋ ಗಾಡ್ ಮದರ್ ನಾನು, ತಿಮ್ಮಕ್ಕ ನಾನು. ವಿಧಾನಸೌಧಕ್ಕೆ ಕಾಲಿಟ್ರೆ ವಿಧಾನಸೌಧನೇ ಶೇಕ್ ಆಗುತ್ತೆ, ಕೋರ್ಟ್ಗೆ ಎಂಟ್ರಿ ಕೊಟ್ರೆ ಜಡ್ಜ್ಮೆಂಟ್ ಚೇಂಜ್ ಆಗುತ್ತೆ. ಖಾದಿಯಿಂದ ಖಾವಿವರೆಗೂ ನನ್ನ ಮುಷ್ಟಿಡಿದಾರೆ ಕಣ್ರೋ. ಮೂರುವರೆ ಮೀಟರ್ ಖಾಕಿ ಹಾಕೊಂಡಿರುವ ಒಬ್ಬ ಆಫೀಸರ್ ನಡು ರೋಡಲ್ಲಿ ನನ್ನ ಮಗನ ಕೊಂದು ನನ್ನ ಮನೆಗೆ ಬಂದು ನನಗೆ ಸವಾಲ ಹಾಕಲ್ಲ. ನನಗೆ ಈ ಗತಿ ಆದ್ರೆ ನಾಳೆ ನಿಮ್ ಪರಿಸ್ಥಿತಿಯನ್ನು ನಾವು ಒಂದಾಗ್ಬೇಕು. ನಿಮ್ಮ ದುಷ್ಟ ಶಕ್ತಿಗಳ ಸಪೋರ್ಟ್ ನಡೆಯಬೇಕು. ನಾನು ಮಹಿಷಾಸುರ ಮರ್ದಿನಿ ಆಗಬೇಕು, ಅಗ್ನಿನ ಮಣ್ಣು ಮಾಡಬೇಕು. ಏನ್ ಮುಖ ನೋಡ್ತಾ ಇದ್ದೀರಾ? ಇದರಿಂದ ನಮಗೇನು ಲಾಭ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಂದ್ರು? ಧರ್ಮರಾಜ್, ನಿನ್ನ ಆಪೋಸಿಷನ್ ಲೀಡರ್ ಸ್ಥಾನದಿಂದ ಸಿಎಂ ಮಾಡ್ತೀನಿ. ಸತ್ಯ, ನಿನ್ನ ಬೆಂಗಳೂರು ಸಿಟಿಗೆ ಅಂಡರ್ ವರ್ಲ್ಡ್ ಡಾನ್ ಮಾಡ್ತೀನಿ. ನಿಮಗೆ ಗೊತ್ತಲ್ಲ, ನನ್ನ ಮಾತು ಅಂದ್ರೆ ಬ್ರಹ್ಮವಾಕ್ಯ. ಅವನ್ ಹಾಕೊಂಡಿರೋ ಯೂನಿಫಾರ್ಮ್ ನ ಬಿಚ್ಚಿ ಅವನ್ ಚರ್ಮದಿಂದ ನಿಮಗ್ ಚಪ್ಪಲಿ ಹೊಲ್ಸ್ಕೊಡ್ತೀನಿ. ಇದು ನನ್ನ ರೌಡಿಸಂ ಮೇಲೆ ಆಣೆ. ನಿಮ್ ಮಗನಕ್ಕೊಂದು ಅಗ್ನಿ ಶವ ತಂದು ನಿಮ್ ಮನೆ ಬಾಗಿಲಿಗೆ ತೋರಣ ಕಟ್ತೀನಿ.
ಇದು ನನ್ನ ರೌಡಿ ರಾಜಕೀಯದ ಮೇಲೆ ಆಣೆ. ಶಬಾಷ್! ಈ ದ್ವೇಷ, ಈ ಆವೇಶ, ಈ ಪ್ರತಿಕಾರನೇ ನನಗೆ ಬೇಕಾಗಿರೋದು. ಸಾಯಿಸ್ಬೇಕು. ಆದ್ರೆ ಅವನ್ನಲ್ಲ, ಅವನ ಸುತ್ತ ಇರೋ ಆ ಕಬ್ಬಣದ ಕೊಂಡಿಗಳನ್ನ ಮುರಿತ ಹೋಗ್ಬೇಕು. ಮೊದಲು ಅವನ ಬಲಗೈಯಾದ ಆ ವಿಜಯ ನಂಬುಗಸ್ಬೇಕು. ಸರ್, ಸರ್, ನಮ್ಮ ವಿಜಯ್ ಅವ್ರ ಆ ಧರ್ಮರಾಜ್ ತಮ್ಮ ತಂಬಿ ಯಶಪುರ ಸರ್ಕಲ್ ಅಟ್ಯಾಕ್ ಮಾಡಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ಇನ್ಫಾರ್ಮೇಶನ್ ಬಗ್ಗೆ ಸರ್ ನೀನ್ ಆವಾಜ್ ಹಾಕಿದ್ರೆ ನಿನ್ನ ಸೌಂಡ್ ಭಯ ಪಡೋನಲ್ಲ ಈ ವಿಜಯ್. ಫಸ್ಟ್ ನನ್ನ ಯಾರು ಟಚ್ ಮಾಡ್ತಿರೋ ಡಿಸೈಡ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನನ್ನ ಮುಟ್ಟವರು ಯಾರು ಜೀವಂತವಾಗಿರೋದಿಲ್ಲ. ಒಂದು ವೇಳೆ ಜೀವಂತವಾಗಿದ್ರು ಅವನ ಬಾಡಿ ಸ್ಕ್ರಾಪ್ ಆಗೋಗುತ್ತೆ. ಕಮಾನ್ ಬನ್ನಿ. ಅನ್ಕಾನ್ಸಿಯಸ್ ಆಗ್ಬಿಟ್ಟವನೆ. ಅಗ್ನಿ, ಕಾಲ್ ದ ಆಂಬುಲೆನ್ಸ್. ಮನೇಲಿ ಯಾರಿಗೂ ಏನು ಆಗಿಲ್ಲ, ಆಂಬುಲೆನ್ಸ್ ಯಾಕೆ ಬಂತು? ನಿನಗೆಲ್ಲೋ ಟೈಮ್ ಹತ್ರ ಬಂದಿದೆ ಅಂತ ಕಾಣುತ್ತೆ, ಅದಕ್ಕೆ ಆಂಬುಲೆನ್ಸ್ ಬಂದಿದೆ. ನೀನ್ ಇಲ್ಲೇ ನಿಂತಿದ್ಯಾ? ಈ ಬಾಡಿ ಯಾರ್ದು ಅಣ್ಣ? ಸಾರ್, ತಲೆ ನಿಲ್ವಲ್ಲ ಸಾರ್. ಆ ಕಡೆ ನೋಡ್ರ. ನೇಮ್ ಜಿ ಕೆ ಅಗ್ನಿ. ನನ್ನ ಒರಿಜಿನಲ್ ಗೆಟ್ಅಪ್ ರೆಡಿ ಮಾಡಿ. ಎಲ್ಲ ಗಾಡಿಗಳು ತೆಗಿರೋ. ಆ ಅಗ್ನಿ ಎಲ್ಲಿದ್ರು ಬಿಡಬಾರ್ದು. ನನ್ ಮನೆಗೆ ಆಂಬುಲೆನ್ಸ್ ಕಳಿಸ್ತಾನಾ? ಅವನ್ ಹೇಳು, ಅವನ್ ಎಲ್ಲೇ ಅಡಗಿದ್ರು ಸರಿ ಹುಡುಕಿಡ್ಕೊಂಡು ತುಂಡು ತುಂಡ ಕತ್ತರಿಸಿ ಕಾಗೆ ಹತ್ತಿ ಬಿಸಾಕ್ತೀನಿ. ದಾರಿ ಉದ್ದಕ್ಕೂ ಡ್ಯಾನ್ಸ್ ಮಾಡ್ಕೊಂಡು ತಮಟೆ ಬಾರ್ಕೊಂಡು ಹರಿಶ್ಚಂದ್ರ ಗಾಡಿ ಕಳಿಸ್ತಾರಲ್ಲ ಆ ಗಾಡಿ ಕಳಿಸ್ತೀನಿ. ನಾನು ಗಂಟೆ ಬಾರ್ಸಲ್ಲ.
ಒಂದೇ ಸಾರಿ ಅಂತ ಶಂಕ ಉದಿಸ್ತೇನೆ ಧರ್ಮರಾಜ್. ಹೋಗ್ರೋ, ಅವನು ಎಲ್ಲೇ ಇದ್ರು ಸರಿ ಹುಡುಕಿ ಮನೆ ಕೇಳ್ಕೊಂಬನಿ. ಹೋಗಿ ಮಗು, ನಿನ್ನ ಹೆಸರೇನು? ಸಚಿನ್. ತೆಂಡೂಲ್ಕರ್ ತರ ಕ್ರಿಕೆಟರ್ ಆಗ್ತೀಯಾ ಇಲ್ಲ ನಿನ್ನ ಅಪ್ಪನ ತರ ರೌಡಿ ಶೀಟರ್ ಆಗ್ತೀಯಾ? ನಾನು ನಿನ್ನ ತರ ರೌಡಿಗಳ ನಡೆಯ ಪೊಲೀಸ್ ಆಫೀಸರ್ ಆಗ್ತೀನಿ. ಗುಡ್. ಅಣ್ಣ ಮುದ್ದೆ? ಊಟ ತುಂಬಾ ಚೆನ್ನಾಗಿದೆ. ಏನಮ್ಮ ಮಂಗಳಕರವಾಗಿ ಲಕ್ಷ್ಮೀದೇವಿ ತರ ಇದ್ದೀರಾ? ನಿಮ್ಮ ಪತಿದೇವರನ್ನ ಈ ಅಮಂಗಳಕರವಾದ ಕೆಲಸಗಳನ್ನು ನಿಲ್ಲಿಸುವಂತ ನೀವು ಹೇಳಬಹುದಲ್ಲ? ಅಯ್ಯೋ ಅಣ್ಣ, ನನಗೂ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ನೀವೇ ಬುದ್ಧಿ ಬರೋ ಹಾಗೆ ನಿಮ್ಮ ಪೊಲೀಸ್ ಸ್ಟೈಲ್ ಅಲ್ಲಿ ಹೇಳಿ. ಅಣ್ಣ ಪಲಾವ್ ಮಾಡಿದ್ದೀನಿ, ತಗೊಂಡು ಬರ್ತೀನಿ. ಡೋಂಟ್ ಡಿಸ್ಟರ್ಬ್. ಹೆಸರು ಅಗ್ನಿ, ವಯಸ್ಸು 36, ರ್ಯಾಂಕ್ ಡಿಸಿಪಿ ಕ್ರೈಮ್, ತಂದೆ ತಾಯಿ ಗುರು ದೈವ ಈ ಪೊಲೀಸ್ ಯೂನಿಫಾರ್ಮ್, ಹೆಂಡತಿ ಮಕ್ಕಳು ನ್ಯಾಯ ನೀತಿ ಧರ್ಮ, ಅಡ್ರೆಸ್ ಕೇರ್ ಆಫ್ ಕರ್ನಾಟಕ, ಬ್ಯಾಕ್ಗ್ರೌಂಡ್ ಪೊಲೀಸ್ ಸ್ಟೋರಿ, ಹವ್ಯಾಸ ಕೈ ಜೋಡಿಸೋದು, ತಪ್ಪು ಮಾಡೋವರ ಕೈ ಮುರಿಯೋ, ಕೈಯಲ್ಲಿ ಬಲ ಇಲ್ಲ, ಮೀಸೆ ಮೇಲೆ ರೋಷ ಇಲ್ಲ, ಕೈಯಲ್ಲಿ ಲಾಂಗು, ಜೇಬಲ್ಲಿ ರೇಜರು, ಬಾಯಲ್ಲಿ ಬ್ಲೇಡು ಇದ್ರೆ ಸಾಲದು. ದಮ್ಮಿರಬೇಕು. ರೌಡಿ ಅಂದ್ರೆ ಅರ್ಥ ಗೊತ್ತಾ ನಿನಗೆ? ಬೆಂಗಳೂರು ಭೂಗತ ಇತಿಹಾಸದಲ್ಲಿ ಘಟಾನುಘಟ ರೌಡಿಗಳು ಕೊತ್ವಾಲ್, ಜೈರಾಜ್, ರಾಜೇಂದ್ರ, ಡೆಡ್ಲಿ ಸೋಮ್. ಆದ್ರೆ ಅಂತ ರೌಡಿಗಳು ನಮ್ಮ ಕರ್ನಾಟಕಕ್ಕೆ ನಾಲ್ಕು ಪೊಲೀಸ್ ಸಿಂಹಗಳಾದ ಸುಭಾಷ್ ಭರಣಿ, ಶಂಕರ್ ಬಿದರಿ, ಅಶೋಕ್ ಕುಮಾರ್, ಬಿ ಕೆ ಶಿವರಾಮ್ ಕೈಗಳಲ್ಲಿ ನಾಯಿ ಸಾವು ಸತ್ರು. ಆ ಪೊಲೀಸ್ ಆಫೀಸರ್ ಸ್ಫೂರ್ತಿನಿಂದ ನಾನು ಈ ಡಿಪಾರ್ಟ್ಮೆಂಟ್ ಬಂದವನು. ಹುಷಾ, ಎಷ್ಟೋ ಧೈರ್ಯ ನಿನಗೆ? ಧೈರ್ಯ ಹುಟ್ಟಾ ಬಂದಿದ್ದು, ಸಾಯೋವರೆಗೂ ಹೋಗಲ್ಲ. ನನ್ ಸ್ಟ್ರೆಂತ್ ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ? ಸ್ಟ್ರೆಂತ್ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ ನಿನಗೆ? ನಿನಗ್ ಗೊತ್ತಾ ನಿನಗೆ? ನಿನ್ನ ತಮ್ಮನ್ನ ಮುಗಿಸಿದ ನನ್ನನ್ನ ಎತ್ತಬೇಕು ಅಂತ ನನ್ಗೋಸ್ಕರ ಹುಡುಕೊಂಡು ಹೋದ ನಿನ್ ಮನೆಗೆ ಬಂದು ನಿನ್ ಹೆಂಡತಿ ಬಡಿಸಿದ ಊಟ ಮಾಡಿ ನಿನ್ನ ಮಗನ ಭವಿಷ್ಯ ತಿಳ್ಕೊಂಡು ನಿನ್ನವರ ಮುಂದೆ ನಿನ್ ಮುಂದೆ ಹೀರೋ ಆಗಿ ನಿಂತಿದ್ದೀನಲ್ಲ, ಇದು ಸ್ಟ್ರೆಂತ್ ಅಂದ್ರೆ. ಅಷ್ಟೊತ್ತಿಂದ ನೋಡ್ತಾನೆ ಇದೀನಿ, ನನ್ನ ಮನೆಗೆ ಬಂದು ನನ್ ಮೇಲೆ ಆವಾಸ. ರೌಡಿ ತಪ್ಪು ಮಾಡಿದ್ರೆ ಅವನ ಅಡದಲ್ಲಿ ಹೊಡಿತೀನಿ, ಪೊಲೀಸ್ ತಪ್ಪು ಮಾಡಿದ್ರೆ ಸ್ಟೇಷನ್ ಅಲ್ಲಿ ಹೊಡಿತೀನಿ, ಸ್ಟೂಡೆಂಟ್ ತಪ್ಪು ಮಾಡಿದ್ರೆ ಕಾಲೇಜ್ ಅಲ್ಲಿ ಹೊಡಿತೀನಿ, ಸಿಟಿಸನ್ ತಪ್ಪು ಮಾಡಿದ್ರೆ ಪಬ್ಲಿಕ್ ಅಲ್ಲಿ ಹೊಡಿತೀನಿ. ಇದು ನನ್ ಸ್ಟೈಲ್ ಅಗ್ನಿ. ಐ ಆಮ್ ಎ ಬ್ಯಾಡ್ ಪೊಲೀಸ್ ಆಫೀಸರ್. ಒಳ್ಳೇದಾಗಿ ಬಾಳು, ಇಲ್ಲ ನಿನ್ನ ಹೆಸರು ವೋಟರ್ ಲಿಸ್ಟ್ ನಲ್ಲಿ ಶಾಶ್ವತವಾಗಿ ಇಲ್ದಂಗ್ ಮಾಡಿಬಿಡ್ತೀನಿ. This is the first and last warning. Good evening, sir. Mr. Vijay. Sir. ಈಗ ಟೈಮ್ ಎಷ್ಟು? ಒಂದೂವರೆ ಸರ್. ಮಾರ್ನಿಂಗ್ ಆಫ್ಟರ್ನೂನ್ ಈವ್ನಿಂಗ್ ವ್ಯತ್ಯಾಸ ಗೊತ್ತಿಲ್ಲ. ಸ್ಟೈಲ್ ಆಗಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ ನನ್ನ ಮಕ್ಕಳು. ಸ್ವಚ್ಛವಾಗಿ ಕನ್ನಡದಲ್ಲಿ ನಮಸ್ಕಾರ ಹೇಳ್ಬೋದಲ್ಲ. ನಮಸ್ಕಾರ ಸರ್, ನನ್ನ ಹೆಸರು ಸತ್ಯ, ಅಲೆಯ ಸತ್ಯ ಪ್ರಕಾಶ್. ಬೆಂಗಳೂರಿನಲ್ಲಿ ನಡೀತಾ ಇರೋ ಕಾಲದಂತೆಗೆ ನೀನೇ ಲೀಡರ್. ಅಯ್ಯೋ, ನನಗೂ ಅದಕ್ಕೂ ಯಾವ ಸಂಬಂಧ ಇಲ್ಲ ಸರ್. ಲಿಸ್ಟ್ ಹೇಳ, ಆಂಧ್ರ, ತಮಿಳ್ನಾಡು, ಕೇರಳ ಇಂದ ಬೆಂಗಳೂರಿಗೆ ಕೋಳಿ ಸಪ್ಲೈ ಇಂದ ಹಿಡಿದು ವಿಡಿಯೋ ಗೇಮ್ಸ್, ಮೆಸೇಜ್ ಪಾರ್ಲರ್, ಲೈವ್ ಬ್ಯಾಂಡ್, ಡಿಸ್ಪೇಟ್ ಅಡ್ಡ, ಲಿಕ್ಕರ್ ಲಾಬಿ, ಡ್ರಗ್ ಸಪ್ಲೈ, ಇಷ್ಟೆಲ್ಲ ಸಾಲದು ಅಂತ ಬೆಂಗಳೂರು ಲ್ಯಾಂಡ್ ಮಾಫಿಯಾ ಮೇಲೆ ನಿನ್ನ ಕಬ್ಸ. ನಿಲ್ಸಲ, ಇನ್ನು ಕಂಟಿನ್ಯೂ ಮಾಡ್ಲ. ಬೆಂಗಳೂರಿನಲ್ಲಿರೋ ಚಪ್ಪರ್ ರೌಡಿಗಳಿಗೆಲ್ಲ ನೀನು ದಾದ. ಆ ಧರ್ಮರಾಜ್ ನಿನ್ನ ಪೊಲಿಟಿಕಲ್ ಬ್ರೈನ್, ಗಾಡ್ ಮದರ್ ನಿನ್ನ ಬ್ಯಾಕ್ ಬೋನ್. ಸರ್, ನಾನು ಫೀಲ್ಡ್ ಬಿಟ್ಟು ಸುಮಾರು ವರ್ಷ ಆಗೋಯ್ತು ಸರ್. ಅಂದ್ರೆ ನೀನು ದೊಡ್ಡ ಸಾಚ. ನಿನ್ನ ರೀಸೆಂಟ್ ಕ್ರೈಮ್ ಫೈಲ್ ಓಪನ್ ಮಾಡ್ಲ ವಿಜಯ್. 2001, 2, 3, 4, 5, 6 and 2007 ರೌಡಿಯಿಸಂ ನಲ್ಲಿ ನೀನಿನ್ನು ಎಲ್ ಕೆ ಜಿ. ನಿನಗಿಂತ ಸೀನಿಯರ್ ನಟೋರಿಯಸ್ ಸ್ಟೂಡೆಂಟ್ಸ್ ಚಾಪ್ಟರ್ ನ ಕ್ಲೋಸ್ ಮಾಡ್ದೋನ್ ನಾನು. ನಿನ್ನ ಡವ್ವಲ್ಲ ನನ್ನ ಹತ್ರ ಇಟ್ಕೋಬೇಡ. ಒಂದು ಮಾತು ಹೇಳ್ತೀನಿ ಕೇಳು, ರೌಡಿಯಿಸಂ ಮಾಡೋರ ದುರಂತ ಏನು ಅಂದ್ರೆ
ಬೇಗ ಬೆಳಕಿಗೆ ಬರ್ತೀರಾ ಅಷ್ಟು ಬೇಗ ಹೊರಟೋಗ್ತೀರಾ ಕೊತ್ವಾಲ್ ಕಾಲದಿಂದ ಹಿಡಿದು ಮೊನ್ನೆ ಶ್ರೀರಾಮಪುರ ಕಿಟ್ಟಿ ತನಕ ಯಾವುದೇ ರೌಡಿ ಒಳ್ಳೆ ಸಾವು ಸತ್ತಿತ್ತು ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಇಲ್ಲ ಆಫ್ಟರ್ ಆಲ್ ನೀನೇ ರೌಡಿಸಂನಲ್ಲಿ ಬದುಕೋರ್ ಲಿಸ್ಟ್ಗಿಂತ ಸತ್ತೋರ್ ಲಿಸ್ಟೇ ಜಾಸ್ತಿ ನೀನು ಯಾವ ಲಿಸ್ಟ್ಗೆ ಸೇರ್ತೀಯೋ ಚಾಯ್ಸ್ ಇಸ್ ಯುವರ್ಸ್ ಯು ಗೋ ಅಂಡ್ ಡಿಸೈಡ್ ಅಂಡ್ ನೌ ಜಸ್ಟ್ ಗೆಟ್ ಔಟ್ ಸರ್ ಔಟ್ ಸತ್ಯ ರಿಮೆಂಬರ್ ಮೈ ಗನ್ ಇಸ್ ಆಲ್ವೇಸ್ ಲೋಡೆಡ್ ಅತ್ತದರಿ ಇತ್ತ ಪುಲಿ ಎಲ್ಗಪ್ಪ ಹೋಗ್ಲಿ ಓಕೆ ಈಗ ಏನ್ ಮಾಡ್ಬೇಕು ಅಂತಿದ್ದೀರಾ ಅಗ್ನಿ ಸರ್ ಈ ಸಿಟಿಗೆ ತ್ರಿಮೂರ್ತಿಗಳು ಆ ಗಾಡ್ ಮದರ್ ತಿಮ್ಮಕ್ಕ ಧರ್ಮರಾಜ್ ಸತ್ಯಪ್ರಕಾಶ್ ಇಷ್ಟು ದಿವಸ ಬೇರೆ ಬೇರೆಯಾಗಿದ್ದವರು ಇವತ್ತು ಇದ್ದಕ್ಕಿದ್ದಂತೆ ಒಂದಾಗಿದ್ದಾರೆ ಶಾಂತಿಗೆ ಹೆಸರಾಗಿರೋ ಈ ಬೆಂಗಳೂರು ಮಹಾನಗರದಲ್ಲಿ ಅಶಾಂತಿನ ಸೃಷ್ಟಿ ಮಾಡಿ ಲಾ ಅಂಡ್ ಆರ್ಡರ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ ಅವರಿಗೆ ಅವಕಾಶ ಕೊಡಬಾರದು ಸರ್ ಅವರ ಕ್ರಿಮಿನಲ್ ಬ್ರೈನ್ಗೆ ನಮ್ಮ ಪೊಲೀಸ್ ಬ್ರೈನ್ ಯೂಸ್ ಮಾಡ್ತೀನಿ ಹೌ ಏಟಿಗೆ ಎದುರೇಟು ಬುಲೆಟ್ಗೆ ಬುಲೆಟ್ ಅಪರಾಧಿಗಳು ಶರಣಾಗಬೇಕು ಇಲ್ಲ ಸಾಯಬೇಕು ಹೇಗೆ ನೋ ಎಫ್ಐಆರ್ ನೋ ಅರೆಸ್ಟ್ ಆನ್ ದ ಸ್ಪಾಟ್ ಜಡ್ಜ್ಮೆಂಟ್ ಎನ್ಕೌಂಟರ್ ವಾಟ್ ತಾವ್ ಪರ್ಮಿಷನ್ ಕೊಟ್ರೆ ಸರ್ ಅವರು ಅದನ್ನು ಪ್ರಾರಂಭ ಮಾಡಕ್ ಮುಂಚೆನೆ ಅದರ ಅಂತ್ಯ ಮಾಡಿಬಿಡ್ತೇವೆ ಸರ್ ಎಸ್ ಸರ್ ಯೋಚನೆ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ ನಿಂದ ನಿಮ್ಮ ಸರ್ಕಾರಕ್ಕೆ ಯಾವ ಕೆಟ್ಟ ಹೆಸರು ತರೋದಿಲ್ಲ ಸರ್ ಈ ಎನ್ಕೌಂಟರ್ಸ್ ಗಳಿಂದ ಈ ರಾಜ್ಯಕ್ಕೆ ಪ್ರಜೆಗಳಿಗೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನಡೆಯಿದೆ ಸರ್ ಸರ್ ಪ್ಲೀಸ್ ಗಿವ್ ಮೀ ದ ಪರ್ಮಿಷನ್ ಟು ಸ್ಟಾರ್ಟ್ ಆನ್ ಆಂಟಿ ಕ್ರಿಮಿನಲ್ ಸ್ಕ್ವಾಡ್ ಮಿಸ್ಟರ್ ಕಮಿಷನರ್ ಎಸ್ ಸರ್ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಯು ಕ್ಯಾನ್ ಪ್ರೊಸೀಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಮಿಸ್ಟರ್ ಅಗ್ನಿ ಗೋ ಅಹೆಡ್ ಸರ್ ಸರ್ ಐ ಆಮ್ ನಂದೀಶ್ ಗೌಡ ಫ್ರಮ್ ಮಂಡ್ಯ ಸ್ಪೆಷಲಿಸ್ಟ್ ಇನ್ ಬಾಂಬ್ ಸ್ಕ್ವಾಡ್ ಅಶೋಕ್ ರಾಜ್ ಫ್ರಮ್ ಹುಬ್ಳಿ ಸರ್ ಬ್ರಿಲಿಯಂಟ್ ಶಾರ್ಪ್ ಶೂಟರ್ ಸರ್ ಐ ಆಮ್ ಕೊರಗಪ್ಪ ಫ್ರಮ್ ಸೌತ್ ಕೆನರಾ ಮಾಸ್ಟರ್ ಇನ್ ಇಂಟ್ರಗೇಷನ್ ಐ ಆಮ್ ಭರತ್ ಪಾಟೀಲ್ ಫ್ರಮ್ ಚಿತ್ರದುರ್ಗ ಸರ್ ಕಿಕ್ ಬಾಕ್ಸಿಂಗ್ ನಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಫೀಸರ್ಸ್ ಗೆಟ್ ರೆಡಿ ಫಾರ್ ದ ಅಟ್ಯಾಕ್ ತಪ್ಪಾಯ್ತು ಅಣ್ಣ ನೀನ್ ಹೇಳ್ದಂಗ್ ಕೇಳ್ತೀವಣ್ಣ ನಿಮ್ದು ಕಾಲ್ಗೆ ಮುಗಿತೀವಣ್ಣ ಇದೊಂದ್ಸಲ ಮಾಫ್ ಕರೋ ಅಣ್ಣ ವಿಜಯ್ ಸರ್ ಗೋ ಟು ರಸಲ್ ಮಾರ್ಕೆಟ್ ಗ್ಯಾರೇಜ್ ಇಮಿಡಿಯೇಟ್ಲಿ ಓಕೆ ಕೌದ್ರೆ ಅಗ್ನಿ ನೀನೇನ ಮೆಮೂನ್ ಟೈಗರ್ ಮೆಮೂನ್ ಟೈಗರ್
ಇಲಿ ಹಿಡಿಯೋ ಮ್ಯಾವ್ ತರ ಇದೆಯಾ? ಯಾವ ಅಲಾಲ್ ಕೋರ್ ನನ್ನ ಮಗನ ನಿನಗೆ ಟೈಗರ್ ಅಂತ ಹೆಸರಿಟ್ಟ? ಹೈ ಪೊಲೀಸ್! ಎಸ್ ಪೊಲೀಸ್, ಕರ್ನಾಟಕ ಪೊಲೀಸ್. ನಿಂತರ ಕರ್ನಾಟಕದಲ್ಲಿದ್ದು ಭೂತಾಯಿಗೆ ಮೋಸ ಮಾಡೋ ಷಂಡ್ರಲ್ಲ ನಾವು. ಅಸಲ್ ಮಾರ್ಕೆಟ್ಗೆ ದಾದಾನಾ ನೀನು? ಪೊಲೀಸ್ ಕಂಡ್ರೆ ಆಗಲ್ವಾ? ಕಾಣಿಸ್ಕೊಂಡ್ರೆ ಏನ್ ಮಾಡ್ತೀಯ? ಏನ್ ಮಾಡಿದೀವಿ ಅಂತ ದೇಖು. ನಿನಗೆ ದಮ್ಮಿದ್ರೆ, ರೋಷ ಇದ್ರೆ ನೀವು ನನ್ನಿಂದ ಬಚಾವ್ ಮಾಡಿ ಲೇಖೆ ಜಾವ್ ನೋಹಿತೋ. ನಿನ್ ಮುಂದೆನೆ ಅರ್ಧ ತಲೆ ಬೋಳಿಸಿ ಕತ್ತೆ ಮೇಲೆ ಕೂರಿಸಿ ಶಿವಾಜಿನಗರ್ ಪೂರ್ತಿ ಮೆರವಣಿಗೆ ಮಾಡಿಸ್ತೇನೆ. ಅಗ್ನಿಗೆ ಇವನ್ ಒಂದ್ ಸೆಕೆಂಡ್ ಊಟ. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಭಾರತ ಮಾತೆ ನಮ್ಮೆಲ್ಲರ ತಾಯಿ ಅಂತ ಈ ಪವಿತ್ರವಾದ ಭೂಮಿ ಮೇಲೆ ಹುಟ್ಟಿರೋ ಸಚ್ಚಾ ಮುಸಲ್ಮಾನರು ಐದು ಹೊತ್ತು ನಮಾಜ್ ಮಾಡಿ ಈ ದೇಶದ ಹೇಳಿಗೆಗೋಸ್ಕರ ದುವಾ ಮಾಡ್ತಾರೆ. ನಿನ್ನಂಥವರಿಂದ ಅಂಥವರಿಗೆ ಕೆಟ್ಟ ಹೆಸರು. ಯಾರೋ ದೇಶದ್ರೋಹಿ ಕೊಟ್ಟಿರೋ ಭಿಕ್ಷೆಗೆ ಅಮಾನುಷ ಕೃತ್ಯಗಳನ್ನು ಮಾಡ್ತಾ ಇದೀಯ. ಏನೋ ಕಾಕ್ಸ್ ಟೌನ್, ಫ್ರೇಸರ್ ಟೌನ್, ಶಿವಾಜಿ ನಗರಕ್ಕೆ ದಾದಾನಾ ನೀನು? ಅಮಾಯಕ ಜನರನ್ನ ಹೆದರಿಸಿಕೊಂಡು ಸುಲಿಗೆ ಮಾಡಿ ದಾದಾಗಿರಿ ಮಾಡ್ತಾ ಇದೀಯಾ? ನಿನ್ನನ್ನು ಕಂಡ್ರೆ ಆ ಜನಕ್ಕೆ ಭಯಾನ? ಇವತ್ತಿನಿಂದ ಭಯಾನೇ ಇಲ್ದಂಗ್ ಮಾಡ್ಬಿಡ್ತೀನಿ ವಿಜಯ್. ರೇಸರ್ ಇದು ಕರ್ನಾಟಕ ಪೊಲೀಸ್. ನಿನ್ನನ್ನ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಇಟ್ಕೊಳ್ಳೋದು ನ್ಯಾಷನಲ್ ವೇಸ್ಟ್. ಫೈಸ್ಲಾ ಆನ್ ದ ಸ್ಪಾಟ್. ಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಅಗ್ನಿ, ಮುಖ್ಯಮಂತ್ರಿ, ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಅಗ್ನಿ, ಅಗ್ನಿ. ಮಿಸ್ಟರ್ ಧರ್ಮರಾಜ್, ಇದು ಕಲಾಸಿಪಾಳ್ಯ ಅಲ್ಲ, ಕೂಗೋದನ್ನ ನಿಲ್ಸಿ. ನಮಗಲ್ದೆ ಹೋದ್ರು ಈ ಪ್ರಜಾ ತೆಗಲಕ್ಕಾದ್ರೂ ಬೆಲೆ ಕೊಡಿಪ್ಪ. ಈಗ ಹೇಳಿ ಏನ್ ನಿಮ್ ಸಮಸ್ಯೆ? ಓಯ್, ಇದು ಸಮಸ್ಯೆ ಅಲ್ಲ, ಆಂದೋಲನ. ಎಲ್ಲಿವರೆಗೂ ಪೊಲೀಸ್ ಅವ್ರು ಎನ್ಕೌಂಟರ್ ಮಾಡ್ತಾರೆ ಅಂತ? ಈ ಸಿಟಿಲಿರೋ ಕೊನೆ ರೌಡಿ ಶೀಟರ್ ಸಾಯೋವರೆಗೂ. ಏ ಮುಖ್ಯಮಂತ್ರಿ, ಈ ಕಾಕಿ ಹೇಳು, ಎನ್ಕೌಂಟರ್ ಹೆಸರಲ್ಲಿ ದಲಿತರ ಜೊತೆ ಮೈನಾರಿಟಿ ಜೊತೆ ರಕ್ತದ ಓಕಳಿ ಅನ್ನೋದನ್ನ ನಿಲ್ಸೋದಕ್ಕೆ ಹೇಳು. ಮಿಸ್ಟರ್ ಧರ್ಮರಾಜ್. ಅಗ್ನಿ ಸರ್, ಪ್ಲೀಸ್. ರಕ್ತದ ಹೋಕ್ಲಿ ಆಟನ ನಿನ್ನಂತ ನೀಚ ರಾಜಕಾರಣಿಗಳು ಆಡ್ತಾರೆ, ನಮ್ಮಂತ ಪೊಲೀಸ್ನವರಲ್ಲ. ಮಂದಿರ ಮಸೀದಿ ಹೆಸರಲ್ಲಿ ನಮ್ಮ ದೇಶದಲ್ಲಿ ಹೊಡೆದಾಟ ಮಾಡಿಸೋರು ಯಾರು? ನೀವು. ಬಿಹಾರ್ನಲ್ಲಿ ಯಾದವರಿಗೆ, ಬ್ರಾಹ್ಮಣರಿಗೆ, ಯುಪಿಯಲ್ಲಿ ಠಾಕೂರರಿಗೆ, ದಲಿತರಿಗೆ, ಗುಜರಾತ್ನಲ್ಲಿ ಹಿಂದೂಗಳಿಗೆ, ಮುಸ್ಲಿಮರಿಗೆ ಅಷ್ಟೇ ಯಾಕೆ? ನಮ್ಮ ಕರ್ನಾಟಕದಲ್ಲಿ ಪವಿತ್ರವಾದ ಕಾವೇರಿ ಮಾತೆ ನಡ್ಡ ಇಟ್ಕೊಂಡು ಅಣ್ಣ ತಮ್ಮಂದಿರಾಗಿ ಬಾಳಬೇಕಾದ ನಮ್ಮ ಮಧ್ಯೆ ಭ್ರಷ್ಟ ರಾಜಕೀಯ ಮಾಡ್ತಿರೋದು ಯಾರು? ನೀವು. ಓಟುಗಾಗಿ ನೋಟು ಪ್ಯಾಕೆಟ್ಟು ಬಿಸಾಕಿ ವಿಧಾನಸೌಧದ ಮೆಟ್ಲು ಹತ್ತಿದ ತಕ್ಷಣ ಕೋಟಿಗಟ್ಟಲೆ ಸಂಪಾದನೆ ಮಾಡಿ ನಿಮಗೆ ಓಟ್ ಹಾಕಿದ ಪ್ರಜೆಗಳನ್ನು ನಿರ್ಲಕ್ಷ್ಯ ಮಾಡಿ ಭೂಸ್ವಾಧೀನ ಹೆಸರಲ್ಲಿ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿ ಸೈಟ್ಗಳನ್ನು ತಗೊಂಡು ವಿಲಾಸಿಯಾಗಿ ಫ್ಲೈಟ್ಗಳಲ್ಲಿ ತಿರುಗುತ್ತಾ ಸುಂದರಾಂಗಿಯರ ಜೊತೆ ರಾತ್ರಿ ಕಳೆಯುತ್ತಾ ಪವಿತ್ರವಾದ ಭಾರತ ಮಾತೇನ ನಡು ರಸ್ತೆಯಲ್ಲಿ ಮಾನಭಂಗ ಮಾಡ್ತಿರೋದು ಯಾರು? ಮಾನವಾಕ್ಯನ ಭಕ್ಷಕ, ನಮ್ಮ ಅವಮಾನ ಮಾಡ್ತೀಯಾ? ಈ ಮುಖ್ಯಮಂತ್ರಿ, ಕಮಿಷನರು ನಿನ್ ಪರವಾಗಿದ್ದಾರಂತ ತಾನೆ ನಿನಗೆ ಕೊಬ್ಬು? ಇವ್ರ ಸರ್ಕಾರನ ಚಿಟಿಕೆ ಹೊಡೆಯಷ್ಟರಲ್ಲಿ ಉರುಳಿಸ್ತೀನಿ. ನಾನು ಮುಖ್ಯಮಂತ್ರಿ ಪದವಿಯಲ್ಲಿ ಕೂತ್ಕೋತೀನಿ, ನಿನ್ ಕೈಲಿ ಪ್ರತಿದಿನ ಸಲ್ಯೂಟ್ ಮಾಡಿಸ್ಕೋತೀನಿ, ಈ ಕಮಿಷನರ್ಗೆ ಕಾನ್ಸ್ಟೇಬಲ್ ಆಗಿ ಪ್ರಮೋಷನ್ ಮಾಡ್ತೀನಿ. ಹಿಂಗೆಲ್ಲ ಮಾಡ್ಲಿಲ್ಲ, ನನ್ನ ಹೆಸರು ಧರ್ಮರಾಜ ಅಲ್ಲ, ಉಸ್ಸಾರ್. ಯಾವ ಮಾನವ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದೀಯಾ? ಆ ರೌಡಿ ಶೀಟರ್ಗಳ ಬಗ್ಗೆನಾ?
ಮಾನವತೆ ಇಲ್ಲದೆ ಅಮಾನುಷವಾಗಿ ಎಷ್ಟೋ ಅಮಾಯಕ ಜನರನ್ನ ಸಾಯಿಸ್ತಾ ಇದ್ದಾರೆ. ಅವರ ಹೆಂಡತಿರನ್ನ ವಿಧವರನ್ನಾಗಿ ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಅನಾಥರನ್ನಾಗಿ ಮಾಡ್ತಾ ಇದ್ದಾರೆ, ಟೋಟಲ್ ಆಗಿ ಎಲ್ಲ ಕಲ್ಲೋಲ ಮಾಡಿ ಲಾ ಅಂಡ್ ಆರ್ಡರ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಅಂಥವರನ್ನ ಎನ್ಕೌಂಟರ್ ಅಲ್ಲಿ ಸಾಯಿಸಿದ್ರೆ ನಾವು ಮಾನವ ಹಕ್ಕಿನ ಭಕ್ಷಕರು. ಒಬ್ಬ ರೌಡಿ ಶೀಟ್ರಾದ ನೀವು ಮಾನವ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದೀಯಾ? ನಮಗೆ ಚಾಲೆಂಜ್ ಮಾಡ್ತೀಯಾ? ಯು ಆರ್ ಆಲ್ ಇನ್ಹ್ಯೂಮನ್ ಬಾಸ್ಟ್. ನಿನಗೆ ಕೋಪ ಬಂದ್ರೆ ಬರೀ ಬೆರಳು ಮಾತ್ರ ತೋರ್ಸಕ್ಕಾಗುತ್ತೆ. ನನಗೆ ಕೋಪ ಬಂದ್ರೆ ನನಗೆ ಗನ್ ತೋರಿಸ್ತ. ಗನ್ ಯಾಕೆ? ಅವನು ಮಾತಾಡಿದ ಮಾತುಗಳು ಗುಂಡುಗಳ ತರ ನನ್ನ ಎದೆನ ದೂರ್ಬಿಟ್ಟು. ಅಬ್ಬ, ಅವನ ಮಾತುಗಳು ಡಿಟಿಎಸ್ ಸೌಂಡ್ ತರ ಇನ್ನು ಕೇಳಿಸ್ತಾನೆ. ಒಬ್ಬ ರೌಡಿ ಶೀಟ್ ಆದ ನೀವು ಮಾನವ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದೀಯಾ? ನಿನ್ನ ಪರ್ಮನೆಂಟ್ ಆಗಿ ಆಪೋಸಿಷನ್ ಅಲ್ಲಿ ಸಿಟ್ಟಿಂಗ್ ಮಾಡ್ಸೋಣ ಅಂದ್ರೆ ಅವನ್ ಬಂದ್ ಸ್ಟ್ಯಾಂಡಿಂಗ್ ಮಾಡಿಸ್ತಾ ಇದ್ದಾನಲ್ಲ, ಈಗ ನಮ್ ಇಮೇಜ್ ಪ್ರೆಸ್ಟೀಜ್ ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ಅವನಿಗೆ ಸಾವು ಅಂದ್ರೇನೆ ಭಯ ಇಲ್ಲ. ಯಾವ ಟಿವಿ ನೋಡು, ಯಾವ ನ್ಯೂಸ್ ಪೇಪರ್ ನೋಡು, ಹೆಡ್ಲೈನ್ಸ್ ಎಲ್ಲ ಅವನೇ ಅವನೇ. ಯಾಕಿರಲ್ಲ, ಅವನಿಗೆ ಆ ಸಿ ಎಂ ಕಮಿಷನರ್ ಸಪೋರ್ಟ್ ಇರೋವರೆಗೂ ಅವನ್ ನಾವು ಏನು ಕೇಳಕ್ಕಾಗಲ್ಲ. ಹಲೋ ಸರ್, ಸಿಎಂ ನ ಕಮಿಷನರ್ ಎತ್ತಕ್ಕೆ ಪ್ಲಾನ್ ಮಾಡಿದ್ದಾರೆ. ಕಡಪಾ ಸಿದ್ದಾರೆಡ್ಡಿಗೆ ಸೂಪರ್ ಕೊಟ್ಟಿದ್ದಾರೆ. ಬರ್ತೀಯಾ? ಏನದೆ? ಓ ಸಾರಿ, ವಸ್ತಾವ? ಯಾರಿಗೆ? ರೆಡ್ಡಿ ಗಾರಂಟಿಗೆ. ಯಾರೆಡ್ಡೆ? ಪುಲಿವೆಂದಲ್ಲ ಸಿದ್ದಾರೆಡ್ಡಿ. ಸಿದ್ದಾರೆಡ್ಡಿ ಇಂಟಿಗೆ ಇಂಟಿಗಾಡಿ ಚೆಪ್ಪೆ ಹೋಚಿನವಾ? ಪೋಯ ನುವ್ವು ಪೋಯೋ. ನಮಸ್ತೆ ಅಣ್ಣ. ಅಣ್ಣ ರಾಯಲಸೀಮ ಅಣ್ಣ. నోట్లో వేయటం రజనీ స్టైల్, కింద పడేయటం ఈ అన్న స్టైల్. నేను ఒక్కసారి నలిపితే 100 సార్లు నలిపినట్టే. నమస్తే అన్న. నమస్తే. వస్తావా ఎక్కడికి? పులివెందుల సిద్ధారెడ్డి. పులివెందుల సిద్ధారెడ్డి గారిని కానీ సరే, హైదరాబాద్ లో ఉన్న రాజశేఖర రెడ్డి గారిని కానీ సరే, ఎనీ టైమ్ ఎనీవేర్ ఎనీ ప్లేస్ ఈ భాష ఎవర్ రెడీ. అన్న నాకు చిన్న డౌట్. ఏందో? ఈ పులివెందుల సిద్ధారెడ్డి గారి పేరు చెప్తే ఎందుకు అందరూ భయపడుతున్నారు? ఊరికి కొత్త. అవును. సిద్ధారెడ్డి గారి గురించి తెలుసా? తెలీదు. నిన్ను గాని రమ్మన్నారా? లేదు. పర్మిషన్ ఉందా? ఇదేమన్నా పాకిస్తాన్ బార్డర్ పర్మిషన్ తీసుకుని రావడానికి? పాకిస్తాన్ బార్డర్లోకైనా పర్మిషన్ లేకుండా వెళ్ళిరావచ్చు, కానీ సిద్ధారెడ్డి గారి పర్మిషన్ లేకుండా పులివెందుల్లోకి ఎవరు రారు. ఒకవేళ పర్మిషన్ లేకుండా వస్తే తిరిగి వెళ్ళలేరు. ఆదిలో పెద్దారెడ్డి, సమరసింహారెడ్డిలో వీరరాఘవరెడ్డి, ఇంద్రలో వీరశంకర రెడ్డి, వాళ్ళందరికంటే పవర్ఫుల్ మా పులివెందుల సిద్ధారెడ్డి. చంపింది ఎవరో తెలుసా? సిద్ధారెడ్డి గారి మనుషులు. చంపబడింది ఎవరో తెలుసా? సిద్ధారెడ్డిని ఎదిరించిన మనిషి. ఇది పులివెందల. ఇంకా వెళ్ళాలా? పోనీ. తెనకేగా పులివెందలకి. సార్ ఒక ఫోన్ చేసుకొని వస్తాను, కూర్చోండి. రెడ్డి అన్న, వాడు నీ గురించి ఎంత చెప్పినా ఎన్నికోవటంలా.
వాడు సామాన్యుడి కాదు మొండోడు అందుకే ఫిక్స్ చేశా సౌండ్ విను ఈ సౌండ్ విను వాడు ఒకసారి కొడితే 100 సార్లు కొట్టినట్టు ఉంది ఎంత ధైర్యం ఆ నాయల్కి నేను నవిలి పారేసే ఎంగిలి యోంకలకు ఆశపడే ఆ పోలీస్ కుక్క నాకే ఎదురు తిరుగుతాడా ఈ పులివెందలలో ఎవడు బతకాలన్నా బట్ట కట్టాలన్నా ఊపిరి పీల్చాలన్నా ఒంటెలు పొయ్యాలన్నా చివరికి సంసారం చేయాలన్నా ఈ రెడ్డి అనుమతి అనుగ్రహం కావాలి అలాంటిది నాతోనే ఉండి నాకే వెన్నుపోటు పొడుస్తాడా నా ప్లాన్ లీక్ అవుట్ చేసి ఇన్ఫర్మేషన్ ఇస్తాడా దొక్కుతా అనగ దొక్కుతా అలాగే నేను చూసుకుంటా ఎవరా పోలీస్ కర్ణాటక పోలీస్ ఎన్ని గుండెలరా నీకు నా బోర్డర్ లోకి ఎంట్రీ ఇచ్చి నా ఇంటికి వచ్చి మా వాడిని కొట్టి నన్నే ఎదిరిస్తావా ఇది కర్ణాటక కాదు ఆంధ్రప్రదేశ్ ఏయ్ చూప్ పర్మిషన్ ఇస్తే పాకిస్తాన్ కి వెళ్లి దావూద్ ఇబ్రహీం నే నరికేస్తా హుషార్ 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 శబాష్ మాటలు నేర్చావు కానీ రాయలసీమలో కత్తులు మాట్లాడతాయి ఏసేడ్రా Shift him to Karnataka. Yes, sir. Yeah. Yeah, ne hatro. Agni kadparati na Karnataka ke karkon barbado. Avanu approve rag barbado. Nija head barbado. Head do. Khatam. Kel khatam. Mugspeko. Gadiyalle mugspeko. Agni nadru mugspeko. ಎಲ್ಲಾ ಕಡಪರಟ್ಟಿ ನಾದ್ರು ಮುಗಿಸಬೇಕು ನಾನು ಮುಗಿಸ್ತೀನಿ ನಾನು ಮುಗಿಸ್ತೀನಿ ಬಾಯ್ ಮುಚ್ಚಿ ನಿಮ್ಮಿಂದ ಆಗಲ್ಲ ನಿಮ್ಮ ಸಾಮರ್ಥ್ಯ ಏನು ಅಂತ ನನಗೆ ಗೊತ್ತಿಲ್ಲ ಈಗ ನನ್ನ ಪವರ್ ತೋರಿಸ್ತೀನಿ Thank you.
ಪ್ರಾಣಕ್ಕೆ ಪ್ರಾಣವಾದ ಈ ನಿನ್ನ ಪ್ರಾಣ ಸ್ನೇಹಿತ ವಿಜಯನ ಸಾಯಿಸಿದ್ದು ನಾನೇ. ಬ್ಲ್ಯಾಕ್ ಟೈಗರ್. ಎಸ್. ಮರಣದಂಡನೆ ಶಿಕ್ಷೆ ಆದ ಬ್ಲ್ಯಾಕ್ ಟೈಗರ್ ಮತ್ತೆ ಹ್ಯಾಕ್ ಬಂದ ಅಂತ ಶಾಕ್ ಆಗ್ತಾ ಇದೆಯಾ, ಫೀಲ್ ಆಗ್ತಿದೆಯಾ, ಅಥವಾ ಹೌ ಇಟ್ ಇಸ್ ಪಾಸಿಬಲ್ ಅಂತ ಟೆನ್ಷನ್ ಆಗ್ತಾ ಇದೆಯಾ? ಇಂಪಾಸಿಬಲ್ ನ ಪಾಸಿಬಲ್ ಮಾಡೋದೇ ನನ್ನ ಸ್ಟೈಲ್. ನೀನು ಲಾ ಮೇಕರ್, ನಾನು ಲಾ ಬ್ರೇಕರ್. ನಿನ್ನ ಇಲ್ಲೇ ಈ ಕ್ಷಣನೇ ಸಾಯಿಸ್ಬೋದಿತ್ತು, ಆದ್ರೆ ನೀನ್ ಅಷ್ಟು ಸುಲಭವಾಗಿ ಸಾಯ್ಬಾರ್ದು. ಸಾಯ್ಬೇಕು ಪ್ರತಿದಿನ, ಪ್ರತಿ ಕ್ಷಣ ನರಳಿ ನರಳಿ ಕೊರಗಿ ಕೊರಗಿ ಸಾಯ್ಬೇಕು. ನಿನ್ನ ಪೊಲೀಸ್ ಸ್ಟೋರಿ ಕೇಳಿದವನು, ನಿನ್ನ ಸಾವನ್ನ ನೋಡಿದವನು ಮತ್ತೆ ಯೂನಿಫಾರ್ಮ್ ಹಾಕ್ಬಾರ್ದು, ಪೊಲೀಸ್ ಆಗ್ಬಾರ್ದು. ಪೊಲೀಸ್ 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 ಅನ್ನು ಪದನೆ ಹೆಸರಿಲ್ದಂಗೆ ಮಾಡ್ಬಿಡ್ತೀನಿ. ನೌ ದ ರಿಯಲ್ ವಾರ್ ಸ್ಟಾರ್ಟ್ಸ್. Thank you.
ಇದಕ್ಕಿಂತ ಮುಂದೆ ಇರ್ತಿದ್ದೆ. ಸಾವಿನಲ್ಲೂ ಅದನ್ನ ನಿರೂಪಿಸಿದೆ. ನಾನು ಗೆಲ್ಬೇಕು ಅಂತ ಎಷ್ಟೋ ಸಾರಿ ಬೇಕು ಅಂತ ಸೋತೋಗ್ತಿದ್ದೆ. ನಿನ್ನ ಕೋರಿಕೆ ನೆರವೇರಿಸ್ತೀನಿ ವಿಜಯ್, ಖಂಡಿತವಾಗ್ಲೂ ಗೆಲ್ತೇನೆ. ಈ ಕುರುಕ್ಷೇತ್ರದಲ್ಲಿ ನನ್ನ ಸುತ್ತ ರಚಿಸಿರುವ ಈ ಪದ್ಮವ್ಯೂಹವನ್ನು ಭೇದಿಸ್ತೀನಿ, ಜಯ ಸಾಧಿಸ್ತೀನಿ, ನಿನ್ನ ಆತ್ಮಕ್ಕೆ ಶಾಂತಿ ಕೊಡಿಸ್ತೀನಿ. ನಮ್ಮ ಸ್ನೇಹದ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೇನೆ. ಇಟ್ಸ್ ಅ ಪ್ರಾಮಿಸ್. ಟೈಗರ್ ವಿಜಯ್ನ ಆ ಕಡಪ ರೆಡ್ಡಿನ ಇಂಪಾಸಿಬಲ್, ಅವ ಸತ್ತೋದ್ನಲ್ಲ. ನೋ ಸರ್, ಬ್ಲ್ಯಾಕ್ ಟೈಗರ್ ಜೀವಿತವಾಗಿದ್ದಾನೆ. ವಾಟ್? ಯೆಸ್ ಸರ್, ಆ ನರಹಂತಕನನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಹಿ ಇಸ್ ನಾಟ್ ಡೆಡ್, ಹಿ ಇಸ್ ಅಲೈವ್. ಅಲ್ಲ ಅಗ್ನಿ, ನೇಣಕ್ಕೆ ಸತ್ತಿರೋನ್ನ ಬದುಕಿದಾನೆ ಅಂತ ಹೇಳಿದ್ರೆ ನಂಬಕ್ಕೆ ಆಗ್ತಿಲ್ವಲ್ಲಯ್ಯ. ನೀವೇ ಅಲ್ಲ ಸರ್, ಇಡೀ ರಾಜ್ಯ ನಂಬಕ್ಕಾಗದೇ ಇರೋ ವಿಷಯ ಇದು. ಹ್ಯಾಂಗ್ ಟಿಲ್ ಡೆತ್ ಅಂತ ಜಡ್ಜ್ಮೆಂಟ್ ತಗೊಂಡು ಅದೇ ರೀತಿ ಹ್ಯಾಂಗ್ ಆಗಿ ಸಮಾಧಿ ಸೇರಿ ತನ್ನ ಕೇಸ್ ಫೈಲ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಫಿನಿಶ್ ಮಾಡ್ಕೊಂಡಂತ ಒಬ್ಬ ಬ್ರೂಟಲ್ ಕ್ರಿಮಿನಲ್ ಮತ್ತೆ ಪ್ರತ್ಯಕ್ಷ ಆಗಿದ್ದಾನೆ ಅಂತ ಹೇಳಿದ್ರೆ ಯಾರ್ ಸಾ ನಂಬ್ತಾರೆ? ಐ ಆಮ್ ಕನ್ಫ್ಯೂಸ್ಡ್ ಸರ್. ಅಲ್ಲಪ್ಪ ಹ್ಯಾಕ್ ಸರ್. ಸರ್ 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 ಪ್ಲೀಸ್, ಈಗ ಆರ್ಗ್ಯುಮೆಂಟ್ ಮಾಡಕ್ಕೆ ಟೈಮ್ ಇಲ್ಲ ಸರ್. ಸರ್, ನನಗೆ ಪ್ರತಿ ನಿಮಿಷ ಅಮೂಲ್ಯವಾದದ್ದು. ನನ್ನ ಮೇಲೆ, ನನ್ನ ಕರ್ತವ್ಯದ ಮೇಲೆ ನಿಮಗೆ ನಂಬಿಕೆ ಇದ್ರೆ ಪ್ಲೀಸ್ ಗಿವ್ ಮೀ ದ ಸ್ಪೆಷಲ್ ಪರ್ಮಿಷನ್ ಟು ರೀವ್ ಓಪನ್ ದ ಬ್ಲ್ಯಾಕ್ ಟೈಗರ್ ಕೇಸ್ ಇಮಿಡಿಯೇಟ್ಲಿ ಸರ್. ಸರ್, ಎವ್ರಿ ಮಿನಿಟ್ ಇಸ್ ಪ್ರೆಷಿಯಸ್ ಟು ಮೀ ಸರ್. ಸರ್ ಪ್ಲೀಸ್, ಪ್ಲೀಸ್ ಸರ್, ಪ್ಲೀಸ್. ಓಕೆ, permission granted. Thank you sir. Send this skeleton to the lab and get me the reports immediately, okay? Yes sir. ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ, ಕೂತ್ಕೊಳ್ಳಿ. ಏನ್ ನಿಮ್ ಕೇಸು? ಇದೊಂದು ಇಂಟ್ರೆಸ್ಟಿಂಗ್ ಕೇಸ್ ಸರ್. ಹಣ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಈ ಕೇಸ್ನ ನೀವೇ ಹ್ಯಾಂಡಲ್ ಮಾಡ್ಬೇಕು. ಅದ್ಯಾವ ತರ ಕೇಸ್ ಹೇಳಿ? ಸತ್ತೋಗಿರೋ ವ್ಯಕ್ತಿ ಬದುಕಿದಾನೆ, ಆದ್ರೆ ಸತ್ತ ಅಂತ ಪ್ರೂವ್ ಆಗಿದೆ. ಆ ಕೇಸ್ ರಿಓಪನ್ ಆಗಿದೆ, ನೀವ್ ಹೇಗಾದ್ರೂ ಮಾಡಿ. ಯಾರ ಆ ವ್ಯಕ್ತಿ? ಬ್ಲ್ಯಾಕ್ ಟೈಗರ್. ನೀನೇನ ರಣಧೀರ್? ನೋಡಿದ್ರೆ ಗೊತ್ತಾಗಲ್ವಾ, ನಾನೇ ರಣಧೀರ್. ಏನ್ ಸಮಾಚಾರ? ಇದುವರೆಗೂ ನೀನು ಎಷ್ಟು ಜನರನ್ನ ಹ್ಯಾಂಗ್ ಮಾಡಿದೀಯ? 25-30 ಜನ ಹ್ಯಾಂಗ್ ಮಾಡಿದೀನಿ. ನೀನ್ ಹ್ಯಾಂಗ್ ಮಾಡಿದವರೆಲ್ಲ ಸತ್ತಿದಾರ ಬದುಕಿದಾರ? ಹ್ಯಾಂಗ್ ಮಾಡದೆ ಸಾಯಿಸೋದಿಕ್ಕೆ ಆ ದೆಂಗಯ್ಯ ಬದುಕಿರ್ತಾರೆ. ನೀನು ಒಬ್ಬನ್ನ ಬದುಕಿಸಿದೀಯ. ಯಾರನ್ನ? ಬ್ಲ್ಯಾಕ್ ಟೈಗರ್ನ. ಲಿಫ್ಟ್ ಹಿಮ್. ಮಿಸ್ ಆಯ್ತು. ಮಿಸ್ಟರ್ ಅಗ್ನಿ, ವಾಟ್ ಇಸ್ ದಿಸ್? ಬ್ಲ್ಯಾಕ್ ಟೈಗರ್ ಡೆತ್ ಸರ್ಟಿಫಿಕೇಟ್. ಇದನ್ನ ಕೊಟ್ಟು ಬರ್ತ್ ಸರ್ಟಿಫಿಕೇಟ್ ತಗೊಂಡು ಹೋಗೋಣ ಅಂತ ಬಂದೆ. ಮಿಸ್ಟರ್ ಅಗ್ನಿ, ಬರ್ತ್ ಸರ್ಟಿಫಿಕೇಟ್ ಕಾರ್ಪೊರೇಷನ್ ಆಫೀಸ್ ಅಲ್ಲಿ ಇರುತ್ತೆ. ಜೈಲಲ್ಲಿ ಯಾಕಿರುತ್ತೆ? ರಿಯಲ್ ಬರ್ತ್ ಸರ್ಟಿಫಿಕೇಟ್ ಕಾರ್ಪೊರೇಷನ್ ಅಲ್ಲಿ ಇರುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ರೀಬರ್ತ್ ಕೊಟ್ಟಿರೋದು ನೀನೇ ತಾನೇ. ಆ ಸರ್ಟಿಫಿಕೇಟ್ ನಿನ್ನ ಹತ್ರ ಇಲ್ಲದೆ ಬೇರೆ ಯಾರ ಹತ್ರ ಇರುತ್ತೆ? ವಾಟ್ ಡು ಯು ಮೀನ್? ಐ ಮೀನ್ ಮಂಗಳವಾರ December 24th, 1996 ಎರ್ಲಿ ಮಾರ್ನಿಂಗ್ 5:30 ಬ್ಲ್ಯಾಕ್ ಟೈಗರ್ ವಾಸ್ ಹ್ಯಾಂಗ್ಡ್. ಬಟ್ ಈ ಸ್ಟಿಲ್ ಅಲೈವ್. ಸತ್ತಿಲ್ಲ. ಅವನು ಸತ್ತೋಗಿರೋದಕ್ಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ, ಅವನ ಸಮಾಧಿ ಮಾಡಿರೋದಕ್ಕೆ ಸಾಕ್ಷಿ ಇದೆ. ಅದು ನನಗೂ ಗೊತ್ತಿದೆ. ಇದೇ ತಾನೇ ಆ ರಿಪೋರ್ಟ್. ಬಟ್ ಆ ಸಮಾಧಿ ಓಪನ್ ಮಾಡಿಸಿ ಅದರಿಂದ ಹೊರಗೆ ತೆಗೆದ ಡೂಪ್ಲಿಕೇಟ್ ಬ್ಲ್ಯಾಕ್ ಟೈಗರ್ ಶವಕ್ಕೆ ಸಂಬಂಧಪಟ್ಟ ಸ್ಕೆಲಿಟನ್ ರಿಪೋರ್ಟ್ ಇದು. ಲುಕ್. ಹೈಟ್, ವೆಯ್ಟ್, ಚೆಸ್ಟ್, ವೇಸ್ಟ್ ಎಲ್ಲ ಫಿಸಿಕಲಿ ಮ್ಯಾಚ್ ಆಗಿದೆ, ಬಟ್ ಬಯಲಾಜಿಕಲಿ ಏನು ಮ್ಯಾಚ್ ಆಗ್ತಾ ಇದೆ. ನೌ ಐ ವಾಂಟ್ ದ ಡೀಟೇಲ್ ರಿಪೋರ್ಟ್ ಅಂಡ್ ಇನ್ಫಾರ್ಮೇಶನ್ ಅಬೌಟ್ ದಿಸ್ ಹೋಲ್ ಎಪಿಸೋಡ್ ವಿತ್ ಇನ್ ನೋ ಟೈಮ್. ಬೀಸ್ತಾ ಇರೋ ಗಾಳಿ ಆರ್ಭಾಟಕ್ಕೆ ರಾಷ್ಟ್ರಧ್ವಜ ಹ್ಯಾಗ್ ಹಾರ್ತಾ ಇದೆ ನೋಡು. ಸಾಲದು ಅಂತ ನಾಲ್ಕು ಕಿಟಕಿ ಓಪನ್ ಇದೆ, ಓವರ್ ಸ್ಪೀಡ್ ಅಲ್ಲಿ ಫ್ಯಾನ್ ಓಡ್ತಾ ಇದೆ,
ನೀನ್ ಯಾಕ್ ಬೆವರ್ತಾ ಇದೀಯ? ಭಯಾನ ಟೆನ್ಷನ್ ತಪ್ಪು ಮಾಡಿದ್ಯಾ ಹೇಳು, ನಿಜ ಹೇಳು. ಓಕೆ ಓಕೆ ಓಕೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಸತ್ಯಾನ ನೀನೇ ಹೇಳ್ತೀಯ ಇಲ್ಲ ನಾನ್ ಕಕ್ಕಿಸ್ಲ. ಏಯ್, ಬ್ಯಾಂಗ್ಳೂರ್ ಸೌತ್ ಜುರಿಸ್ಟ್ರಿಕ್ಷನ್ ಮಾತ್ರ ಡಿ ಸಿ ಪಿ ನೀನು, ಆದ್ರೆ ಎಂಟೈರ್ ಕರ್ನಾಟಕದಲ್ಲಿರೋ ಘಟಾನುಘಟಿ ಕ್ರಿಮಿನಲ್ಸ್ ನಟೋರಿಯಸ್ ರೌಡಿ ನನ್ನ ಮಕ್ಕಳನ್ನ ಪಳಗಿಸೋ ಜೈಲರ್ ನಾನು. ನೀನು ಬ್ರಿಲಿಯಂಟ್ ಆದ್ರೆ ನಾನು ಕ್ರಿಮಿನಲ್. ಎಸ್ಕೇಪ್ ಆಗೋದಕ್ಕೆ ಇದು ನಿನ್ನ ಪೊಲೀಸ್ ಸ್ಟೇಷನ್ ಅಲ್ಲ, ಸೆಂಟ್ರಲ್ ಜೈಲ್. Tell me the truth. ನನಗೆ ರಿಯಲ್ ಫ್ಯಾಕ್ಟ್ ಗೊತ್ತಾಗಬೇಕು. ಬ್ಲ್ಯಾಕ್ ಟೈಗರ್ ನ ಹೇಗೆ ಎಸ್ಕೇಪ್ ಮಾಡಿಸಿದ್ರೆ ಹೇಳಿ ಹೇಳಿ. ಎಲ್ಲ ಮಾಡಿ ಏನು ತಿಳಿದ ಹಾಗೆ ಈ ನಕ್ರ ಆಟಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡಿ. ನಿಜ ಹೇಳಿ. ಇಲ್ಲ ಇಲ್ಲ, ಗೊತ್ತು ತಾನೆ ನನ್ನ ಸ್ಟೈಲು. ಆನ್ ದಿ ಸ್ಪಾಟ್ ಜಡ್ಜ್ಮೆಂಟ್. ನನ್ನ ಮಕ್ಕಳ ಸತ್ತೋಗ್ತೀರ ಹೇಳಿ ಹೇಳಿ. ಹೇಳ್ತೀನಿ ಹೇಳ್ತೀನಿ. ಅವತ್ತಿನ ದಿನ ಬೆಳಿಗ್ಗೆ ಆಂಬ್ಯುಲೆನ್ಸ್ ನಲ್ಲಿ ಬ್ಲ್ಯಾಕ್ ಟ್ಯಾಗರ್ ಬದಲಾಗಿ ಬೇರೆ ಬಾಡಿನ ಮೊದಲೇ ಇಟ್ಟಿದ್ವಿ, ಅದನ್ನ ಸ್ಮಶಾನಕ್ಕೆ ಸಾಕ್ಷಿದ್ವಿ. ಬ್ಲ್ಯಾಕ್ ಟೈಗರ್ ಇಸ್ ನಾಟ್ ಡೆಡ್, ದಿಸ್ ಇಸ್ ಡೂಪ್ಲಿಕೇಟ್ ಬ್ಲ್ಯಾಕ್ ಟೈಗರ್. ಬ್ಲ್ಯಾಕ್ ಟೈಗರ್ ಇಸ್ ಅಲೈವ್. ವಾಟ್ ಎ ಬ್ಯೂಟಿಫುಲ್ ಪ್ಲಾನ್. ಅಸತ್ಯವನ್ನು ಉಳಿಸಿದ್ದೀರಾ, ಸತ್ಯನ ಸಮಾಧಿ ಮಾಡಿದ್ದೀರಾ. ಕಾನೂನಿಗೆ, ಧರ್ಮಕ್ಕೆ, ನ್ಯಾಯಕ್ಕೆ, ನೀತಿಗೆ ಪ್ರತಿನಿಧಿಗಳಾದ ನೀವು ಬಾಳೋಕೆ ಬೇರೆ ದಾರಿ ಇಲ್ಲದೆ ಪರಿಸ್ಥಿತಿ ಒತ್ತಡದಿಂದ ಗೇಣು ಹೊಟ್ಟೆಗಾಗಿ ತನ್ನ ಶೀಲನ ಮಾರ್ಕೊಳ್ಳೋ ವೇಷಗಿಂತ ನೀಚರು ನೀವು. ಓಕೆ ಓಕೆ ಓಕೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಇದನ್ನೆಲ್ಲ ನಿಮ್ಮ ಕೈಯಲ್ಲಿ ಮಾಡಿಸಿರೋದು ಯಾರು? ಇದರ ಹಿಂದೆ ಇರೋ ಮಾಸ್ಟರ್ ಬ್ರೈನ್ ಯಾರದು? Tell me, blackguards. Tell me! ನಮ್ಮ ಫ್ಯಾಮಿಲಿಗೆ ಥ್ರೆಟನಿಂಗ್, ಫೋನ್ನಲ್ಲಿ ಬೆದರಿಕೆ ಇತ್ತು. ಒಬ್ಬ ಅಪರಿಚಿತ ವ್ಯಕ್ತಿ ಆಪರೇಷನ್ ಡೀಟೇಲ್ಸ್ ಕೊಟ್ಟು ಸಕ್ಸಸ್ ಮಾಡಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ ಅಂದ್ರು. ಈ ಸೀಕ್ರೆಟ್ ಮಿಷನ್ನ
ಎಲ್ಲೋ ಲೀಕ್ ಔಟ್ ಮಾಡಬಾರದು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ರು. ನಮ್ಮ ಜೀವಮಾನದಲ್ಲಿ ನಾವು ಊಹಿಸಿದಷ್ಟು ಹಣ ಕೊಟ್ರು. ನಾವು ದುರಾಸೆ ಪಟ್ಟು ಈ ಕೆಲಸ ಮಾಡಿಬಿಟ್ವಿ. ಪರಿಚಿತ ವ್ಯಕ್ತಿ ಯಾರು ನೋಡಕ್ಕೆ ನಮಗೆ ಚಾನ್ಸ್ ಕೊಡಲಿಲ್ಲ, ಆದ್ರೆ ಧ್ವನಿ ಮಾತ್ರ ಹೆಂಗಸ್ತು. ಧರ್ಮರಾಜ್ ಎಂಬ ಹೆಸರಿನವನಾದ ನಾನು ವಿಧಿದ್ವಾರ ಸ್ಥಾಪಿತ ಭಾರತ ಸಂವಿಧಾನದ ಪರವಾಗಿ ಸ್ಥಾಪಿಸಲ್ಪಟ್ಟ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಾಗಿ ಕಾಯ ವಾಚಾ ಮನಸ ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ ಚಿಕ್ಕ ಮಕ್ಕಳ ತರ ಊಟ ಬೇಡ ಅಂತ ಹಠ ಮಾಡಬಾರ್ದು ಬಾಬಾ. ಬೇಡ ಅಗ್ನಿ, ನನ್ ಮೇಲೆ ಊಟದ ಮೇಲೆ ಯಾಕೆ ಕೋಪ? ಕೋಪ ಜನರ ಸೇವೆ, ಜನಾರ್ದನ ಸೇವೆ ಅಂದ್ಕೊಂಡು ನೀತಿಗೆ ನಿಯತ್ತಿಗೆ ಹೆಸರಾಗಿದ್ದ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿನ ಪದಚ್ಯುತಿ ಮಾಡಿದ ಈ ನೀಚ ರಾಜಕೀಯದ ಮೇಲೆ ಕೋಪ. ಪ್ರಜೆಗಳ ಓಟಿಗಿಂತ ನೋಟಿಗೆ ಬೆಲೆ ಕೊಟ್ಟು 3 ಗಂಟೆಯಲ್ಲಿ ಪ್ರಜಾಪ್ರಭುತ್ವವನ್ನು ಬದಲಾಯಿಸಿ ಒಬ್ಬ ರೌಡಿ ಶೀಟರ್ನ ಮುಖ್ಯಮಂತ್ರಿಯಾಗಿ ಮಾಡಿದ ಈ ಇಂಡಿಯನ್ ಡೆಮಾಕ್ರಸಿ ಮೇಲೆ ಕೋಪ. ಡೆಮಾಕ್ರಸಿ ಮೈ ಫುಟ್ ಗವರ್ನಮೆಂಟ್ ಆಫ್ ದ ಪೀಪಲ್ ಬೈ ದ ಪೀಪಲ್ ಫಾರ್ ದ ಪೀಪಲ್. ನ್ಯಾಯವನ್ನು ಅನ್ಯಾಯವನ್ನಾಗಿ ಮಾಡಿದ ನಯವಂಚಕರ ಮೇಲೆ ಕೋಪ, ನೀತಿಯನ್ನು ಅನೀತಿಯನ್ನಾಗಿ ಮಾಡಿದ ದುಷ್ಟರ ಮೇಲೆ ಕೋಪ, ಧರ್ಮವನ್ನು ಅಧರ್ಮವನ್ನಾಗಿ ಮಾಡಿದ ದೇಶದ್ರೋಹಿಗಳ ಮೇಲೆ ಕೋಪ, ಈ ನಪುಂಸಕ ಸಮಾಜದ ಮೇಲೆ ಕೋಪ. ಎಸ್, ಕೋಪ ಕೋಪ ಕೋಪ. ನನಗೆ ಹಸಿವಿಲ್ಲ, ನೀನು ಊಟ ಮಾಡು. ಗುಡ್ ಮಾರ್ನಿಂಗ್ ಸರ್. ಆಶ್ಚರ್ಯ ಆಗ್ತಾ ಇದೆ ಸರ್, ನಿಮ್ಮ ಸರ್ಕಾರನ ಬೀಳಿಸಿ ಹೊಸ ಸರ್ಕಾರನ, ಅದು ಒಬ್ಬ ರೌಡಿ ಶೀಟರ್ನ. ಅದೇ ನಮ್ಮ ಪ್ರಜಾಪ್ರಭುತ್ವ. ಬೇಜಾರ್ ಮಾಡ್ಕೋತಾ ಇದ್ದೀರಾ ಸರ್? ನೋ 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 ನೋ, ಪದವಿ ಹೋಯ್ತು ಅಂತ ನನಗೆ ಬೇಜಾರಿಲ್ಲ. ನನ್ನ ಮತ್ತು ನಮ್ಮ ಪಕ್ಷನ ಓಟ್ ಹಾಕಿ ಗೆಲ್ಲಿಸಿದ ಪ್ರಜೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಸರ್. ನಿಮ್ಮ ಪ್ರಜೆಗಳ ಬಗ್ಗೆ ಬೇಜಾರು ಅನ್ಸಿದ್ರೆ, ನನಗೆ ಒಬ್ಬ ನಿಷ್ಠಾವಂತ ಮುಖ್ಯಮಂತ್ರಿ ತನ್ನ ಪದವಿಯನ್ನು ಕಳ್ಕೊಂಡಿದ್ದಕ್ಕೆ ಹಾಗೂ ನನ್ನ ಅಗ್ನಿ ಒಬ್ಬಂಟಿಗನಾಗಿದ್ದಕ್ಕೆ ಬೇಜಾರು ಅನ್ಸುತ್ತೆ ಸರ್. ಸರ್, ಎಸ್, ಐ ಬಿನ್ ಟ್ರಾನ್ಸ್ಫರ್ಡ್. ವಾಟ್? ನೀನೇನು ಅನ್ಕೋಬೇಡವೋ, ಇದು ರಾಜಕೀಯದಲ್ಲಿ ನಡೆಯೋ ಆಟಗಳೇ ಸರ್. ನಾನು ಒಂಟಿಯಾದ್ರೂ ಲಯನ್ ಹಾರ್ಟೆಡ್, ನಿಮ್ಮಿಬ್ಬರ ಕನಸು ನೆನಸು ಮಾಡ್ತೀನಿ. ಕರ್ನಾಟಕನ ಕ್ರಿಮಿನಲ್ ಫ್ರೀ ಸ್ಟೇಟ್ ಮಾಡಿ ತೋರಿಸ್ತೀನಿ. ಇಟ್ಸ್ ಅ ಪ್ರಾಮಿಸ್ ಸರ್. ಅಗ್ನಿ ಓಡ್ತಿರೋ ರಭಸ ನೋಡಿದ್ರೆ ಮತ್ತೆ ನಿಮ್ಮ ಮುಖ್ಯಮಂತ್ರಿ ಪದವಿ ಖಾಯಂ ಸರ್, ನನಗೆ ಆ ಭರವಸೆ ಇದೆ. ಐ ಆಮ್ ಆಲ್ಸೋ ಕಾನ್ಫಿಡೆಂಟ್. ಕಂಗ್ರಾಚುಲೇಷನ್ ಸರ್. ಥ್ಯಾಂಕ್ ಯು. ನಮ್ಮ ಆಂಟಿ ಕ್ರಿಮಿನಲ್ ಸ್ಪ್ಯಾಡ್. ನಂದೀಶ್ ಗೌಡ. ಕೊರಗಪ್ಪ ಸರ್. ಭರತ್ ಪಾಟೀಲ್. ಅಶೋಕ್ ರಾಜ್ ಸರ್. ಇವ್ರು ಗೊತ್ತಲ್ಲ, ಇವರೆಲ್ರಿಗೂ ಲೀಡ್ರು ಮಿಸ್ಟರ್ ಅಗ್ನಿ. ಹೌ ಆರ್ ಯು ಮಿಸ್ಟರ್ ಅಗ್ನಿ? ಐ ಆಮ್ ಫೈನ್ ಸರ್. ಜನಗಳು ಮತ್ತು ಮೀಡಿಯಾ ದೃಷ್ಟಿಯಲ್ಲಿ
ನೀನ್ ಸೂಪರ್ ಕಾಪ್ ಅಲ್ವಾ? ಡ್ಯೂಟಿನ ನಿಷ್ಠೆಯಿಂದ ನಿರ್ವಹಿಸಿದ್ರೆ ಪ್ರತಿಯೊಬ್ಬರೂ ಅಷ್ಟೇ ಸರ್. ಸರ್, ಎಸ್ ಸರ್, ಓಕೆ ಸರ್, ಕಳ್ಸ್ಕೊಡ್ತೀನಿ ಸರ್, ಕಳ್ಸ್ಕೊಡ್ತೀನಿ, ಇಮಿಡಿಯೇಟ್ ಆಗಿ ಕಳ್ಸ್ಕೊಡ್ತೀನಿ ಸರ್. ಓಕೆ ಸರ್. ಮಿಸ್ಟರ್ ಅಗ್ನಿ, ಆ ಬ್ಲಾಕ್ ಟೈಗರ್ ಸಂಬಂಧಪಟ್ಟ ಫೈಲ್ಗಳನ್ನೆಲ್ಲ ತಗೊಂಡು ಇಮಿಡಿಯೇಟ್ ಆಗಿ ನೀನು ಸಿಎಂನ ನೋಡಬೇಕು. ಐ ಸೇ ಗೋ. ಸೂಪರ್ ಕಾಪ್ ಅಗ್ನಿ, ನಿನಗೆ ಜ್ಞಾಪಕ ಇದೆಯಾ ಯಾವತ್ತಾದರೂ ಒಂದಿನ ಈ ಕುರ್ಚಿಯಲ್ಲಿ ಕೂತ್ಕೋತೀನಿ ಅಂತ ಹೇಳಿದ್ದೆ, ನಿನ್ನ ಕೈಯಿಂದ ಸಲ್ಯೂಟ್ ಹೊಡೆಸ್ಕೋತೀನಿ ಅಂತನೂ ಹೇಳಿದ್ದೆ, ನೆನಪಿದೆಯಾ? ಮಿಸ್ಟರ್ ಧರ್ಮರಾಜ್, ನಾನು ನಿನಗೆ ಸಲ್ಯೂಟ್ ಮಾಡಲಿಲ್ಲ, ಸಂವಿಧಾನಾತ್ಮಕ ಅಧಿಕಾರದ ಕುರ್ಚಿಗೆ ಗೌರವ ಕೊಟ್ಟು ಸಲ್ಯೂಟ್ ಮಾಡಿದ್ದೀನಿ. ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಶನ್, ಈ ಕುರ್ಚಿ ಪರ್ಮನೆಂಟ್, ನೀವು ಟೆಂಪರರಿ, ಬರ್ತಾ ಇರ್ತೀರಾ ಹೋಗ್ತಾ ಇರ್ತೀರಾ. ಏ ಅಗ್ನಿ, ಮಾತು ಕಡಿಮೆ ಮಾಡು, ನಿನ್ನ ಹದ್ಬಸ್ತಲ್ಲಿ ನೀನಿರು, ಈಗ ನಾನು ನಿನ್ನ ಯಜಮಾನ, ನೀನ್ ನನಗೆ ಸೇವಕ. ನಾನು ಪ್ರಜಾ ಸೇವಕ, ನೀನು ಅಷ್ಟೇ, ನಿನಗೆ ಸೇವೆ ಮಾಡುವ ಅಗತ್ಯ ನನಗಿಲ್ಲ. ಗಂಟ್ಲು ಹರ್ಕೋಬೇಡ, ನಾನು ಕೂಗಿದ್ರೆ ಆ ಶಬ್ದಕ್ಕೆ ಸತ್ತೋಗ್ತೀಯ. ಯಾಕೆ ಬರ ಕೇಳ್ದೆ ಹೇಳು? ಆ ಬ್ಲಾಕ್ ಟೈಗರ್ ಕೇಸ್ ಫೈಲ್ ರೆಡಿ ಮಾಡಿದೆಯಲ್ಲ, ಕೊಡು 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 ಕೊಡು. ಮಿಸ್ಟರ್ ಧರ್ಮರಾಜ್, ನೀನು ಹರಿದು ಹಾಕಿರೋದು ಬರೀ ಪೇಪರ್ನ, ಆದ್ರೆ ಆ ಪೇಪರ್ನಲ್ಲಿರೋ ಸ್ಟೇಟ್ಮೆಂಟ್ ಕೊಟ್ಟ ಮೇನ್ ವಿಟ್ನೆಸಸ್, ಜೈಲರ್, ಲಾಯರ್, ಡಾಕ್ಟರ್ ರಣಧೀರ್ ನನ್ನ ಕಸ್ಟಡಿಯಲ್ಲಿದ್ದಾರೆ. ನೀನೇನು ಕಿತ್ಕೊಳ್ಳಕ್ಕಾಗಲ್ಲ. ಏನ್ ಗುರಾಯಿಸ್ತಾ ಇದೀಯಾ ನಿನ್ನ ಅಕ್ಕ? ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ಬಡವ ನನ್ನ ಮಗನೇ. ಏನಂದೆ ಏನಂದೆ? ನನ್ನನ್ನ, ಈ ಧರ್ಮರಾಜನ್ನ, ಈ ರಾಜ್ಯದ ಮುಖ್ಯಮಂತ್ರಿನ ಬಡವ ನನ್ನ ಮಗನೇ ಅಂತೀಯಾ? ಒಬ್ಬ ಪೊಲೀಸ್ ಗುಲಾಮ ನೀನು, ಎಷ್ಟು ಗುಂಡಿಗೆ ನಿಂಗೆಲ್ಲ? ನಾನು ಬೈದಿದ್ದು ನಿನ್ನನ್ನಲ್ಲ, ಪವಿತ್ರವಾದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿರೋ ಒಬ್ಬ ನೀಚ್ ಕಮೀನ್ ಕುರ್ತೆ. ನಿನ್ನ ಕೈ ತೆಗಿ, ಇಲ್ಲಾಂದ್ರೆ ನನ್ನ ಪೊಲೀಸ್ ಏಟ್ ಬಿದ್ರೆ ಮತ್ತೆ ಜೋಡಿಸೋಕೆ ಯಾವ ಮೂಳೆಗಳು ಸಿಗೋದಿಲ್ಲ. ಹೇ ಅಗ್ನಿ, ಒದಿತ್ಯ, ಒಬ್ಬ ಮುಖ್ಯಮಂತ್ರಿನ ಒದಿತೀಯ? ನಾನು ಮುಖ್ಯಮಂತ್ರಿನ ಒದಿಲಿಲ್ಲ, ಒಬ್ಬ ದೇಶಭಕ್ತನಾದ ನಾನು ಒಬ್ಬ ದೇಶದ್ರೋಹಿನ ಒದ್ದಿದ್ದೀನಿ. ಧರ್ಮರಾಜ್, ನಿನ್ನ ಧರ್ಮ ಬಟ್ಟ ಬಯಲು ಮಾಡ್ತೀನಿ, ಅಪ್ರೂವರ್ಸನ ಕೋರ್ಟು ಕರ್ಕೊಂಡು ಬರ್ತೀನಿ, ನಿಜಾನ ಕಕ್ಕಿಸ್ತೀನಿ, ನಿಮ್ಮೆಲ್ಲರ ಆಟ ಮುಗಿಸ್ತೀನಿ, ಕರ್ನಾಟಕ ಮಾತೆ ಗೌರವ ಕಾಪಾಡ್ತೀನಿ. ಜೈ ಕರ್ನಾಟಕ. Black Tiger? Yes! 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 The same old Black Tiger in new police avatar! ಅವತ್ತು ನಿಮ್ಮನ್ನ ಬಚಾವ್ ಮಾಡಿದ್ದಕ್ಕೆ ನಾವಿವತ್ತು ಸಿಕ್ಕಾಕೊಂಡಿದ್ದೀವಿ. ನಮ್ಮ ಮನೆಯಿಂದ ಹೇಗಾದ್ರೂ ಮಾಡಿ ಎಸ್ಕೇಪ್ ಮಾಡಿ ತಲೆ ಮರೆಸ್ಕೊಂಡು ಎಲ್ಲಾದ್ರೂ ದೇಶಾಂತರ ಹೊರಟೋಗ್ತೀವಿ. ಈ ಕೆಲಸ ನೀವು ಅವತ್ತೇ ಮಾಡಬೇಕಾಗಿತ್ತು. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾಯವರೆಗೂ ಮಜಾ ಮಾಡೋ ಹಣ ಕೊಟ್ಟೆ, ಆದ್ರೆ ನೀವು ನಮ್ಮನ್ನು ದಯವಿಟ್ಟು ಕ್ಷಮಿಸು ಪ್ಲೀಸ್, ನಮ್ಮ ಪ್ರಾಣ ಉಳಿಸು. ನೋ ನೋ, ನಾನು ಬದುಕಬೇಕಾದ್ರೆ ನೀವು ಸಾಯಲೇಬೇಕು. ದೇರ್ ಇಸ್ ನೋ ಅದರ್ ವೇ. ಐ ಆಮ್ ಸಾರಿ.
ಐ ಅಗ್ನಿ, ನೀನು ಕೊಟ್ಟ ಟಾರ್ಚರಿಂದನೇ ಸತ್ರು ಅಂತ ಪ್ರೂವ್ ಮಾಡೋದಕ್ಕೆ ಈ ನಿನ್ನ ಕೆಟ್ಟ ಹೌ ಐ ಆಮ್ ಲುಕಿಂಗ್ ಮ್ಯಾನ್ ಹೇಗಿದ್ದೀನಿ ಐ ಡೋಂಟ್ ಲೈಕ್ ದಿಸ್ ಡ್ರೆಸ್ ಐ ಡೋಂಟ್ ಲೈಕ್ ದಿಸ್ ಡ್ರೆಸ್ ರಾಬರ್ಟ್ ಕ್ಯಾಚರ್ Sorry, Mr. Agni. No! She's in coma. Satya. Sai Bartu. Get up. Get up! ಪ್ಲಾನ್ ಸಕ್ಸಸ್ ಆಯ್ತು ಆ ಜರ್ನಲಿಸ್ಟ್ ಸಂಧ್ಯಾ ನಾವ್ ಅಂದ್ಕೊಂಡಂಗೆ ಸತ್ತೋದ್ಲು ಮಿಸ್ಟರ್ ಅಗ್ನಿ ಮೊದ್ಲು ನಿನ್ ಸಾಕ್ಷಿಗಳು ಏನಾಗಿದ್ದಾರೆ ಅಂತ ಹೋಗಿ ನೋಡು ನಿನಗೆ ಗೊತ್ತಾಗುತ್ತೆ ಬ್ಲ್ಯಾಕ್ ಟೈಗರ್ unfit to be a police officer yenido nin kopa nin avesha nin murkthana what is all this nonsense ninninda idi police department media munde tale takso aag maadidya what do you think of yourself are you a police officer or a dictator benefit of doubt mele aa sathogiro black tiger inu badikidane ant prove madodakke nalak jana government officials na arrest maadi avarna department ku opsde nin custody li ittkondu avarna torture maadidya ನಿನ್ ಫ್ರೆಂಡ್ ವಿಜಯ್ ಸತ್ತೋದ ಅನ್ನೋ ಕೋಪಕ್ಕೆ ಆ ನಾಲ್ಕು ಜನರನ್ನ ಸಾಯಿಸಿದ್ಯಾ ಹಿಯರ್ಸ್ ಅ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆ ಬಾಡಿಗಳ ಮೇಲೆ ಇದ್ದ ನಿನ್ ಪೊಲೀಸ್ ಬೂಟು ಬೆಲ್ಟು ಲಾತಿ ಮಾರ್ಕ್ಸೆ ನೀನ್ ಅವ್ರನ್ನ ಸಾಯಿಸಿರೋದಕ್ಕೆ ಪ್ರೂಫ್ ಅದು ಅಲ್ಲದೆ ನೀನ್ ಮಾಡಿದ ತಪ್ಪನ್ನ ಕಂಡು ಹಿಡಿದ ಆ ಜರ್ನಲಿಸ್ಟ್ ಸಂಧ್ಯಾನ ಮುಗಿಸ್ಬಿಟ್ಟಿದ್ಯಾ ಸೊ ಯು ಹ್ಯಾವ್ ಟು ಬಿ ಪನಿಶ್ಡ್ ಅಗ್ನಿ ಯು ಆರ್ ಸಸ್ಪೆಂಡೆಡ್ ನೋ ಅಗ್ನಿ ಸಸ್ಪೆಂಡ್ ಮಾಡಬಾರ್ದು ಬೆಂಗಳೂರು ಸಿಟಿಲಿ ಅಗ್ನಿ ಅಂತ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಇರೋದ್ರಿಂದಾನೆ ಜನ ಭಯ ಇಲ್ಲದೆ ನೆಮ್ಮದಿಯಿಂದ ಮಲಗ್ತಾ ಇದ್ದಾರೆ ಅಂತ ಆಫೀಸರ್ನ ಸಸ್ಪೆಂಡ್ ಮಾಡಕೊಳ್ತಿದ್ದೀರ ನೋ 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 ಮಿಸ್ಟರ್ ಡಿ ಜಿ ಪಿ ಕೇಸ್ನ ಸಿಬಿಐಗೆ ಒಪ್ಪಿಸಿ ಅಪರಾಧಿ ಯಾರು ಅಂತ ತೀರ್ಮಾನ ಆಗೋ ಗಂಟ ಈ ಅಗ್ನಿನ ಈ ರಾಜ್ಯದ ಮುಖ್ಯಮಂತ್ರಿ ಆದ ನನಗೆ
ಪರ್ಸನಲ್ ಚೀಫ್ ಸೆಕ್ಯೂರಿಟಿ ಆಫೀಸರ್ ಆಗಿ ನೇಮಕ ಮಾಡಿ. ಇದು ಸಿಎಂ ಆರ್ಡರ್. ಸ್ವಾಗತ ಅಗ್ನಿ, ಸುಸ್ವಾಗತ. ಬಾಯ್ಸ್, ಅಗ್ನಿಗೆ ಗಾರ್ಡ್ ಆಫ್ ಆನರ್ ಮಾಡಿ. ಬರ್ಬೇಕು ಅಗ್ನಿ, ವೆಲ್ಕಮ್ ವೆಲ್ಕಮ್. ಇವರೆಲ್ಲ ಯಾರು ಗೊತ್ತಲ್ಲ, ರಾಜ ನಲಿಯಾಸ್ ರಾಜ, ಮುನಿಗೌಡ ವೆಂಕಟರೆಡ್ಡಿ, ಎ ಜೆ ಅರಸ್, ತಮಿಳು ಸೆಲ್ವನ್ ನಸ್ರು ಅಲಿಯಾಸ್ ಕೋಳಿ, ಧನರಾಜ್ ಪಿಳ್ಳೈ, ಟೈಗರ್ ಅಲಿಯಾಸ್ ರಸೂಲ್ ಪೀಟರ್. ಡೇಟ್ ಆಫ್ ಬರ್ತ್ ಯಾರಿಗೂ ಗೊತ್ತಿಲ್ಲ. ಅಡ್ರೆಸ್ ಕೇರ್ ಆಫ್ ಇ ಧರ್ಮರಾಜ್. ರ್ಯಾಂಕ್ ತಂದೆ ತಾಯಿ ಗುರು ದೈವ ಹೆಂಡತಿ ಮಕ್ಕಳು. ಬ್ಯಾಕ್ಗ್ರೌಂಡ್ ರೌಡಿಸಮ್. ಇವರೆಲ್ಲ ನೀನು ಅರೆಸ್ಟ್ ಮಾಡಿ ಒಳಗಾಕಿದ ನನ್ನ ರೌಡಿಗಳು. 24 ಗಂಟೆ ಇಲ್ಲೇ ಇರ್ತಾರೆ. ಈಗ ನಿನ್ನ ಜೊತೆ ಕಳ್ಳ ಪೊಲೀಸ್ ಆಟ ಆಡ್ತಾರೆ. ಏನ್ ಬರೀ ಪಾರ್ಟಿನ, ಎಂಟರ್ಟೈನ್ಮೆಂಟ್ ಏನಿಲ್ವಾ? ಒಂದು ಬಿಸಿ ಐಟಮ್ ಐತೆ ಅಲ್ಲಿ ನೋಡು. ಗುರಾಯಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಗ್ನಿ. ಅಗ್ನಿ ಒಂದು ಚಿಲ್ಡ್ ಬೀರ್ ಕೊಡ. ಚಿಲ್ಡ್ ಬೀರ್ ಬೇಕಾ? ನಾ ಕುಡಿಸ್ತೀನಿ, ನಾ ಕುಡಿಸ್ತೀನಿ. ಡಾಕ್ಟರ್, ನೌ ಹಿ ಇಸ್ ಸೀರಿಯಸ್, ಶಿಫ್ಟ್ ಹಿಮ್ ಟು ಹಾಸ್ಪಿಟಲ್. ಟೆನ್ಷನ್. ಸತ್ಯ ಧರ್ಮ ಎಂತ ಹೆಸರಿಟ್ಟಿದೀಯಮ್ಮ ಈ ಪಾಪಿ ನನ್ ಮಕ್ಕಳಿಗೆ? ತಪ್ಪು ನಿಂದಲ್ಲಮ್ಮ, ನಿಂದಲ್ವೇ ಅಲ್ಲ. ಹೇಯ್ ಸತ್ಯ ಧರ್ಮ. ಜಾಸ್ತಿ ಆಯ್ತು. ರೆಸ್ಪೆಕ್ಟ್ ರೆಸ್ಪೆಕ್ಟ್. ಹೇಯ್, ಐ ನೋ ಹೂಮ್ ಟು ರೆಸ್ಪೆಕ್ಟ್ ಅಂಡ್ ಹೂಮ್ ನಾಟ್ ಟು ರೆಸ್ಪೆಕ್ಟ್. ಡೋಂಟ್ ಟ್ರೈ ಟು ಟೀಚ್ ಮೀ. ಅಗ್ನಿ ಅಗ್ನಿ, ಹೇಯ್ ಮಜಾ ಮಾಡ್ರೋ, ಮಜಾ ಮಾಡಿ, ಮಜಾ ಮಾಡೋ ಗಾಳಿ ನನ್ ಮಕ್ಕಳ. ಸರ್, ನಾನೊಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಸರ್, ನಿಮ್ಮ ದೊಡ್ಡ ಫ್ಯಾನ್ ಸರ್. ಕರ್ನಾಟಕದಲ್ಲಿ ಏನೇ ಫಂಕ್ಷನ್ ಆದ್ರೂ ನಿಮ್ಮನ್ನ ಇಮಿಟೇಟ್ ಮಾಡಿ ಬದುಕ್ತಾ ಇದ್ದೀನಿ ಸರ್. ಇವತ್ತು ಈ ನನ್ನ ಮಕ್ಕಳಿಗೋಸ್ಕರ ನಿಮ್ ಮುಂದೆನೆ ಕ್ಷಮಿಸ್ಬಿಡಿ ಸರ್, ಕ್ಷಮಿಸ್ಬಿಡಿ ಸರ್. ಸತ್ಯ ನನ್ ಮಾತುಗಳು, ಪೊಲೀಸ್ ನಿನ್ನ ಸುಮ್ಮನೆ ಬಿಡಲ್ಲ. ಬೇಡ ಮಗ, ಪೊಲೀಸ್ ರಾಜ್ಯ ಎಲ್ಲ ಒಂಟ ಹೋಯ್ತು, ಈಗ ಏನಿದ್ರು ರೌಡಿ ರಾಜ್ಯ. ರಕ್ತದ ಹೋಗ್ಲೆ ಆಡ್ ಬಂದಿದ್ಯಾ? ಈ ಅಗ್ನಿ ಡ್ಯೂಟಿಯಲ್ಲಿ ಇರೋವರೆಗೂ ಪಬ್ಲಿಕ್ ಅಲ್ಲಿ ಭಯ ಅನ್ನೋದೇ ಹೊಟ್ಟೋಗಿತ್ತು, ಮತ್ತೆ ಹುಟ್ಟ ಹಾಕ್ ಬಂದಿದ್ದೀನಿ. ಆಫೀಸ್ ಅನ್ನ ಪೀಸ್ ಪೀಸ್ ಮಾಡ್ಬಿಟ್ಟೆ. ಇವತ್ ನೈಟ್ ನಿಂಗೆ ಒಂದು ಒಳ್ಳೆ ಪಾರ್ಟಿ ಕೊಡ್ತೀನಿ. ಒಳ್ಳೆ ಸಿಂಗರ್ ಗಾನ ಬದನ ಬಾಂಬೆಯಿಂದ. ಗಲೀಜು, ಕ್ಲೀನ್ ಮಾಡ್ಕೊ ಹೋಗು, ಪಾರ್ಟಿ ಕೊಡ್ತೀನಿ. ಸತ್ತಿರೋನು ಬಿ ಡಿ ಆಫೀಸರ್, ವೆರಿ ವೆರಿ ಸ್ಟ್ರಿಕ್ಟ್. ನಿಂತರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಿರೋ ಜಾಗ ನಂದಪ್ಪ. ಲೀಗಲ್ ಆದ್ರೇನು ಇಲ್ಲೀಗಲ್ ಆದ್ರೇನು, ನನಗೆ ಅದನ್ನ ಬಿಟ್ಕೊಟ್ಬಿಡು ಅಂತ ಕೇಳ್ಕೊಂಡೆ. ಕೈ ಕಾಲು ಹಿಡ್ದು ಕೇಳ್ಕೊಂಡೆ, ಕೇಳಲೇ ಇಲ್ಲ. ಸ್ಟೇ ತಂದೆ ಬಿಟ್ಟ ಸತ್ಯ ಹರೀಶ್ ಚಂದನ್ ವಂಶದವನು. ಮೋಸ ಮಾಡಲ್ಲ, ಲಂಚ ತಗೊಳಲ್ಲ, ಅದಕ್ಕೆ ಹರೀಶ್ ಚಂದ್ರ ಘಾಟ್ಗೆ ಕಳಿಸ್ಬಿಟ್ಟೆ. ಇದೇನಪ್ಪ ಇದು,
ಸೋಪ ಅಂತ ತೊಳ್ಕೊಂಡ್ರು ರಕ್ತದ ಕಲೆ ಹೋಗ್ತಾ ಇಲ್ಲ ಅಂದ್ರೆ ಇನ್ನೆಷ್ಟು ನಿಯತ್ತಿನ ಮನುಷ್ಯ. ಟವಲ್ ಏಯ್ ಟವಲ್ ಏಯ್ ಏನ್ ಹೇಳಿದ್ ಕೇಳಿಸ್ತಿಲ್ವಾ? ಟವಲ್ ಕೊಡ ಬಾಡಿ ಗಾರ್ಡ್. ಏನ ಏನ್ ಗುರಾಯಿಸ್ತಿದ್ಯಾ ಕೊಡದೇ? ನಾನ್ ಕೇಳಿ ಟವಲ್ ಕರ್ಟನ್ ಯಾಕೋ ಕೊಡ್ತಾ ಇದೀಯಾ? ನಿನ್ ಸೈಜ್ಗೆ ಟವಲ್ ಸಾಕಾಗಲ್ಲ. ಏನ್ ಹೇಳ್ತಾ ಇದೀಯಾ? ಸತ್ತ ಮೇಲೆ ಬಿಳಿ ಬಟ್ಟೆ ತಾನೇ ಹೊತ್ಸೋದು. ಯಾರ್ಗ ಹೇಳ್ತಾ ಇದೀಯಾ? ಸತ್ಯ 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 ಅಗ್ನಿ ಏನ ಮಾಡ್ದೆ? ನಾನ್ ಯಾರು? ಚೀಫ್ ಸೆಕ್ಯೂರಿಟಿ ಆಫೀಸರ್ ಆಫ್ ದ ಚೀಫ್ ಮಿನಿಸ್ಟರ್. ನಿಮಗೆ ಪ್ರೊಟೆಕ್ಷನ್ ಕೊಡೋದೇ ನನ್ನ ಡ್ಯೂಟಿ. ಪ್ರೊಟೆಕ್ಷನ್? ಎಸ್. ಬಿಡಿಎ ಆಫೀಸರ್ನ ಕೊಲೆ ಮಾಡಿದ ಒಬ್ಬ ರೌಡಿ ಶೀಟರ್ಗೆ ಸಿಎಂ ಮನೆಯಲ್ಲಿ ಏನ್ ಕೆಲಸ ಅಂತ ನಾಳೆ ಅಪೋಸಿಷನ್ ಪಬ್ಲಿಕ್ ಮೀಡಿಯಾ ಕೇಳಿದ್ರೆ? ಸೊ ಕೊಲೆ ಮಾಡಿದ ಸತ್ಯಪ್ರಕಾಶ್ನ ಅರೆಸ್ಟ್ ಮಾಡಿ ಅಂತ ನೀವು ಡಿಪಾರ್ಟ್ಮೆಂಟ್ಗೆ ಆರ್ಡರ್ ಮಾಡಿದ್ರಿ. ಅದನ್ನು ತಿಳಿದ ಸತ್ಯಪ್ರಕಾಶ್ ಕೋಪದಲ್ಲಿ ನಿಮ್ಮನ್ನ ಸಾಯಿಸಕ್ಕೆ ಇಲ್ಲಿಗೆ ಬಂದ. ನಿಮ್ಮನ್ನ ಕಾಪಾಡೋದಕ್ಕೆ ನಾನು ಇವನನ್ನ ಸಾಯಿಸ್ದೆ. ನಿನ್ನನ್ನ ಸಾಯಿಸಬೇಕು ಅಂದ್ರೆ ನಾನು ಈಗಲೇ ಸಾಯಿಸಬಹುದು. ನಾನೆಲ್ರಿಗೂ ಸೇರಿಸಿ ಹೇಳಬೇಕಾಗಿರೋದು ಒಂದೇ, ಇವನು ನಿನ್ನನ್ನ ಸಾಯಿಸ್ದ. ಇನ್ ರಿಟಾಲಿಯೇಷನ್ ನಾನು ಇವನನ್ನ ಸಾಯಿಸ್ದೆ. ಆಸ್ ಸಿಂಪಲ್ ಆಸ್ ದಟ್. ಇದೇ ರೀತಿ ನಿನ್ ಕಣ್ಮುಂದೆ ನಿನ್ನ ಒಬ್ಬೊಬ್ಬ ರೌಡಿನ ಸಾಯಿಸ್ತಾ ಹೋಗ್ತೀನಿ. ಕೊನೆಗೆ ನೀನು ನಿನ್ನ ಪರ್ಸನಲ್ ಬಾಡಿ ಗಾರ್ಡ್ ಅಲ್ವಾ? ಈಗ ನಿನ್ ಜೀವ ನನ್ ಕೈಯಲ್ಲಿದೆ. ದಿಸ್ ಈಸ್ ದ ಗೇಮ್ ಆಫ್ ಅಗ್ನಿ. ನಮಸ್ಕಾರ. ಅಗ್ನಿ ಇಸ್ ಗ್ರೇಟ್. ಅಗ್ನಿ ಇಲ್ಲ ಅಂದಿದ್ರೆ ಇವತ್ ನಾನಿಲ್ಲ. ನಮ್ಮ ಮನೇಲಿ ಏನ್ ನಡೀತು ಅಂತ ನಿಮ್ಗೆಲ್ಲ ಗೊತ್ತು. ನಾನು ಈ ರಾಜ್ಯದ ಮುಖ್ಯಮಂತ್ರಿ. ಆ ಸತ್ಯಪ್ರಕಾಶ್ ಒಬ್ಬ ರೌಡಿ, ಬಿಡಿ ಆಫೀಸರ್ನ ಕೊಲೆ ಮಾಡಿದ ಕೊಲೆಗಾರ. ಅವನನ್ನ ಅರೆಸ್ಟ್ ಮಾಡಿ ಅಂತ ಡಿಪಾರ್ಟ್ಮೆಂಟ್ಗೆ ನಾನು ಆರ್ಡರ್ ಕೊಟ್ಟೆ. ಏನ್ ಸರ್? ಅದಕ್ಕೆ ಅವನು ನನ್ನ ಅಟ್ಯಾಕ್ ಮಾಡೋದಿಕ್ಕೆ ನನ್ನ ಮನೆಗೆ ಬಂದ. ಅಗ್ನಿ ಅಲ್ಲಿ ಇದ್ದಿದ್ರಿಂದ ಅವನನ್ನ ಸೂಟ್ ಮಾಡಿ ನನ್ನ ಪ್ರಾಣ ರಕ್ಷಣೆ ಮಾಡಿ ನನ್ನನ್ನು ಕಾಪಾಡಿದ್ರು. ಇದೇ ನಡೆದ ಘಟನೆ ಸರ್. ನಿನ್ನ ಒಬ್ಬೊಬ್ಬ ರೌಡಿನ ಸಾಯಿಸ್ತಾ ಹೋಗ್ತೀನಿ. ಕೊನೆಗೆ ನೀನು. ನನಗೆ ನನ್ನ ರಕ್ಷಣೆ ಮುಖ್ಯ ಅಲ್ಲ, ಈ ನಾಡಿನ ಜನತೆ ರಕ್ಷಣೆ ಮುಖ್ಯ. ಅದಕ್ಕಾಗಿ ಮತ್ತೆ ಈ ಅಗ್ನಿನ ಆಂಟಿ ರೌಡಿ ಸ್ಕ್ವಾಡ್ ಚೀಫ್ ಆಫೀಸರ್ ಆಗಿ ನೇಮಿಸ್ತಾ ಇದ್ದೀನಿ. ಯಾವ ಅಧಿಕಾರದಿಂದ ಮತ್ತೆ ಅವನಿಗೆ ಸ್ಪೆಷಲ್ ಪವರ್ ಕೊಟ್ಟೆ? ನನ್ನ ಏನ್ ಮಾಡುವಂತೀರಾ? ನನ್ನ ಮುಂದೆನೆ, ನನ್ನ ಮುಂದೆನೆ ಆ ಸತ್ಯಪ್ರಕಾಶ್ನ ಬುದ್ಧಿವಂತಿಕೆಯಿಂದ ಸಾಯ್ತವನು. ನಾಳೆ ದಿನ ನನ್ನನ್ನು ಅದೇ ರೀತಿ ಸಾಯಿಸಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನಿದೆ? ಏನಿದೆ? ಒಂದು ಮಾಮೂಲಿ ಬ್ರೈನ್ ಅಲ್ಲ, ನಿಶ್ಶಬ್ದವಾಗಿದ್ದು ಹಾರಿ ಹೋದ ಅಂತ ತಿಳ್ಕೊಂಡಿದ್ದ ಅಗ್ನಿ ಒಂದೇ ಸಾರಿ ಬಗ್ಗಂತ ಆ ಸತ್ಯನ ಭಸ್ಮ ಮಾಡ್ದ. ಅವನನ್ನು ಸಸ್ಪೆಂಡ್ ಮಾಡಿಸು. ಆಗಲ್ಲಮ್ಮ. ಯಾಕೆ? ಯಾಕಾಗಲ್ಲ? ಸಾರಿ ಸರ್, ಬ್ಯಾಂಗ್ಳೂರ್ ಸಿಟಿಗಿಂತ ಪೊಲೀಸ್ ಆಫೀಸರೇ ಬೇಕು ಅಂತ ಮೀಡಿಯಾ ಮುಂದೆ ನೀವೇ ಹೇಳಿದ್ದೀರಾ. ಈಗೇನಾದ್ರೂ ನಾವು ಅಗ್ನಿನ ಸಸ್ಪೆಂಡ್ ಮಾಡಿ ಡಬಲ್ ಗೇಮ್ ಮಾಡಿದ್ರೆ ನಾವು ತುಂಬಾ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಓಕೆ, ಒಂದೇ ಸಾರಿ ಅವನ್ನ ಈ ಲೋಕದಿಂದ ಪರಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತೀನಿ. ಎಲ್ಲರೂ ಸೈಲೆಂಟ್ ಆಗಿರಿ. ಆ ಅಗ್ನಿಗೆ ಈ ಹುಲಿ ಪಂಜ ಏನು ಅಂತ ತೋರಿಸ್ತೀನಿ. ಎಲ್ಲ ಕ್ಲಿಯರ್ ಮಾಡಿದ್ರ? ಬಸ್ಸಲ್ಲಿ ಎಷ್ಟು ಜನ ಇದ್ದಾರೆ? 50 ಜನಕ್ಕೆ ಮೇಲಿದ್ದಾರೆ ಸರ್. 8 ಮಕ್ಕಳು, 5-6 ಏಜ್ಡ್ ಪರ್ಸನ್ಸ್, ಅವ್ರ ಜೊತೆಗೆ ಗಂಡಸರು ಹೆಂಗಸರು, ಒಬ್ಬ ಟೆರರಿಸ್ಟ್. ಕಂಟ್ರೋಲ್ ರೂಮ್, ಅಗ್ನಿ ಹಿಯರ್. ಎನಿ ಡಿಮ್ಯಾಂಡ್ಸ್?
ಹಲೋ ಅಗ್ನಿ ದ ಫೈರ್ ನಾವಾಗಿಲ್ಲಿ ಶೋಧಿದ ಸಿಂಗಲ್ ಫೈರ್ ಆ ಬಸ್ನಲ್ಲಿ ಹೈಲಿ ಎಕ್ಸ್ಪ್ಲೋಸಿವ್ ಆಡಿಯೋ ಬಾಂಬ್ನ ಫಿಕ್ಸ್ ಮಾಡಿದ್ದೀನಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಅದು ಬ್ಲಾಸ್ಟ್ ಆಗುತ್ತೆ ಆವಾಗ ನಿನಗೆ ಗೊತ್ತಾಗುತ್ತೆ ದ ರಿಯಲ್ ಫೈರ್ ದ ಬ್ಲ್ಯಾಕ್ ಟೈಗರ್ ಪವರ್ ನಿನಗೆ ನಿನ್ನ ಪ್ರಜೆಗಳು ಅಂದ್ರೆ ತುಂಬಾ ಇಷ್ಟ ಅಲ್ಲ ಅದಕ್ಕೆ ಅವರಿಗೆ ಇಟ್ಟ ಟಾರ್ಗೆಟ್ ಎಂಜಾಯ್ ದ ಡೆತ್ ನೋ ನೋ ಬ್ಲ್ಯಾಕ್ ಟೈಗರ್ ನೋ ನೀನು ಪ್ರಜೆಗಳ ದೃಷ್ಟಿಯಲ್ಲಿ ಹೀರೋ ತಾನೆ ಕಾಪಾಡು ಏಯ್ ಬ್ಲ್ಯಾಕ್ ಟೈಗರ್ ದುಶ್ಮನಿ ಇರೋದು ನಿನಗೂ ನನಗೂ ಪಾಪ ಅಮಾಯಕ ಜನರನ್ನ ಯಾಕೆ ಬಲಿ ತಗೋತೀಯ ಅವರನ್ನ ಬಿಟ್ಬಿಡು ಅಯ್ಯ ಅಗ್ನಿ ಟೆನ್ಷನ್ ಆಗ್ತೀಯ ಆ ಇದು ಇದು ನನಗೆ ಬೇಕು ನಿನ್ನ ಹೀರೋದನ್ನ ನೋಡಬೇಕು ಹೋಗ ಅವರನ್ನ ಕಾಪಾಡು ಟ್ರೈ ಟು ಸೇವ್ ದೆಮ್ ಲುಕ್ ಬ್ಲ್ಯಾಕ್ ಟೈಗರ್ ಬಸ್ಸಲ್ಲಿ ಏನೂ ತಿಳಿಯದ ಚಿಕ್ಕ ಮಕ್ಕಳಿದ್ದಾರೆ ಬೇಕಂದ್ರೆ ಆ ಬಸ್ನಲ್ಲಿ ನಾನಿರ್ತೀನಿ ನನ್ನನ್ನು ಸಾಯಿಸ್ಬಿಡು ನನ್ನ ಹತ್ರ ಯಾವ ವೆಪನ್ಸ್ ಇಲ್ಲ ನಮ್ಮ ಅವರನ್ನೆಲ್ಲ ವಾಪಸ್ ಹೋಗಕ್ಕೆ ಹೇಳ್ತೀನಿ ಓಕೆ ಹೋಗಿ ಮೂವ್ ಗೋ ಬ್ಯಾಕ್ ಗೋ ಬ್ಯಾಕ್ ಬಸ್ಸಲ್ಲಿ ವಯಸ್ಸಾದವರು ಟೆನ್ಷನ್ ಆಗ್ತಾ ಇದ್ದಾರೆ ನಿನ್ನ ಸ್ಯಾಡಿಸಂನ ಪಕ್ಕಕ್ಕಿಟ್ಟು ಅವರನ್ನ ಬಿಟ್ಬಿಡು ಬ್ಲ್ಯಾಕ್ ಟೈಗರ್ ಸಿಂಹನ ಹಿಡಿಯೋದಿಕ್ಕೆ ಕುರಿಗಳನ್ನ ಬಲಿ ಕೊಡಬೇಕು ಇದು ಪ್ರಕೃತಿ ಧರ್ಮ ರಿಲೀಸ್ ದೆಮ್ ಐ ಸೇ ರಿಲೀಸ್ ದೆಮ್ ಅಗ್ನಿ ಅಮ್ಮ ನಾವೆಲ್ಲ ತುಂಬಾ ಅಲರ್ಟ್ ಆಗಿರಬೇಕು ಬ್ಯಾಂಗ್ಲೂರ್ ಎಂಟ್ರಿ ಚೆಕ್ ಪೋಸ್ಟ್ ನಿಂದ ಹಿಡಿದು ಸೂಕ್ಷ್ಮ ಪ್ರದೇಶಗಳವರೆಗೂ ನಮ್ಮ ಸೆಕ್ಯೂರಿಟಿ ಟೋಟಲ್ ಆಗಿ ಟೈಟ್ ಮಾಡಬೇಕು ಎಲ್ಲಿಯಾದ್ರೂ ಯಾವಾಗಾದ್ರೂ ಯಾವ ಕ್ಷಣದಲ್ಲಾದ್ರೂ ಏನಾದ್ರೂ ನಡೆಯಬಹುದು ಬಿಕಾಸ್ ದಿಸ್ ಇಸ್ ದ ವಾರ್ ಬಿಟ್ವೀನ್ ಬ್ಲ್ಯಾಕ್ ಟೈಗರ್ ಅಂಡ್ ಅವರ್ ಪೊಲೀಸ್ ಫೋರ್ಸ್ ಸರ್ ಬ್ಲ್ಯಾಕ್ ಟೈಗರ್ ಪ್ಲೀಸ್ ಆ ಡೀಟೇಲ್ಸ್ ಕೇಳಬೇಡಿ ಎಕ್ಸ್ಪ್ಲೈನ್ ಮಾಡೋಕೆ ಈಗ ನನಗೆ ಟೈಮ್ ಇಲ್ಲ ನನ್ನ ಮೇಲೆ ನನ್ನ ಸಿನ್ಸಿಯರಿಟಿ ಮೇಲೆ ನಿಮಗೆ ನಂಬಿಕೆ ಇದ್ರೆ ಪ್ಲೀಸ್ ಬಿಲೀವ್ ಮೀ ಅಂಡ್ ಜಸ್ಟ್ ಒಬೇ ಮೈ ಆರ್ಡರ್ಸ್ ನಮ್ಮ ನೆರಳನ್ನು ನಾವೇ ನಂಬಕಾಗದೆ ಇರೋ ಪರಿಸ್ಥಿತಿ ಬ್ಲ್ಯಾಕ್ ಟೈಗರ್ ಕೇಸ್ನಲ್ಲಿ ಟಾಪ್ ಪೀಪಲ್ ಇನ್ವಾಲ್ವ್ ಆಗಿದ್ದಾರೆ ಪಾಪ ಅಮಾಯಕ ಜನರಿಗೆ ಅನ್ಯಾಯ ಆಗಬಾರದು ದಿಸ್ ಇಸ್ ಅ ಚಾಲೆಂಜ್ ಫಾರ್ ಅವರ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವೆಲ್ಲ ಒಂದಾಗಬೇಕು ಶಾಂತಿಗೆ ಹೆಸರಾಗಿರೋ ಈ ಕರ್ನಾಟಕದಲ್ಲಿ ಅಶಾಂತಿನ ಸೃಷ್ಟಿ ಮಾಡೋರು ಯಾರೇ ಆಗಿರಲಿ ಎಲ್ಲೇ ಅಡಗಿರಲಿ ಅವರನ್ನ ದಮನ ಮಾಡಬೇಕು ಸರ್ ವಾಟ್ ಬ್ಲಡ್ ಸರ್ ಓಕೆ ಓಕೆ ಲೆಟ್ಸ್ ಲಿವ್ ಫಾರ್ ದ ಪೀಪಲ್ ಲೆಟ್ ಅಸ್ ಡೈ ಫಾರ್ ದ ಪೀಪಲ್ ಕಾನೂನನ್ನ ಕರ್ನಾಟಕ ಜನತೆಯನ್ನ ನಮ್ಮ ಕಣ್ಣಿನ ರೆಪ್ಪೆಯಾಗಿ ಕಾಪಾಡ್ಕೋಬೇಕು ಪ್ಲೀಸ್ 24 ಗಂಟೆ ನಾವು ಡ್ಯೂಟಿಯಲ್ಲಿ ಇರಬೇಕು ನಮ್ಮ ಪರ್ಸನಲ್ ಕೆಲಸಗಳನ್ನೆಲ್ಲ ತ್ಯಾಗ ಮಾಡಬೇಕು ನಿಮಗೆ ಬೇಕಾದವರಿಗೆಲ್ಲ ಹೇಳಬೇಡಿ ನಮಗೆ ದೇಶ ಮುಖ್ಯ ವೀರರಾಗಿ ಬಾಳೋಣ ವೀರರಾಗಿ ಸಾಯೋಣ ಮತ್ತೆ ಜನ್ಮ ಅಂತಿದ್ರೆ ಪೊಲೀಸ್ ಆಗಿ ಹುಟ್ಟೋಣ ಹಲೋ ಟೈಗರ್ ಬ್ಲ್ಯಾಕ್ ಟೈಗರ್ ಅಗ್ನಿ ನೀನ್ ಎಷ್ಟು ಇಂಟೆಲಿಜೆಂಟ್ ಅಂತ ನನಗೆ ಚೆನ್ನಾಗಿ ಆದ್ರೆ ನಾನೆಷ್ಟು ಬ್ರಿಲಿಯಂಟ್ ಅಂತ ನಿನಗಿನ್ನೂ ಗೊತ್ತಿಲ್ಲ ನೀನು ನಿಮ್ಮ ಡಿಪಾರ್ಟ್ಮೆಂಟು ಎಷ್ಟೇ ಅಲರ್ಟ್ ಆಗಿದ್ರು ನಾನಷ್ಟೇ ಕ್ಲವರ್ ಆಗಿ ನನ್ನ ಕೆಲಸನ ಮುಗಿಸ್ತೀನಿ ಏಯ್ ಬಾಸ್ಟರ್ಡ್ ನಿನ್ನ ಕೋಪ ಬಂದಾಗ ನಿನ್ನ ವಾಯ್ಸ್ ತುಂಬಾ ಸ್ವೀಟ್ ಆಗಿರುತ್ತೆ ಐ ಲೈಕ್ ಇಟ್ ಕೋಪ ಬರ್ತಿದ್ಯಾ ಅಗ್ನಿ ನೀನ್ ಒಬ್ಬಪ್ಪನಿಗೆ ಹುಟ್ಟಿರೋನಾದ್ರೆ ತಾಕತ್ತಿದ್ರೆ ಫೇಸ್ ಟು ಫೇಸ್ ನನ್ ಜೊತೆ ಫೈಟ್ ಮಾಡು ಕೈಲಾಗ್ತಿರೋ ಅಮಾಯಕ ಜನರ ಮೇಲೆ ಬಾಂಬ್ ಬಿಟ್ಟು ತಮಾಷೆ ನೋಡು ನೀನೊಬ್ಬ ಗಂಡ್ಸ ಐಕ ನಿನಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ನೀನು ಹೇಳಿದ್ದೆ ಏರಿಯಾ ಫಿಕ್ಸ್ ಮಾಡಿದ್ದೆ ಸ್ಪಾಟ್ ನಾನು ಒಬ್ಬರೇ ಬರ್ತೀನಿ ಐ ಆಮ್ ಅಲೋನ್ ದಮ್ಮಿದೆಯಾ ಟೈಗರ್ ಈ ಲಯನ್ ನ ಫೇಸ್ ಮಾಡೋಕೆ ಎಮೋಷನ್ ಬೇಡ ಆಗ್ಲಿ ಫೈಟ್ ಮಾಡಿ ಟೈಮ್ ವೇಸ್ಟ್ ಮಾಡೋಕೆ ಈಗ ನನ್ನ ಹತ್ರ ಟೈಮ್ ಇಲ್ಲ ಟೋಟಲ್ ಬ್ಯಾಂಗ್ಳೂರ್ನ ಬ್ಲಾಸ್ಟ್ ಮಾಡೋಕೆ ಆರ್ ಡಿ ಎಕ್ಸ್ ತರಿಸಿದ್ದೀನಿ ನೀನ್ ಲಯನ್ ತಾನೆ
ತಾಕತ್ತಿದ್ರೆ ಆ ಬಾಂಬ್ನ ಡಿಫ್ಯೂಸ್ ಮಾಡಿ. ಸರ್ ಒಳಗಡೆ ಇದ್ದಾನೆ, ಈಗ ಬರ್ತಾನೆ. ಗುಡ್. ಹಲೋ, ಇನ್ಫಾರ್ಮೇಶನ್ ಪಕ್ಕ, ಜಸ್ಟ್ ಫಾಲೋ. ಅಶೋಕ್ ಒನ್ ಕಿಲ್ ಮೀ ಸರ್, ಕಿಲ್ ಮೀ, ನನ್ನನ್ನು ಸಾಯಿಸ್ಬಿಡಿ. ಹಿಂಸೆಗೂ ಟಾರ್ಚರ್ ಮಾಡಬೇಡಿ ಸರ್. ನಿಜ ಹೇಳೋ ಪರಿಸ್ಥಿತಿ ಇಲ್ಲ ಸರ್. ಸಾಯೋಕೆ ರೆಡಿಯಾಗಿರೋ ನೀನು ಸತ್ಯ ಹೇಳೋಕೆ ಯಾಕೆ ಹೆದರ್ತಾ ಇದೀಯಾ ಸರ್? ನೀವು ಅಂದ್ಕೊಂಡಿದ್ದಾಗೆ ನಾನು ಟೆರರಿಸ್ಟ್ ಅಲ್ಲ ಸರ್. ಒನ್ ಸೆಕೆಂಡ್ ನೋಡಿ, ಅಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಸರ್. ಇಂಟರ್ನೆಟ್ನಲ್ಲ ನನ್ನ ಟ್ರೇಸ್ ಮಾಡಿ, ನನ್ನ ತಂದೆ ತಾಯಿ ತಂಗಿ ಎಲ್ಲರೂ ಕಿಡ್ನಾಪ್ ಮಾಡಿ, ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಈ ಕೆಲಸ ಮಾಡಕ್ಕೆ ಹೇಳ್ತಾ ಇದ್ದಾರೆ ಸರ್. ಆ ಗ್ಯಾಂಗ್ ಯಾರಂತ ನನಗೆ ಗೊತ್ತಿಲ್ಲ ಸರ್. Relax. Where is the spot? Sir, sir, pizza. Sir, pizza. I'll eat it. Taga. Sir, change illa. Itka, neena itka. Thank you, sir. Boys, pizza. ಪ್ರಶಾಂತ್ ಸರ್. ಪ್ರಶಾಂತ್ ಏನ್ ಹೇಳೋ? ಟೈಗರ್ ಅಗ್ನಿ ಇಲ್ಲಿಗೆ ಬಂದು ಏನ್ ಬೊಗಳ್ತಾ ಇದೀಯಾ? ತಗೊಳ್ಳ ಬೇಗ. ಬೊಗಳ್ತಾ ಇಲ್ಲ, ನಿಜ. ನಿನ್ನ ಆಡಿಯನ್ಸ್ ನೆಲ್ಲ ಸೀಸ್ ಮಾಡಿದ್ದೀನಿ. ಬಿರ್ಚ್ಕೋಬೇಡ, ನೀನು ಕ್ರಿಮಿನಲ್ ಆದ್ರೆ ನಂದು ಕ್ರಿಮಿನಲ್ ಬ್ರೈನ್ ಮಿತಿ ಮೀರಿದ್ರೆ ಪೊಲೀಸ್ಗಿಂತ ದೊಡ್ಡ ರೌಡಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಬ್ಲ್ಯಾಕ್ ಟೈಗರ್, ಜಸ್ಟ್ ಕೌಂಟ್ ಯುವರ್ ಡೇಸ್. ಅದು ಚೆನ್ನಾಗಿದೆ ನೋಡ. ನಿಮ್ಗೇನಿರ್ಬೇಕು ಬೇಕು, ಅಮ್ಮಗೇನು ಬೇಕು ಎಲ್ಲ ತಗೊಂಡ್ಬಿಡೋಣ ಬನ್ನಿ. ಸರ್, ನಾನು ಪ್ರತಾಪ್ ಮಾತಾಡ್ತಾ ಇದ್ದೆ. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಅಲ್ಲಿ ಆ ಬ್ಲಾಕ್ ಟೈಗರ್ ಕಡೆ ಬಾಂಬ್ ಇಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ನೀವು ಆದಷ್ಟು ಬೇಗ ಬಂದ್ಬಿಡಿ. ಲೇ, ನೀನು ನಿಮ್ಗೆ ಕರ್ಕೊಂಡು ಮನೆಗೆ ಹೋಗು. ಆಯ್ತಪ್ಪ. ಕೈಯಲ್ಲಿ ಮೊಬೈಲ್ ಇದ್ರು, ಬೂತಿಂದ ಯಾಕೆ ಫೋನ್ ಮಾಡಿದ್ರು? ರೀಡೈಲ್ ಮಾಡಿದ್ರೆ ನಂಬರ್ ಗೊತ್ತಾಗ್ಬೋದು. ಒಂದ್ ವೇಳೆ ಅವರೇ ರಿಟರ್ನ್ ಮಾಡ್ತಿರ್ಬೇಕು. ವೆಲ್ಕಮ್ ಟು ದ ಟೆಲಿಫೋನ್ ಬೂತ್ ಮಿಸ್ಟರ್ ಪೊಲೀಸ್ ಡಾಗ್. ನಿನ್ನ ಸಿನ್ಸಿಯರಿಟಿಗೆ, ನಿನ್ನ ಕರ್ತವ್ಯಕ್ಕೆ ಹ್ಯಾಟ್ಸ್ ಆಫ್. ನಾನು ನಿಮ್ಮ ಡಿಪಾರ್ಟ್ಮೆಂಟ್ ಇರೋ ಆ ನಾಲ್ಕನೇ ಸಿಂಹದ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೆ ಹೊರತು
ನಿನ್ನಂತ ನಿಯತ್ತಿ ನಾಯಿ ಬಗ್ಗೆ ಯೋಚನೆನೆ ಮಾಡಲಿಲ್ಲ. ಸಿಕ್ಕಾಕೊಂಬಿಟ್ಟೆ ನನ್ನ ಬೋನ್ ನಲ್ಲಿ ನೀನು ಹುಚ್ಚು ನಾಯಿ ತರ ಸಿಕ್ಕಾಕೊಂಬಿಟ್ಟೆ. ಒಂದ್ ಸಾರಿ ತಲೆ ಎತ್ತಿ ಮೇಲೆ ನೋಡು. ರಿಸೀವರ್ ಇಟ್ರು ಬ್ಲಾಸ್ಟ್ ಆಗ್ತೀಯ, ಡೋರ್ ತೆಗೆದ್ರು ಬ್ಲಾಸ್ಟ್ ಆಗ್ತೀಯ. ಖೇಲ್ ಖತಂ, ನಾಟಕ್ ಬಂದ್. ಬರ್ಲಿ ಬರ್ಲಿ, ನಿಮ್ ಅಗ್ನಿ ಬರ್ಲಿ. ಇನ್ಫಾರ್ಮೇಶನ್ ಕೊಟ್ಟಿದೆಯಲ್ಲ, ಬಂದ ಅದೇನ್ ಕಿತ್ಕೋತಾನ ನಾನು ನೋಡ್ತೀನಿ. ಬಾಂಬ್ ಡ್ರೆಸ್ ಮಾಡಿದ್ರ ಪ್ರತಾಪ್? ನೋ ಐಡಿಯಾ ಸರ್. ಬಾಂಬ್ ಸ್ಕ್ವಾಡ್ ಅಲ್ಲಿ. ಕಮ್ ಆನ್, ಮೇಕ್ ಇಟ್ ಫಾಸ್ಟ್, ಗೋ ಕ್ವಿಕ್, ಕ್ಲೀನ್ ದಿ ಪಬ್ಲಿಕ್. ಹಿಂದೆ ಹೋಗಿ ಹೋಗಿ ಪ್ಲೀಸ್. ಮೂವ್ ಎಸ್ ಮೂವ್. ಏಯ್ ಅಗ್ನಿ, ನಿಜವಾಗ್ಲೂ ಬಾಂಬ್ ಎಲ್ಲಿದೆ ಗೊತ್ತಾ? ಯಾವ ಟೆಲಿಫೋನ್ ಅನ್ನ ಆಧಾರವಾಗಿಟ್ಕೊಂಡು ನಿನಗೆ ಮೆಸೇಜ್ ಕೊಡ್ತಾ ಇದ್ನೋ ಅದೇ ಟೆಲಿಫೋನ್ ಬೂತ್ ಅಲ್ಲಿದೆ. ಈಗ ಆ ಬೂತ್ ಅಲ್ಲಿ ನಿನ್ ಇನ್ಫಾರ್ಮರ್ ಪ್ರತಾಪ್ ಇದ್ದಾನೆ. ನಂಬಿಕೆ ಬರ್ತಿಲ್ವಾ ಅಗ್ನಿ? ಇದು ಜೋಕ್ ಅಲ್ಲ, ಕಾನ್ಫರೆನ್ಸ್ ಅಲ್ಲಿ ಇಡ್ತೀನಿ, ಮಾತಾಡ್ತು. ಪ್ರತಾಪ್ ಸರ್, ನಾನು ಇಲ್ಲಿ. ಎಲ್ಲಿ? ಟೆನ್ಷನ್ ತಗೋಬೇಡ ಅಗ್ನಿ, ನಿನ್ ಎದುರುಗಡೆ ಇರೋ ಟೆಲಿಫೋನ್ ಬೂತ್ ನಲ್ಲಿ ಎನಿ ಮೂಮೆಂಟ್ ಬ್ಲಾಸ್ಟ್ ಆಗ್ಬೋದು. ನೋ, ನಮ್ ಇನ್ಫಾರ್ಮೇಶನ್ ಎಲ್ಲ ಲೀಕ್ ಮಾಡಿ ನಮ್ ಪ್ಲಾನ್ ಎಲ್ಲ ಡಿಸ್ಟರ್ಬ್ ಮಾಡ್ತಿದ್ದ, ಈಗ ಸಾಯಕ್ ಹೋಗ್ತಾ ಇದ್ದ. ಫೋನ್ ಇಟ್ಟು ಸಾಯ್ತಾನೆ, ಬಾಗಲ್ ತೆಗೆದ್ರು ಸಾಯ್ತಾನೆ. ಹೋಗು ಹೋಗು ಹೋಗು, ಅವನ್ನ ಕಾಪಾಡ್ಕೊ. ನಾವ್ ಯುವರ್ ಕೌಂಟ್ ಡೌನ್ ಬಿಗಿನ್. ಟೆನ್, ಸೆವೆನ್, ಫೈವ್, ಫೋರ್, ಟೂ. ಸುಬ್ಬುಲಕ್ಷ್ಮಿಗೆ ಪರಿವಾಳು ಪರಿವಾಳು ಸರ್, ನಿಮ್ ಪ್ರಾಣನ ಲೆಕ್ಕಿಸ್ದೆ ನನ್ ಪ್ರಾಣನ. ಆಫೀಸರ್, ಸರ್ಚ್ ಸರ್ಚ್. ಗೇಮ್ ಇಸ್ ಓವರ್ ಅಗ್ನಿ, ಕೌಂಟ್ ಯುವರ್ ಡೇಸ್. ಪ್ರತಾಪ್ ಸರ್, ಅವತ್ತು ಕೋರ್ಟ್ನಲ್ಲಿ ಯು ಆರ್ ಅನ್ಫಿಟ್ ಟು ಬಿ ಎ ಪೊಲೀಸ್ ಆಫೀಸರ್ ಅಂತಿದ್ರಿ. ಇವತ್ತು ಪೊಲೀಸ್ ಡ್ಯೂಟಿ ಮಾಡ್ತಾನೆ ಸಾಯ್ತಾ ಇದ್ದೀನಿ. ಒಂದೇ ಒಂದ್ಸಲ ನಿಮ್ ಬಾಯಿಂದ, ಒಂದೇ ಒಂದ್ಸಲ. ಪ್ರತಾಪ್, ಯು ಆರ್ ಫಿಟ್, 100% ಫಿಟ್. ಕಾಲ್ ದ ಆಂಬುಲೆನ್ಸ್. ಸಾಕು ಸಾಕು ಸರ್, ನನ್ನ ಜನ್ಮ ಸಾರ್ಥಕ ಆಯ್ತು ಸರ್. ಇನ್ನೊಂದು ಜನ್ಮ ಅಂತ ಇದ್ರೆ ಮತ್ತೆ ಹುಟ್ಟಿ ಪೊಲೀಸ್ ಆಗ್ತಿ ಸರ್. ದಿಸ್ ಇಸ್ ಮೈ ಲಾಸ್ಟ್ ಸಲ್ಯೂಟ್ ಸರ್. ಜೈ ಕರ್ನಾಟಕ ಪೊಲೀಸ್. ಹೇಳಿ ಎದ್ದೇನೆ. ಅಮಾಯಕ ಜನರ ಪ್ರಾಣಗಳ ಜೊತೆ ಚೆಲ್ಲಾಟ ಆಡುತ್ತಾ ಇಡೀ ಕರ್ನಾಟಕದಲ್ಲಿ ಅಶಾಂತಿನ ಸೃಷ್ಟಿ ಮಾಡಿ ನೀನಿಲ್ಲಿ ಪ್ರಶಾಂತವಾಗಿ ಮಲಗಿದೀಯಾ? ಇವತ್ತು ನೀನೋ ನಾನೋ ಡಿಸೈಡ್ ಆಗಬೇಕು. ನನಗೊಂದು ನಿಜ ಗೊತ್ತಾಗ್ಬೇಕು. ನೀನು 100 ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. ಅಗ್ನಿ, ಬ್ಲ್ಯಾಕ್ ಟೈಗರ್ ಎಲ್ಲಿದ್ದಾನೆ ಹೇಳು.
ಹುಡುಕ ನನ್ನ ಮಕ್ಕಳ್ರ ಕಂಠ ಪೂರ್ತಿ ಕುಡ್ದು ಮಲಗೋದಲ್ಲ ಕಂಡ್ರ ಎದ್ದ ನಮ್ಮ ಪಾಲಿನ ಯಮ ಬಂದಿದ್ದಾನೆ ಯಾರೋ ಇಷ್ಟತ್ನಲ್ಲಿ ಕತ್ತರಿಸ್ರೋ ನನ್ನ ಮಗನ ನಿಮ್ಮ ಗಾಡ್ ಮದರ್ ರಿಫರಿ ಆಗಿ ಒಂದು ಆಟ ಆಡೋಣ ಜೂಟ್ ಟೆನ್ಷನ್ ಆಯ್ತದೆ ಮಾಮ ಲುಕ್ ನೋಡ್ದಂಗೆ ಅಟ್ಯಾಕ್ ಮಾಡ್ಬೇಕು ಮಚ್ಚಿ ಹೆಂಗೆ ಗುರು 360 ಡಿಗ್ರಿ ಲಾಕ್ ಜನಲಿ ಸಂಧ್ಯಾ ಲವ ಈ ಗಾಡ್ ಮದರ್ ತಿಮ್ಮಕ್ಕನ ಮುದ್ದಿನ ಮಗ ಸಂಧ್ಯಾ ನನ್ನ ದೊಡ್ಡ ಮಗನ ಕೇಸ್ನಲ್ಲಿ ತಲೆ ತೂರಿಸಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾಳೆ ಅಂತ ತಿಳಿದು ನಾನೇ ನನ್ನ ಚಿಕ್ಕ ಮಗನ ಆ ಸಂಧ್ಯನ ಲವ್ ಮಾಡೋ ಹಾಗೆ ನಾಟಕ ಆಡು ಅಂತ ಹೇಳಿದೆ ಮೂರನೇ ಕಣ್ಣಿಗೆ ಗೊತ್ತಾಗದ ಹಾಗೆ ಅವಳನ್ನ ಅವಳ ಹತ್ರ ಇರೋ ಆಧಾರನ ಮುಗಿಸ್ಬಿಡು ಅಂತ ಹೇಳಿದೆ ಹೋದ್ರೆ ನೀನು ಮಧ್ಯೆ ಬಂದು ನನ್ನ ಮಗ ರಾಖಿನ ನನ್ನಿಂದ ದೂರ ಮಾಡಿದೆ ಬ್ಲ್ಯಾಕ್ ಟೈಗರ್ ಕೇಸಲ್ಲಿ ಸಂಧ್ಯಾ ಇನ್ವಾಲ್ವ್ ಆದ್ಲು ಅದಕ್ಕೆ ಆ ದಿನ ರಾತ್ರಿ ರೋಹಿತ್ ಸಂಧ್ಯಾ ರೋಹಿತ್ ಇದರಲ್ಲಿ ಇಂಪಾರ್ಟೆಂಟ್ ಕ್ಯಾಸೆಟ್ ಇದೆ ಇದನ್ನ ಅಗ್ನಿ ಅವರು ತಲುಪಿಸಬೇಕು ನಡಿ ಬೇಗ ಹೋಗೋಣ ಬೇಗ ಬೇಗ ಥ್ಯಾಂಕ್ ಯು My dear Sanya, I love you. ಅವಳನ್ನ ಆ ಎವಿಡೆನ್ಸ್ ನಾ ಮುಗಿಸ್ಬಿಟ್ಟೆ ಎಲ್ಲ ನಮ್ಮ ಅಮ್ಮನಿಗೋಸ್ಕರ ಮಾತೃದೇವೋ ಭವ ಮಾತೃದೇವೋ ಭವ
ಮೃತ್ಯುಗೆ ಸಮನಾದ ಪ್ರಸವ ವೇದನೆಯನ್ನು ಸಂತೋಷವಾಗಿ ಅನುಭವಿಸೋ ಪ್ರೇಮಮಯಿ ಕರುಣಾಮಯಿ ತ್ಯಾಗಮಯಿ ತಾಯಿ ತಾನು ಸಾಯೋದಕ್ಕೂ ಸಿದ್ಧವಾಗಿ ಮಗುವಿಗೆ ಜನ್ಮ ಕೊಡತಾಳೆ ತಾನು ಕಣ್ಣೀರು ನುಂಗಿ ಹಾಲು ಕುಡಿಸುತ್ತಾಳೆ ಮಗುವಿನ ಭವಿಷ್ಯಕ್ಕೆ ಕಾರಣ ತಾಯಿ ಅವಳಿಗೆ ಅವಳೇ ಸಾಟಿ ಆ ದೇವರು ಕೂಡ ಅಮ್ಮನ ನಂತರ ಅದಕ್ಕೆ ಮಾತೃ ದೇವೋ ಭವ ಅಂತ ತಾಯಿಗೆ ಪ್ರಥಮ ತಾಂಬೂಲ ಕೊಡತಾರೆ ಅಂತ ತಾಯಿ ಸ್ಥಾನದಲ್ಲಿದ್ದು ಹ್ಯಾಗ್ ಬೆಳೆಸಬೇಕಂತ ನಿನ್ನ ಮಕ್ಕಳನ್ನ ಹ್ಯಾಗ್ ಬೆಳೆಸಿದೀಯ ಇಂದು ಒಂದು ಜನ್ಮನ ಅಥು ನಿನ್ನಂತ ತಾಯಿ ಭೂಮಿ ಮೇಲೆ ಇರಬಾರದು ಸಾಯಬೇಕು ನಿನ್ನ ಸಾವು ನಿನ್ನಂತ ತಾಯಿಂದರಿಗೆ ಗುಣಪಾಠ ಆಗಬೇಕು ಎಸ್ ಅಮ್ಮ ಅಮ್ಮ Proceed. Your Honor, the Yella Gatnegalige, Kartru Karma Kriya, a black tiger. Now, Vella on a kill bombegado. Avan Yenirno, Adana Mardu. Nimelrugo Mosa Mardi. Davidu Namanakamus, but your Honor. Sakshad Haragal and Parishil Sitanantra, Yayalia, Yitirman Kimati. Namaraja the Mukimantrikala, Thermarajavaranu, Hago, Timakanavaramaga, Rohitano, Police Custody Office Lagate. ಹಾಗೂ ಸಿಟಿ ಪೊಲೀಸ್ ಕಮಿಷನರ್ ವೈ ಅಮರ್ಸಿಂಗ್ ರವರಿಗೆ ಸಸ್ಪೆನ್ಷನ್ ಆರ್ಡರ್ ಹೊರಡಿಸುವಂತೆ ಪೊಲೀಸ್ ಇಲಾಖೆಗೆ ಆದೇಶ ನೀಡಲಾಗಿದೆ ಪೊಲೀಸ್ ಆಫೀಸರ್ ಅಗ್ನಿ ಅವರಿಗೆ ಬ್ಲ್ಯಾಕ್ ಟೈಗರ್ ನನ್ನು ಹಿಡಿಯಲು ಸ್ಪೆಷಲ್ ಪವರ್ಸ್ ಕೊಡಲಾಗಿದೆ ಸರ್ ಅಗ್ನಿ ಟೈಗರ್ ಬ್ಲ್ಯಾಕ್ ಟೈಗರ್ ನನ್ನ ಹಿಡಿಯಲು ನಿನ್ನ ಕೈಯಲ್ಲೂ ಆಗಲ್ಲ ನಿಮ್ಮ ಕರ್ನಾಟಕದ ಪೊಲೀಸ್ ಕೈಯಲ್ಲೂ ಆಗಲ್ಲ ದೇಶಕ್ಕೆ ಕಟ್ಟ ಅಂತ ಇದ್ದೀನಿ Nobody can catch me. Nobody! Bangkok. Thank you, officer. Please. Is everything ready? Yes, sir. Good. Please. Attack!
This is the power of Karnataka. Black Tiger! Black Tiger! शाबाश वीरानी धीरानी शूरा शूरानी कर्तव्य कोस्कर नन हिडियोदिक्के नन देशक्के बंद निनगे हैट्स ऑफ हत्रिफा ईग नीनिडो प्रतियोंदु हेज्जेनु निन्न सावगे हत्र आगुत्ते अन्नोदन्न मरिबेड बा कम ऑन नीनु बंदिरोदु हुली बोलिगे इल्लिंद निन्न तप्पिसिकोळ्ळक्कागल्ल निन्ननु इष्टु दूर याके बरो हागे माड्दे अंद्रे ಈ ಸುತ್ತಮುತ್ತ ಇರುವವರು ನನ್ನವರು ನನ್ನ ಕಾನೂನು ನನ್ನ ಸಾಮ್ರಾಜ್ಯ ದಿಸ್ ಇಸ್ ಬ್ಲ್ಯಾಕ್ ಟೈಗರ್ ಕಿಂಗ್ಡಮ್ ಈಗ ನೀನು ಒಬ್ಬಂಟಿಗ ಒಂಟಿಯಾದರೂ ಅಗ್ನಿ ಕಣೋ ಅಗ್ನಿ ನನ್ನ ನರನಾಡಿಗಳಲ್ಲಿ ಹರಿತಾ ಇರೋದು ರಕ್ತ ಅಲ್ಲ ಕಣೋ ದೇಶಭಕ್ತಿ ನೋಡು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಸಮಸ್ತ ಕನ್ನಡಿಗರ ಬಿಗಿಮುಷ್ಟಿ ನಿನಗೆ ಕಾಣುತ್ತೆ ಆ ಉಕ್ಕಿನ ಮುಷ್ಟಿಗಳ ಘರ್ಷಣೆಯಿಂದ ಹುಟ್ಟಿರೋ ಪ್ರಚಂಡಾಗ್ನಿ ಕಣೋ ನಾನು ಜಯ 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 ಪ್ರಿಯ ಭಾರತ ಜನಯಿತ್ರಿ ದಿವ್ಯಧಾತ್ರಿ ಅಂತ ನೀನು ಯಾವ ದಿಕ್ಕಲ್ಲಿದ್ರೂ ನಿನಗೆ ದಿಕ್ಕಿಲ್ದ ಹಾಗೆ ಮಾಡ್ತೀನಿ ಸಾರೆ ಜಹಾ ಸೇ ಅಚ್ಚಾ ಹಿಂದೂ ಸಿತಾ ಹಮಾರಾ ಅಂತ ಹಾಡ್ತಾ ನಿನಗೆ ಚರಮಗೀತೆ ಹಾಡ್ತೀನಿ ನನ್ನ ಹೆತ್ತ ಪೊಲೀಸ್ ತಾಯಿ ಹಾಲಿನ ಋಣ ತೀರಿಸ್ತೀನಿ ಬಾರೋ
Nobody can cheat Karnataka police. ಥ್ಯಾಂಕ್ ಯು ಮಿಸ್ಟರ್ ಅಗ್ನಿ. ಪೊಲೀಸ್ ಸ್ಟೋರಿಯಲ್ಲಿ ಒಂದು ಹೊಸ ಅಧ್ಯಾಯ ಸೃಷ್ಟಿಸಿದ್ದೀಯಾ. ಪ್ರಜೆಗಳ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ನಿಂತಿದ್ದೀಯಾ. ಕೀಪ್ ಇಟ್ ಅಪ್. ವಿ ಆರ್ ಪ್ರೌಡ್ ಆಫ್ ಯು ಅಗ್ನಿ. ಕೀಪ್ ಇಟ್ ಅಪ್. ಥ್ಯಾಂಕ್ ಯು ಸರ್.